ಕ್ರಿಸ್ತನಲ್ಲಿ ಕರೆಯಲ್ಪಟ್ಟಿರುವ ನನ್ನ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ತನ್ನ ದೇವರ ಅತಿಶವಾದ ಪ್ರೀತಿ, ಆತನ ಕರುಣೆ ಕೃಪೆ ಇಂದ ನಿಮ್ಮೆಲ್ಲರಿಗೂ ಈ ಒಂದು ನನ್ನ ಒಂದು ವಂದನೆಗಳನ್ನು ತಿಳಿಸ್ಕೋತೀನಿ. ನಾವು ತಂದೆ ದೇವರ ಒಂದು ಅತಿಶವಾದ ಪ್ರೀತಿ, ಆತನ ಕರುಣೆ ಕೃಪೆಯಿಂದ ಈ ದಿನದಲ್ಲೂ ನಾವು ಇರುವ ಹಾಗೆ ಇರುವಂತಹ ಸ್ಥಳಗಳಲ್ಲಿ ಈ ಒಂದು ಮಾಧ್ಯಮದ ಮುಖಾಂತರ ನಮ್ಮನ್ನು ದೇವರು ಒಟ್ಟುಗೂಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ನನ್ನ ಒಂದು ವಂದನೆಗಳನ್ನು ತಿಳಿಸುತ್ತಾ ಈ ದಿನದಲ್ಲಿ ನಾವು ಧ್ಯಾನ ಮಾಡಕ್ಕಿರುವ ಪಾಠದ ಹೆಸರು, ನಾವು ಕೃತಜ್ಞತೆಯಿಂದ ದೇವರಿಗೆ ನಾವು ಸ್ತುತಿಗಳನ್ನ ನಾವು ನಮ್ಮ ಒಂದು ಯಜ್ಞಗಳನ್ನ ಸಲ್ಲಿಸುವುದು, ಅಂದ್ರೆ ಪ್ರಾರ್ಥನೆ ಮುಖಾಂತರ ದೇವರಿಗೆ ಈ ಒಂದು ಕೃತಗಳನ್ನ ಸಲ್ಲಿಸುವುದು ಬಗ್ಗೆ ನಾವು ಇವತ್ತು ಧ್ಯಾನ ಮಾಡೋಣ. ಯಾಕಂದ್ರೆ ನಾವು ಹಲವಾರು ಸಂದರ್ಭಗಳಲ್ಲಿ ಪ್ರಾರ್ಥನೆ ಬಗ್ಗೆ ದೀರ್ಘವಾಗಿ ನಾವು ಧ್ಯಾನ ಮಾಡಿದ್ದೀವಿ. ಇದರ ಬಗ್ಗೆ ಅನೇಕ ವಿವರಣೆಗಳನ್ನು ನಾವು ಅರಿತಿದ್ದೀವಿ, ತಿಳಿದಿದ್ದೀವಿ. ಅನೇಕ ಸಹೋದರ ಮುಖಾಂತರ ದೇವರು ನಮ್ಗೆ ತಿಳಿಸಿದ್ದಾರೆ. ಆದ್ರೆ ಇವತ್ತು ನಾವು ಆ ರೀತಿಯಾದಂಥ ಪಾಠ ನೋಡುವುದಿಲ್ಲ. ಆದರೆ ಈ ದಿನದಲ್ಲಿ ಪಿತೃಗಳು, ಅಂದ್ರೆ ನಮ್ಮ ಸತ್ಯವೇದ ಗ್ರಂಥಗಳಲ್ಲಿ ಬರೆದಿರುವಂತಹ ಪ್ರತಿಯೊಂದು ಯಾಜಕರು ತಗೊಳ್ಳೋಣ, ಅದು ಮಾತ್ರವಲ್ಲದೆ ಪ್ರವಾದಿಗಳನ್ನ ತಗೊಳ್ಳೋಣ, ಆಮೇಲೆ ವಿಶ್ವಾಸ ಏನಂತ ಭಕ್ತರು, ಇಂಥವರು ಮಾಡಿದ ಪ್ರಾರ್ಥನೆ ಬಗ್ಗೆ ನಾವು ಧ್ಯಾನ ಮಾಡೋಣ. ಪ್ರಿಯರೇ, ಇದನ್ನ ಧ್ಯಾನ ಮಾಡುವುದರ ಮುಖಾಂತರ ನಮಗೆ ನಾವು ಮಾಡುವಂತ ಪ್ರಾರ್ಥನೆಯಲ್ಲಿ ಕೆಲವೊಂದು ಏನ್ ಮಾಡ್ಬೇಕಂದ್ರೆ ಒಂದು ಏನಂತ ಹೇಳಿದ್ರೆ ಒಂದು ನಿರ್ಧಾರ ತಗೋಬಹುದು ನಾವು. ಯಾಕಂದ್ರೆ ಪ್ರಿಯರೇ, ನಾವು ಬಾಳುವಂತ ಕಾಲ ಈ ಒಂದು ಸುವಾರ್ಥ ಯುಗದಲ್ಲಿ ಬಹಳ ಕಠಿಣವಾದಂತ ಒಂದು ಕಾಲ. ಈ ದಿನವರೆಗೂ ಕರಿವಿಗೆ ನೋಡಿ ಹಾಗೆ ದೇವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ ಕಡೆ ಸುಗ್ಗಿ ಕಾರ್ಯಗಳು, ಅದು ದೇವರು ಮುಂದುವರಿಸ್ತಾ ಇದ್ದಾರೆ. ಸೊ ಎಲ್ಲಾ ನಡೀತಾ ಇದೆ. ಆಗಿರೋದ್ರಿಂದ ನಾವು ಇವತ್ತು ಪಾಠಕ್ಕೆ ಹೋಗಕ್ಕೆ ಮುಂಚೆ ತಲೆಬಾಗಿಸಿ ಪ್ರಾರ್ಥನೆ ಮಾಡೋಣ. ನನ್ನ ಶರಣನೇ, ನನ್ನ ವಿಮೋಚಕನೇ, ನನ್ನ ಬಾಯಿನ ಮಾತುಗಳು, ನನ್ನ ಹೃದಯದ ಧ್ಯಾನವು ನಿಮಗೆ ಸಮರ್ಪಕವಾಗಲಿ. ಈ ದಿನದಲ್ಲಿ ನಂಬರ್ಸ್ 23ನೇ ಅಧ್ಯಾಯ 19ನೇ ವಚನ ಧ್ಯಾನಕ್ಕೆಂದು ಆರಿಸಲ್ಕೊಳ್ಳಲ್ಪಟ್ಟ ವಾಕ್ಯ ಓದ್ಕೊಳ್ಳೋಣ. ನಂಬರ್ಸ್ 23:19. ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನಲ್ಲ. ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ. ಈ ಒಂದು ವಚನನೇ ಇವತ್ತು ನಮ್ಮ ಒಂದು ಪಾಠಕ್ಕೆ ಆರಿಸಿಕೊಳ್ಳಲ್ಪಟ್ಟ ಒಂದು ವಾಕ್ಯ. ಎಂತ ಒಂದು ಅಮೂಲ್ಯವಾದಂತ ಒಂದು ವಾಕ್ಯ ನೋಡಿ. ಯಾಕಂದ್ರೆ ಮನುಷ್ಯನಂತೆ ದೇವರು ಎರಡು ಮಾತಿನವನಲ್ಲ ಅಂದ್ರ ಅರ್ಥೇನು ನೋಡಿ. ಮನುಷ್ಯನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳವನಲ್ಲ ಯಾರು? ನಮ್ಮ ತಂದೆಯಾದ ದೇವರು. ನಾನು ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಒಂದು ಪ್ರಶ್ನೆ ಕೇಳ್ತಾರೆ ದೇವರು. ನಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ. ಈ ಒಂದು ಆಧಾರದ ಮೇಲೆ ನಾವು ಧ್ಯಾನ ಮಾಡೋದಾದ್ರೆ ಬೇರೆ ಅಪೋಸ್ತಲರು ಅವರ ಒಂದು ಜೀವನದಲ್ಲಿ ಅವ್ರು ಏನ್ ಮಾಡಿದರು ಗೊತ್ತು? ಅಪೋಸ್ತಲರ್ಗಳಿಗೆ ಮನೆ ಇತ್ತು, ಕೆಲವೊಂದು ಅಪೋಸ್ತಲರು ಮದ್ವೆ ಆಗಿದ್ರು, ಕೆಲವರು ಸಂಪಾದನೆ ಮಾಡಬೇಕು, ಕೆಲವರು ದುಡಿಬೇಕು, ದೇವರ ಸೇವೆ ಮಾಡಬೇಕು. ಅದೇ ಸಂದರ್ಭದಲ್ಲಿ ಅವರ ಒಂದು ಒಡಂಬಡಿಕೆ ಜೀವನ ಬಗ್ಗೆ ನೋಡಬೇಕಾದ್ರೆ ಓದನ ಒಂದು ವಚನ, ಅಪೊಸ್ತಲ ಕೃತ್ಯ 6:4. ನಾವಾದರೂ ಪ್ರಾರ್ಥನೆಯನ್ನು ವಾಕ್ಯೋಪದೇಶವನ್ನು ಮಾಡುವುದರಲ್ಲಿ ನಿರತರಾಗಿರುವೆವು ಎಂದು ಹೇಳಿದರು. ಸೊ ಅಪೊಸ್ತಲರುಗಳ ಬಗ್ಗೆ ನಾವು ನೋಡ್ಬೇಕಾದ್ರೆ ಅವರ ಜೀವನ ಹೇಗಿತ್ತು? ನಾವು ಪ್ರಾರ್ಥನೆಯನ್ನು ಆಮೇಲೆ ವಾಕ್ಯ ಉಪದೇಶವನ್ನು, ಈ ಪ್ರಾರ್ಥನೆ ವಾಕ್ಯ ಉಪದೇಶ ಇದರಲ್ಲಿ ನಾವು ನಿರತರಾಗಿ ಇದ್ದೇವು ಎಂಬುದಾಗಿ ಅಲ್ಲಿ ಕೊಡಲ್ಪಟ್ಟಿದೆ. ಹಾಗಾದ್ರೆ ಅವರುಗಳ ಜೀವನ ಹೇಗಿದ್ಬಿಡ್ತು ಅಂದ್ರೆ
ಬರೀ ವಾಕ್ಯ ಉಪದೇಶವನ್ನು ಸಾರುವುದರಲ್ಲಿ ಮಾತ್ರವಿಲ್ಲದೆ ಪ್ರಿಯರೇ ನೋಡಿ ಹೇಳ್ತಾರೆ, ನಾವಾದರೂ ಪ್ರಾರ್ಥನೆಯನ್ನು ವಾಕ್ಯ ಉಪದೇಶವನ್ನು. ಹಾಗಾದ್ರೆ ಏನರ್ಥ ನೋಡಿ, ಈ ಒಂದು ವಚನವನ್ನು ನಾವು ಆಳವಾಗಿ ನಾವು ಧ್ಯಾನ ಮಾಡಬೇಕಾದ್ರೆ ಪ್ರಿಯರೇ ನಮಗೆ ಅನೇಕ ವಿಷಯ ಇವತ್ತಿನ ಪಾಠದಲ್ಲಿ ನಮಗೆ ತೋರಿ ಬರುತ್ತದೆ. ಪ್ರಿಯರೇ, ನಮ್ಮ ರಕ್ಷಕರರು ಸ್ವಾಮಿ 3.5 ವರ್ಷ ಈ ಲೋಕದಲ್ಲಿ ಕರ್ತನ ಒಂದು ಸೇವೆ ಮಾಡುವಾಗ ಹಗಲೆಲ್ಲ ಅವರು ಕೆಲಸ ಸೇವೆ ಮಾಡ್ತಾರೆ, ಅದ್ಭುತ ಕಾರ್ಯಗಳು ಮಾಡ್ತಾರೆ. ಏನ್ ಬೇಕು ನಮ್ಗೆಲ್ಲ ಪಾಠದಲ್ಲಿ ನಾವು ಧ್ಯಾನ ಮಾಡಿದೀವಿ, ಎಲ್ಲ ಮಾಡಿಬಿಟ್ಟು ಕೆಲವೊಂದು ಸಮಯ ಚೆನ್ನಾಗಿ ಚೆನ್ನಾಗಿ ನಾವು ಅರ್ಥ ಮಾಡ್ಕೋಬೇಕು ಪ್ರಿಯರೇ. ಕೆಲವೊಂದು ಸಮಯ ಆ ಸಮಯವನ್ನು ಆರಿಸ್ಕೊಳ್ತಾರೆ. ಆ ಸಮಯ ಯಾವುದಕ್ಕೂ ಮಾತ್ರ ಉಪಯೋಗಿಸ್ತಾರೆ ಅಂದ್ರೆ ಪ್ರಾರ್ಥನೆ ಮಾಡುವುದಕ್ಕೆ ಒಂದು ಸಮಯ ಆರಿಸಿಕೊಳ್ತಾರೆ. ಓದನ್ನ ಲೂಕ ಬರ್ತನ ಸುವಾರ್ತೆ 6:12. ಆ ದಿವಸಗಳಲ್ಲಿ ಆತನು ಪ್ರಾರ್ಥನೆ ಮಾಡುವುದಕ್ಕಾಗಿ ಬೆಟ್ಟಕ್ಕೆ ಹೋಗಿ ರಾತ್ರಿಯಲ್ಲೆಲ್ಲ ಪ್ರಾರ್ಥನೆಯಲ್ಲಿ ಕಳೆದನು. ಹಾ ನೋಡಿದ್ರ, ಪ್ರಾರ್ಥನೆ ಮಾಡಬೇಕೆಂಬುದಕ್ಕಾಗಿನೇ ಸ್ವಾಮಿ ಏನ್ ಮಾಡಿದ್ದಾರೆ, ಬೆಟ್ಟಕ್ಕೆ ಹೋಗಿ ರಾತ್ರಿನೆಲ್ಲ ಪ್ರಾರ್ಥನೆಯಲ್ಲಿ ಇದ್ದಿದ್ದಾರೆ ಅಂದ್ರೆ ಏನರ್ಥ? ಅಷ್ಟು ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡುವಂತ ಅವಶ್ಯಕತೆ ಏನು? ಅವೆಲ್ಲ ಸತ್ಯದಲ್ಲಿ ರೆಕಾರ್ಡ್ ಮಾಡಿದಾರ ಇಲ್ಲ? ದೇವ್ರ ಹತ್ರ ಏನ್ ಕೇಳಿರ್ಬೋದು? ಹಗಲೆಲ್ಲ ಅವ್ರು ಸೇವೆ ಮಾಡ್ತಾರಲ್ಲ, ಆದ್ರೆ ರಾತ್ರಿ ಎಲ್ಲ ಪ್ರಾರ್ಥನೆಯಲ್ಲಿ ಕಳೆದ್ರ ಅಂದ್ರೆ ಏನ್ ಕಳೆದಿರ್ಬಹುದು? ಆವಾಗ ನೋಡಿ ಪ್ರಿಯರೇ, ಅದಕ್ಕೆ ನಾವು ಪ್ರಾರ್ಥನೆ ಮಾಡುವಂತ ವಿಷಯದಲ್ಲಿ ಬಹಳ ನಾವು ಮಾತಾಡುವಾಗ ಹೇಳ್ತಾರೆ, ಯಾರು ರಾಜನಾದಂತ ಸಲಮೋನನು ಹೇಳ್ತಾರ ಏನಂತ ಹೇಳ್ತಾರೆ ಅಂದ್ರೆ, ನೀನು ಪ್ರಾರ್ಥನೆ ಮಾಡುವಾಗ ಬಾಯಿ ದುಡುಕಬೇಡ, ದೇವರ ಮುಂದೆ ಮಾತಾಡಲು ನಿನ್ನ ಹೃದಯದಲ್ಲಿ ಆತುರ ಪಡೆದಿರು, ಯಾಕಂದ್ರೆ ದೇವರು ಆಕಾಶದಲ್ಲಿ ಇದ್ದಾನಲ್ಲವೇ, ನೀನು ಭೂಮಿಯಲ್ಲಿದ್ದಿ, ಆದ ಕಾರಣ ನಿನ್ನ ಮಾತುಗಳು ಕೊಂಚವಾಗಿರಲಿ ಅಂದ್ಬಿಟ್ಟು ಸಲಮೋನನ ಜ್ಞಾನಿ ಬರೆದ್ಬಿಟ್ರು. ಆದರೆ ನಮ್ಮ ಸ್ವಾಮಿ ಅಪೋಸ್ತಲರ್ಗಳ ಒಂದು ಜೀವನ, ನಾವು ಪ್ರಾರ್ಥನೆಯಲ್ಲೂ ವಾಕ್ಯ ಉಪದೇಶವನ್ನು ಮಾಡುವುದರಲ್ಲಿ ನಿರತರಾಗಿದ್ದೀವಿ. ನಮ್ಮ ಸ್ವಾಮಿ ಬೆಟ್ಟಕ್ಕೆ ರಾತ್ರಿ ಎಲ್ಲ ಬೆಟ್ಟದಲ್ಲಿ ಏನ್ ಮಾಡಿದ್ರು, ಪ್ರಾರ್ಥನೆಯಲ್ಲಿ ಏನ್ ಮಾಡ್ತಾ ಇದ್ರು, ಮಾತನಾಡುತ್ತಾ ಇದ್ರು ಅಂದ್ರೆ ಏನರ್ಥ ಪ್ರಿಯರೇ? ಹಾಗಾದ್ರೆ ಆ ಪ್ರಾರ್ಥನೆ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಇವ್ರ ಅಪೋಸ್ತಲರುಗಳ ಜೀವನ, ನಮ್ಮ ಸ್ವಾಮಿ ಜೀವನ, ಅವರ ಪ್ರಾರ್ಥನೆ ಬಹಳ ರಹಸ್ಯವಾಗಿತ್ತು. ಒಂದು ಒಂದು ಯಾರೂ ಇಲ್ಲದಿರುವಂತ ಒಂದು ಸ್ಥಳಕ್ಕೆ ಹೋಗ್ಬಿಟ್ರು ದೇವರ ಹತ್ರ ಮಾತಾಡ್ಲಿಕ್ಕೆ ತಮ್ಮ ಹೃದಯದಲ್ಲಿ. ಅಂದ್ರೆ ಅರ್ಥ ಏನು, ಏನಕ್ಕಾಗಿ ಹೋಗ್ತಾರೆ ಅಂದ್ರೆ ಅವರ ಒಂದು ಬಲಿನ ಜೀವಿತ, ನೆಕ್ಸ್ಟ್ ಒಂದು ಹೆಜ್ಜೆ ಜಾಡಿ ಇಕ್ಬೇಕಂದ್ರೆ ಅವರು ಪ್ರಾರ್ಥನೆ ಮುಖಾಂತರನೇ ಹೋದ್ರು. ಬ್ರದರ್ ಚೆನ್ನಾಗಿ ಪ್ರಾರ್ಥನೆ ಮಾಡಿದ್ರು, ನಾವು ಕೂತುಕೊಳ್ಳುವುದು, ನಾವು ಹೇಳುವುದು, ನಾವು ನಡೆಯುವುದು, ನಾವು ಊಟ ತಿನ್ನುವುದು, ನಾವು ಕೆಲಸ ಮಾಡುವುದು, ನಾವು ಮಾತಾಡ್ಬೇಕಂತ ಯೋಚಿಸುವುದು, ನೀವೆಲ್ಲ ನಿಮ್ಮ ಒಂದು ಕೃಪೆಯಿಂದ ನಾವು ಮಾಡ್ತೀವಿ ಅಂತ ಸೌರರು ಪ್ರಾರ್ಥಿಸುವಾಗ ನಮ್ಮ ಒಂದು ಪ್ರಾರ್ಥನೆ ಜೀವ ಸ್ವಾಮಿ ಹೇಳ್ತಾರೆ, ನೀವು ಪ್ರಾರ್ಥನೆ ಮಾಡ್ಬೇಕಂದ್ರೆ ಏನಂತ ಹೇಳ್ತಾರೆ ಸ್ವಾಮಿ, ನಿನ್ನ ಒಂದು ಮನೆಗೆ ಹೋಗ್ಬಿಡು, ನಿನ್ನ ಒಂದು ಏಕಾಂತವಾದ ಕೋಣೆಯೊಳಗೆ ಹೋಗ್ಬಿಡು, ಬಾಗಲನ್ನು ನೀನು ಮುಚ್ಚಿಕೋ. ನೋಡ್ಬೇಕು ಯಾಕೆ ಈ ಒಂದು ವಚನ ಬರ್ದಿದ್ದಾರೆ, ಓದ್ಬಿಡಣ ಮತ್ತಯ್ಯ 6:6. ನಿನ್ನ ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು. ನೋಡಿದ್ರ ಅಂತರಂಗದಲ್ಲಿ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಏನಂತ ಹೇಳ್ತಾರೆ, ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ಅಂದ್ರೆ ನಮ್ಮ ಒಂದು ವೈಯಕ್ತಿಕವಾದಂತ ಆತ್ಮಿಕವಾದ ಜೀವನದಲ್ಲಿ ನಾವು ಜಯ ಹೊಂದಬೇಕಾದ್ರೆ ಪ್ರಿಯರೇ, ನಮ್ಮ ಜೀವನದಲ್ಲಿ ಈ ಪ್ರಾರ್ಥನೆ ಎಂಬ ಒಂದು ವಿಷಯ ಇಲ್ಲದೆ ಇಲ್ಲ ಅಂದ್ರೆ ನಮ್ಮ ಜೀವನ ಆತ್ಮಿಕವಾದ ಜೀವನೇ ಅಲ್ಲಿ ಇಲ್ಲ ಪ್ರಿಯರೇ. ಪ್ರತಿಯೊಂದು ಒಂದೊಂದು ಕ್ಷಣ ಮಾತ್ರಕ್ಕೂ ನಮ್ಮ ಆತ್ಮಿಕವಾದ ಜೀವನದಲ್ಲಿ ಪ್ರಾರ್ಥನೆಯಿಂದ ಒಂದು ಜೀವನ ಇದೆ ಅಲ್ಲ. ಆ ಪ್ರಾರ್ಥನೆಯಿಂದ ಜೀವನ ಅಂದ್ರೆ ನೋಡ್ಬೇಕಂದ್ರೆ ನಮ್ಮ ಒಂದು ಎಂಟೆ ನಮ್ಮ ಒಂದು ಭಾವನೆಗಳು, ನನ್ನ ಹೃದಯದ ಆಲೋಚನೆಗಳು,
ನನ್ನ ಒಂದು ಮನಸ್ಸಿನ ನಿರ್ಧಾರಗಳು ಯಾವ ರೀತಿ ಇರ್ಬೇಕಂದ್ರೆ ಅದು ಪ್ರಾರ್ಥನೆಯಿಂದ ಕೂಡಿರಬೇಕು. ಪ್ರಾರ್ಥನೆಯಿಂದ ನೀನ್ ಹೇಳ್ತಾರೆ ಏಕಾಂತವಾಗಿ ನೀನ್ ಹೇಳ್ತಾರೆ ಆ ಒಂದು ಮನೆ ಏನಂತ ಹೇಳ್ತಾರೆ ಆ ಮನೆ ಕೊನೆಯೊಳಗೆ ಹೋಗಿ ನೀನು ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಆ ರೀತಿ ಮಾಡುವಾಗ ವಾಕ್ಯ ನೋಡಿ ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು. ಯಾವಾಗ ಫಲ ಕೊಡ್ತಾರೆ? ನಾವು ಮಾಡುವಂತ ಕೆಲಸಗಳಲ್ಲಿ, ಸಹೋದರಿ ಹೇಳುವ ಹಾಗೆ ಕೂತುಕೊಳ್ಳುವಾಗ, ನಿಂತುಕೊಳ್ಳುವಾಗ, ಊಟ ಮಾಡುವಾಗ, ಮಲಗುವಾಗ, ನಾವು ಸಮಾಜದಲ್ಲಿ ಹೋಗುವಾಗ ಮಾಡುವಂತ ಒಂದೊಂದರಲ್ಲಿ ದೇವರು ಏನ್ ಮಾಡ್ತಾರೆ, ಯಾವ ರೀತಿ ಕೃಪೆ ತೋರಿಸಿ ನಮ್ಗೆ ಸಹಾಯ ಮಾಡ್ತಾರೆ ಅಂದ್ರೆ ಅದೆಲ್ಲ ವರ್ಣಿಸುವುದಕ್ಕಾಗೋದಿಲ್ಲ. ಪ್ರಿಯರಿ, ಹೇರಳವಾದಂತ ಆಶೀರ್ವಾದಗಳನ್ನು ಈ ಈ ಒಂದು ಗಳಿಗೆ ತನಕ, ಈ ಒಂದು ಕ್ಷಣ ಮಾತ್ರವರೆಗೂ ನಾವು ಏನ್ ಮಾಡ್ತೀವಿ, ನಮ್ಮ ಜೀವನದಲ್ಲಿ ದೇವರ ಒಂದು ಆತನ ಹಸ್ತದಲ್ಲಿ ಇಟ್ಕೊಂಡು ಪ್ರತಿಯೊಂದು ನಾವು ಹೊಂದುತ್ತಾ ಇರುವಂತ ನಾವು, ನಮ್ಮ ಒಂದು ಪ್ರಾರ್ಥನೆ ರಹಸ್ಯವಾದಂತ ಒಂದು ಸ್ಥಳದಲ್ಲಿ ಹೋಗಿ ನಾವು ಪ್ರಾರ್ಥನೆ ಮಾಡೋದು ಒಳ್ಳೇದು. ಯಾಕಂದ್ರೆ ಈ ಪ್ರಾರ್ಥನೆ ಮಾಡುವಾಗ ಯಾವ ರೀತಿ ಮಾಡ್ಬೇಕಂದ್ರೆ, ಒಂದು ಮಕ್ಕಳ ತರ ತಂದೆ ಹತ್ರ ಒಂದು ಮಗು ಯಾವ ರೀತಿ ಮಾತನಾಡುತ್ತೆ ಆ ರೀತಿ ನಾವು ಪ್ರಾರ್ಥನೆ ಇರ್ಬೇಕಂದ್ಬಿಟ್ಟು ಬೇಸಿಕ್ ಪಾಠದಲ್ಲಿ ಓದಿದ್ದೀವಿ. ನಾವು ಓದೋದ್ ಬೇಡ ಕೆಲವೊಂದು ವಾಕ್ಯಗಳು. ಲೂಕ 11ನೇ ಅಧ್ಯಾಯ ನೀವು ಬರೆದಿಟ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ. 11ನೇ ಅಧ್ಯಾಯ 11-13 ಓದ್ಬೇಕಾದ್ರೆ, ನಿಮ್ಮ ತಂದೆ ಹತ್ರ ಮೀನನ್ನು ಕೇಳುವಾಗ ಮಗನಿಗೆ ಮೀನು ಕೊಡದೆ ಅದಕ್ಕೆ ಹಾವನ್ನು ಕೊಡ್ತಾನ ವಾಕ್ಯ ಇದೆ. ಅಥವಾ ರೊಟ್ಟಿಯನ್ನು ಕೇಳಿದ್ರೆ ರೊಟ್ಟಿಗೆ ಬದಲಾಗಿ ಕಲ್ಲನ್ನು ಕೊಡ್ತಾರ ಅಂತ ಕೇಳ್ತಾರೆ. ಇಲ್ಲ ಮೊಟ್ಟೆಯನ್ನು ಕೇಳಿದಾಗ ಮೊಟ್ಟೆಗೆ ಬದಲಿಗೆ ಚೇಳನ್ನು ಕೊಡ್ತಾರ? ಇಲ್ಲವೇ ತಂದೆ ಹತ್ರ ಏನ್ ಕೇಳ್ತಾರ ಮಗು ತಂದೆ ಕೊಟ್ಬಿಡ್ತಾರೆ. ಈ ಪ್ರಾರ್ಥನೆಯ ಒಂದು ಉದ್ದೇಶ ಏನು? ನೀವೇನ್ ಕೇಳ್ತೀರ ತಂದೆ ಕೊಟ್ಬಿಡ್ತಾರೆ. ಆಗ ತಂದೆ ಕೊಟ್ಬಿಡ್ತಾರೆ ಅಂದ್ರೆ ತಂದೆ ಮನಸ್ಸಿನಲ್ಲಿ ಏನೇನೆಲ್ಲ ಇರ್ಬೇಕು ಅಲ್ವಾ? ದೇವ್ರು ಹೇಳಿದರೆ ನಿನ್ನ ಬಾಯಿಂದ ಮಾತು ಹೊರಡೋದಕ್ಕಿಂತ ಮುಂಚೆ ಮಗನೇ ಮಗಳೇ ನಿನ್ನ ಒಂದು ಅಗತ್ಯ ಏನಿದೆ ಎಂಬುದನ್ನ ನಾನು ಚೆನ್ನಾಗಿ ನಾನು ಅರಿತಿದ್ದೀನಿ, ನಾನು ಬಲ್ಲೇನು, ನಾನು ಕೊಟ್ಟು ಬಿಡ್ತೀನಿ. ಹಾಗಾದ್ರೆ ನಾವು ಬೇಸಿಕ್ ಪಾಠದಲ್ಲಿ ಓದಿದೀವಿ ಏನ್ ಕೇಳ್ಬೇಕು ದೇವ್ರ ಹತ್ರ, ಏನ್ ಕೇಳಬಾರ್ದು. ದೇವ್ರಿಗೆ ಇಷ್ಟವಾದಂತ ಪ್ರಾರ್ಥನೆ ಯಾವುದು, ದೇವರಿಗೆ ಇಷ್ಟವಿಲ್ಲದ ಪ್ರಾರ್ಥನೆ ಯಾವುದು? ಏನ್ ಕೇಳಿದ್ರೆ ತಂದೆ ದೇವರು ಅಪೇಕ್ಷಿಸುತ್ತಾರೆ, ಏನ್ ಕೇಳಿದ್ರೆ ತಂದೆ ದೇವರು ನನ್ನ ಮೇಲೆ ಆಸೆ ಪಡ್ತಾರೆ. ಯಾಕಂದ್ರೆ ಏನ್ ಕೇಳಿದ್ರೆ ತಂದೆ ದೇವರು ನನಗೆ ಉತ್ತರ ಕೊಡಲ್ಲ, ಏನ್ ಕೇಳಿದ್ರೆ ತಂದೆ ದೇವರು ನನ್ನ ಮೇಲೆ ಕೋಪ ಮಾಡ್ಕೋತಾರೆ. ಪಾಪಿಗಳು ನಾವು, ಅದಕ್ಕೆ ಸಲಮನ್ ಹೇಳ್ಬಿಟ್ಟು ನೀನು ಮಾತಾಡಬೇಕಾದ್ರೆ ಬಾಯಿ ದುಡುಕ್ಬೇಡ, ದೇವರ ಮುಂದೆ ಮಾತಾಡಬೇಕಾದ್ರೆ ನೀನು ನಿನ್ನ ಹೃದಯದಲ್ಲಿ ಆತುರ ಪಡ್ಬೇಡ. ಹಾಗಾದ್ರೆ ಪ್ರಿಯರೇ, ಸ್ವಾಮಿ ಹೇಳ್ತಾರೆ ಒಂದು ವಾಕ್ಯ ಓದಿ, ಲೂಕ 11ನೇ ಅಧ್ಯಾಯ 13ನೇ ವಚನ ಓದಿ ಸಿಸ್ಟರ್. ಲೂಕ 11:13. ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ಎಂತ ಒಂದು ಪದ ಗೊತ್ತಾ ಇದೀವಿ, ಎಷ್ಟು ಮಟ್ಟಿಗೆ ಇದೀನಿ ಇದನ್ನ ನೀವು ಜೀರ್ಣ ಮಾಡ್ಕೋತಿರೋದು ಗೊತ್ತಿಲ್ಲ ಪ್ರಿಯರೇ. ಆದ್ರೆ ದೇವ್ರು ಹೇಳ್ತಾರೆ ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟು ಹೆಚ್ಚಾಗಿ ಪವಿತ್ರಾತ್ಮ, ಎಷ್ಟು ಹೆಚ್ಚಾಗಿ ಪವಿತ್ರಾತ್ಮ. ಸಲಮೋನನಿಗೆ ದೇವರು ಪವಿತ್ರಾತ್ಮ ಕೊಟ್ಟರು ಜ್ಞಾನ. ನೋಡಬೇಕಾದ್ರೆ ದೇವರು ಕೇಳದೆ ಇರುವಂತ ಎಲ್ಲಾ ವಿಧವಾದ ಒಂದು ಸೌಂದರ್ಯವಾದಂತ ಐಶ್ವರ್ಯಗಳನ್ನು ದೇವರು ಕೊಟ್ಟುಬಿಟ್ರು ಸಲಮೋನನಿಗೆ. ಹಾಗಾದ್ರೆ ನಮ್ಮ ಒಂದು ಪ್ರಾರ್ಥನೆಯಲ್ಲಿ ಯಾವ ರೀತಿ ನಾವು ಕೇಳ್ಬೇಕಂದ್ರೆ, ನೆಕ್ಸ್ಟ್ ಒಂದು ಪಾಯಿಂಟ್, ದೃಢ ನಿಕ್ಷದಿಂದ, ಹೃದಯದ ಆಳದಿಂದ, ದೃಢ ನಿಕ್ಷದಿಂದ ಮಾತಾಡಬೇಕು. ಅಂದ್ರೆ ಸ್ವಾಮಿ ಹೇಳ್ತಾರೆ, ಬರ್ಕೊಳ್ಳಿ ಮತ್ತಾಯ 7:8 ಅಧ್ಯಾಯದಲ್ಲಿ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ದೇವರು ನಮ್ಗೆ ಕೊಟ್ಟಿರುವಂತ ಒಂದು ವಾಗ್ದಾನ ವಚನ ಅಂತ ನಾವು ಇದನ್ನ ತಕ್ಕೊಳ್ಬಹುದು. ಯಾಕಂದ್ರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ಹಾಗಾದ್ರೆ ಈ ಒಂದೊಂದು ಗ್ರಂಥದಲ್ಲಿ ಬರೆದಿರುವುದನ್ನು ಸುಮ್ಮನೆ ಹೋಗಲ್ಲ ಬೇರೆ, ಬರೆದಿರುವಂತ ಒಂದೊಂದಕ್ಕೂ ಉತ್ತರ ಸಿಕ್ಕೇ ಸಿಗುತ್ತೆ. ದೇವ್ರ ಹೇಳ್ತಾರೆ ನಿಮ್ಮಲ್ಲಿ ಯಾವನಾದ್ರೂ ಜ್ಞಾನ ಕಡಿಮೆಯಾಗಿದ್ರೆ ದಯವಿಟ್ಟು ನನ್ನನ್ನ ಕೇಳಿರಿ, ಯಾರು ಕೇಳ್ತಾರೋ ಅವ್ರಿಗೆ ಹೆಚ್ಚಾಗಿ ಜ್ಞಾನ ದೊರಕುವುದು. ದೇವ್ರು ಹೇಳ್ಬಿಟ್ರ ಹೇಳಿದಾರೆ, ನೀವು ಪವಿತ್ರಾತ್ಮ ಕೇಳುವಾಗ ನಾನು ಯಾವ ರೀತಿ ಕೊಡ್ತೀನಿ ಅಂದ್ರೆ,
ನನ್ನ ಒಂದು ಉದ್ದಾರ ಮನಸ್ಸಿಂದ ನಾನು ನಿಮ್ಗೆ ಕೊಟ್ಟು ಬಿಡ್ತೀನಿ. ಇಲ್ಲಿ ಇಲ್ಲಿ ಬರ್ದಿದ್ದಾರೆ ಯಾಕೋಬ 1:5 ಬರ್ದಿದ್ದಾರೆ. ಹಾಗಾದ್ರೆ ಪ್ರಿಯರೆ, ನಮ್ಮ ಒಂದು ಪ್ರಾರ್ಥನೆಯಲ್ಲಿ ಬಹಳ ಮುಖ್ಯವಾದಂಥದ್ದು ಏನಂದ್ರೆ, ಏನ್ ಪ್ರಾರ್ಥನೆ? ಪ್ರಾರ್ಥನೆ ಅಂದ್ರೆ ಅರ್ಥ ಏನು ನೋಡಿ ಪ್ರಿಯರೇ, ಅದಕ್ಕೆ ಮುಂಚೆ ಒಂದು ಪದ ಬರುತ್ತೆ ನೋಡಿ. ದೇವರ ಮೇಲೆ ನಾವು ನಂಬಿಕೆ ಇಡುವುದೇ ಅಂದ್ರೆ ದೇವರನ್ನು ವಿಶ್ವಾಸಿಸುವುದೇ ಪ್ರಾರ್ಥನೆ. ಪ್ರಾರ್ಥನೆಗೆ ಇನ್ನೊಂದು ವಿವರಣೆ ಇದು, ದೇವರ ಮೇಲೆ ನಾವು ವಿಶ್ವಾಸ ಇಡ್ತೀವಲ್ವ ಅದೇ ಪ್ರೇಯರ್ ಪ್ರಾರ್ಥನೆ. ನಾವು ದೊಡ್ಡದಾಗಿ ಆಲೋಚನೆ ಮಾಡುವಂತದ್ದೆಲ್ಲ ಏನಿಲ್ಲ ಇದರಲ್ಲಿ. ದೇವರ ಮೇಲೆ ನಾನು ವಿಶ್ವಾಸ ಇಡ್ತೀನಪ್ಪ ಅದೇ ಪ್ರಾರ್ಥನೆ. ಪ್ರಾರ್ಥನೆಗೆ ಇನ್ನೊಂದು ಒಳ್ಳೆ ಒಂದು ವಿವರಣೆ ಅಂತ ಹೇಳ್ಬೋದು ಅದನ್ನ. ಯಾಕಂದ್ರೆ ಒಂದು ಇನ್ನೊಂದು ವಾಕ್ಯ ಓದನ, ಆ ವಿಶ್ವಾಸದ ಬಗ್ಗೆ ಯಾವ ರೀತಿ ನಾವು ಅದಕ್ಕೆ ಅದಕ್ಕೆ ಅದನ್ನ ತಿಳ್ಕೊಳಕ್ಕೆ ಇರುವಂತ ಒಂದು ಒಂದು ಸುಂದರವಾದ ಒಂದು ವಾಕ್ಯ. ಒಂದು 1 ಯೋಹಾನ 5:14 ಮತ್ತೆ 15. ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಗಳನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗುಂಟು. ನಾವು ಆಮೇಲೆ ಓದಿ ಹೇಳ್ತೀನಿ ವಿವರಣೆ. ದೇವರು ಹೇಳ್ತಾರೆ, ದೇವರ ಚಿತ್ತಾನುಸಾರವಾಗಿ ನಾವು ಏನಾದ್ರೂ ಬೇಡಿಕೊಂಡರೆ ನೋಡಿ, ಆತನು ನಮ್ಮ ವಿಜ್ಞಾಪನವನ್ನು ಕೇಳುತ್ತಾನೆಂಬ ಧೈರ್ಯ. ಅಂದ್ರೆ ನಾವು ಪ್ರಾರ್ಥನೆ ಮಾಡ್ಬೇಕಂತ ನಾವು ಪ್ರಯತ್ನ ಪಡುವಾಗ, ಪ್ರಾರ್ಥನೆ ಮಾಡ್ಬೇಕಂತ ನಾವು ಉದ್ದೇಶ ಮಾಡುವಾಗ, ಆ ಸಮಯವನ್ನು ಹುಡುಕುವಾಗ, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಬೇಕಾ, ನಾವು ಮಾಡುವಾಗ ನಾವು ಏನ್ ಕೇಳ್ತೀವೋ ಆತನು ನಮ್ಗೆ ಅದನ್ನ ಕೊಡುತ್ತಾನೆ ಎಂಬ ಒಂದು ಧೈರ್ಯ. ಬೇರೆ ಇದನ್ನ ಯಾವ ರೀತಿ ವಿವರಿಸುವುದಂದ್ರೆ, ವಿಶ್ವಾಸ, ನಾನು ಹೋಗ್ತೀನಿ, ನಾನು ಕೇಳ್ತೀನಿ, ಆತನು ಕೊಡ್ತಾರೆ. ಈ ಧೈರ್ಯ ಫಸ್ಟ್ ನಮ್ಗೆ ಇರ್ಬೇಕಂತ ಪ್ರಾರ್ಥನೆ ವಿಷಯದಲ್ಲಿ, ಈ ಧೈರ್ಯ ನಮ್ಮಲ್ಲಿ ಇರ್ಬೇಕಂತೆ. ಅದೇ ವಿಶ್ವಾಸ. ವಿಶ್ವಾಸ ಇಸ್ ನಥಿಂಗ್ ಬಟ್ ಪ್ರಾರ್ಥನೆ. ನೋಡಿ ನೆಕ್ಸ್ಟ್ ವಚನ ಓದಿ. ನಾವು ಏನು ಬೇಡಿಕೊಂಡರೂ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬುದು ನಮಗೆ ಗೊತ್ತಿದ್ದರೆ ನಾವು ಬೇಡಿದವುಗಳು ಆತನಿಂದ ನಮಗೆ ದೊರೆತವೆಂಬುದು ನಮಗೆ ಗೊತ್ತಾಗಿದೆ. ಆ ಮೇಲಿರುವಂತ ವಚನಕ್ಕೆ ತಕ್ಕಂತ ಒಂದು ಉತ್ತರ ಇದು ನೋಡಿ. ನಾನು ಪ್ರಾರ್ಥನೆ ಮಾಡುವಾಗ ತಂದೆ ದೇವರು ಕೇಳ್ತಾರೆ, ನಮ್ಗೆ ಗೊತ್ತಾಗದಿದ್ದರೆ ನೋಡಿ ಪ್ರಿಯರೇ, ನಾವು ಬೇಡಿದವುಗಳು ಆತನಿಂದ ನಮಗೆ ದೊರತ್ತೇವೆ ಎಂಬುದು ನಮಗೆ ಗೊತ್ತಾಗಿದೆ. ಹಂಗಾದ್ರೆ ಪ್ರಿಯರೇ, ನಾವು ಅರಿತಿರ್ಬೇಕು ನಾನು ಕೇಳಿದ್ರೆ ಕೊಡ್ತಾರೆ. ಈ ವಿಶ್ವಾಸ, ವಿಶ್ವಾಸನೇ ಪ್ರಾರ್ಥನೆ ಪ್ರಿಯರು. ಒಂದು ಉದಾಹರಣೆ ನಾವು ನೋಡ್ಬೇಕಾದ್ರೆ, ಹಳೆ ಒಡಂಬಡಿಕೆಯಲ್ಲಿ ಇಸ್ರೇಲ್ ಮಕ್ಕಳರ ಒಂದು ಗೋತ್ರ 12, ಅದರಲ್ಲಿ ರೂಬನ್ನು ಗಾತು ಮನಾಸೆ ಈ ಗೋತ್ರದಲ್ಲೇ ಯುದ್ಧಕ್ಕೆ ಅಂತ ಪಳಕಪಟ್ಟವರು ಇದ್ರು. ಅಂದ್ರೆ ಯುದ್ಧ ಮಾಡುವ ಸೈನಿಕರು ಅಂತ ಹೇಳ್ಬೋದು. ಸುಮಾರು ನೀವು ಒಂದು ಪೂರ್ವಕಾಲ ವೃತ್ತಾಂತದಲ್ಲಿ ಬರುತ್ತೆ, 5:20 ಬರುತ್ತೆ, ಬರೆದಿಟ್ಕೊಳ್ಳಿ. ಸುಮಾರು ಯುದ್ಧಕ್ಕೆ ಎಷ್ಟು ಜನ ಇದಾರೆ ಅಂದ್ರೆ, ಸುಮಾರು 44,770 ಅಗ್ರಿಯರೊಂದಿಗೆ ಯುದ್ಧ ಬಂದ್ಬಿಡುತ್ತೆ. ಅಗ್ರಿಯರು ಯುದ್ಧಕ್ಕೆ ಬಂದ್ಬಿಡ್ತಾರೆ ನೋಡಿ. ಆವಾಗ ಈ ರೂಬನ್ನು ಮತ್ತೆ ಗಾತ ಮನಸ್ಸು ಗೋತ್ರದವರು ಅವ್ರು ಎಂತ ಒಂದು ನಂಬಿಕೆ ಇಟ್ಬಿಟ್ರಂತಾರೆ ದೇವ್ರ ಮೇಲೆ. ದೇವ್ರ ಮೇಲೆ ನಂಬಿಕೆ ಇಟ್ಟು ದೇವ್ರನ್ನ ಮೊರೆ ಇಡ್ತಾರೆ. ಏನಂದ್ರೆ ನೋಡಿ, ಅವ್ರಿಗೆ ಗೊತ್ತಾಗ್ಬಿಡ್ತು ಈಗ ಯುದ್ಧಕ್ಕೆ ಬಂದ್ಬಿಟ್ರು, ಈಗ ನಾವು ದೇವ್ರ ಹತ್ರ ಬೇಡಿಕೊಂಡ್ರೆ, ನಾವು ದೇವ್ರ ಹತ್ರ ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಈ ಯುದ್ಧದಲ್ಲಿ ಜಯವನ್ನು ನಮ್ಗೆ ದೊರಕುತ್ತಾನೆ, ಜಯ ನಮಗೆ ಕೊಡ್ತಾನೆ. ಬೇರೆ ನೋಡಿ, ಅಂತ ಒಂದು ವಿಶ್ವಾಸ ನಮ್ಮಲ್ಲಿರ್ಬೇಕು. ನಾನ್ ಕೇಳಿದ್ರೆ ದೇವ್ರು ಕೊಟ್ಟು ಬಿಡ್ತಾರೆ, ಇದು ಧೈರ್ಯ. ನಾನ್ ಕೇಳಿದ್ರೆ ದೇವ್ರು ನಮ್ಗೆ ಕೊಟ್ಬಿಡ್ತಾರೆ ಎಂಬ ಒಂದು ವಿಶ್ವಾಸ. ಇದು ಆತ್ಮೀಯರಾಗಿಯಂತ ಪ್ರತಿಯೊಂದು ಸಹೋದರರು ಮತ್ತೆ ಸಹೋದರಿಯರ ಜೀವನದಲ್ಲಿ ಪ್ರಾರ್ಥನೆ ವಿಷಯದಲ್ಲಿ ಮುಖ್ಯವಾಗಿ ಈ ಒಂದು ವಿಷಯ ಇರಬೇಕು. ಅದಕ್ಕೆ ಯಾಕೋಬ ಹೇಳ್ತಾರೆ, ಈ ಒಂದು ವಿಷಯದಲ್ಲಿ ನಾವು ಎಷ್ಟು ಜಾಗ್ರತೆಯಿಂದ ಇರ್ಬೇಕಂದ್ರೆ, 1:6 ಹೇಳ್ತಾರೆ, ಓದ್ಬಿಡೋಣ. ಯಾಕೋಬ 1:6 ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು,
ಸಂದೇಹ ಪಡುವವನು ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಲೆಯುತ್ತಿರುವನು. ಆ ಮನುಷ್ಯನು ತಾನು ಕರ್ತನಿಂದ ಏನಾದರೂ ಹೊಂದುವೆನೆಂದು ಭಾವಿಸದೆ ಇರಲಿ. ಹಾಗಾದ್ರೆ ನಮ್ಮಲ್ಲಿ ಸ್ವಲ್ಪವಾದರೂ ಸಂದೇಹ ಇರಬಾರದು, ಸಂದೇಹ ಪಟ್ಟು ಪ್ರಾರ್ಥನೆ ಮಾಡಬಾರದು. ಆ ನಂಬಿಕೆ ಆ ವಿಶ್ವಾಸ ನಮ್ಮಲ್ಲಿ ದೃಢ ನಿಶ್ಚಯದಿಂದ ಇರಬೇಕು. ಅದಕ್ಕೆ ಮಾರ್ಕ 11:24 ಹೇಳ್ತಾರೆ, ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಒಂದುವೆಂದು ನಂಬ್ರಿ, ಅದು ನಿಮಗೆ ಸಿಕ್ಕುವುದು, ನಿಮಗೆ ಹೇಳುತ್ತೀನಿ ಅಂತ ಸ್ವಾಮಿ ಹೇಳ್ತಾರೆ, ಸಿಕ್ಕುವುದು. ನಂತರ ಒಂದು ಪಾಯಿಂಟ್ ನೋಡಬೇಕಾದ್ರೆ ಈ ಒಂದು ಪ್ರಾರ್ಥನೆ ನಮ್ಮ ಜೀವನದಲ್ಲಿ ಬೇರೆ. ನಾವು ನೋಡಿ, ನಾವು ಪಾಪಿಗಳೇ, ನಾವು ಆತನ ರಕ್ತದಿಂದ ನಾವು ನೀತಿವಂತರಾದ್ರೂ ತಂದೆ ದೇವರು ನಮ್ಮ ಪಾಪಗಳನ್ನು ಆತನ ರಕ್ತದ ಮುಖಾಂತರ ತೊಳಗಿಸಿದ್ರು ನಾವು ಪಾಪಿಗಳೇ. ಯಾಕಂದ್ರೆ ತಂದೆ ದೇವರು ಅಪೊಸ್ತಲ ಪೌಲ್ರನ್ನ ಆರಿಸಿಕೊಳ್ಳುವಾಗ ಅಪೊಸ್ತಲ ಪೌಲ್ರು ಹೇಳ್ಬಿಟ್ರು, ಎಂತ ಒಂದು ಸೇವಕ ಅಪೊಸ್ತಲ ಪೌಲ್ರು ಏನಂತ ಹೇಳ್ಬಿಟ್ರು, ಪಾಪಿಯಲ್ಲೇ ಮುಖ್ಯವಾದ ಪಾಪಿ ನಾನೇ, ಒಂದು ದೊಡ್ಡ ಪಾಪಿ ನಾನೇ, ಒಂದು ಪ್ರಧಾನವಾಗಿರುವಂತ ಪಾಪಿ ನಾನೇ ಅಂತ ಅಪೊಸ್ತಲ ಪೌಲ್ರು ಈ ರೀತಿ ಮಾಹಿತಿ ಹೇಳಿರುವಾಗ ನಾವು ಅಷ್ಟೇ. ಆದರೆ ನಾವು ಎಷ್ಟೋ ಪಾಪಗಳನ್ನು ಮಾಡ್ಬಿಡ್ತೀವಿ ನಮ್ಮ ಒಂದು ಆತ್ಮಿಕವಾದ ಜೀವನದಲ್ಲಿ ಅಲ್ವರಾ. ಆದ್ರೆ ದೇವರು ಹೇಳಿರುವಂತ ಒಂದು ಆತನ ಒಂದು ವಾಕ್ಯದಲ್ಲಿ ತಿಳಿಸಿರುವ ಪ್ರಕಾರ ನಾವು ನಡೀಬೇಕಂದ್ರೆ ಆತನ ಮುಂದೆ ನಾವು ಪ್ರಾರ್ಥನೆಗೆ ಮಾಡ್ತೀವಿ ಇಲ್ಲಂತ ಅಲ್ಲ, ಏ ಇಲ್ಲಂತಿಲ್ಲ. ಆದ್ರೆ ಪ್ರಿಯರೇ, ನಾವು ಮಾಡುವಂತ ಪ್ರತಿಯೊಂದು ವಿಷಯದಲ್ಲಿ ಅನೇಕ ಸಾವಿರ ಮಾತಾಡುವಾಗ ಏನಂತ ಹೇಳ್ತಾರೆ, ಅವತ್ತಿನ ದಿನದಿಂದ ರಾತ್ರಿಯಲ್ಲಿ ನಾವು ಆ ದಿನದಲ್ಲಿ ಮಾಡಿರುವಂತ ಎಲ್ಲವನ್ನು ಒಂದು ರಿಪೋರ್ಟ್ ಆಗಿ ದೇವ್ರ ಹತ್ರ ಕೊಡ್ಬೇಕು. ಅದ್ರಲ್ಲಿ ನಾವು ಏನೇನೆಲ್ಲ ತಪ್ಪುಗಳನ್ನು ಮಾಡಿದ್ವಿ ಅವತ್ತು ರಾತ್ರಿ ದೇವ್ರ ಹತ್ರ ಏನ್ ಮಾಡ್ಬಿಡ್ತೀವಿ ನಾವು ಎಲ್ಲ ಸಮರ್ಪಣೆ ಮಾಡಿ ನಾವು ಕ್ಷಮೆಯನ್ನ ಪಡ್ಕೋಬೇಕು. ನಾವು ಹಾಗೆ ಹೋಗಿ ಮಲ್ಗಿಲ್ಲ, ಆ ದಿನದಲ್ಲಿ ದೇವ್ರು ಹೇಗೆ ನಡೆಸಿದ್ರು ಕೃತಜ್ಞತೆಯನ್ನ ಸಲ್ಲಿಸಿ ಆಮೇಲೆ ನಾವು ಮಾಡಿದ ತಪ್ಪುಗಳನ್ನು ದೇವ್ರ ಹತ್ರ ಸಮರ್ಪಣೆ ಮಾಡಿ ಅದರಲ್ಲಿ ಯಾವ್ದೆಲ್ಲ ನಾವು ಸರಿಪಡಿಸ್ಕೊಂಡು ಬೇಕೋ ಇವೆಲ್ಲವನ್ನು ನಾವು ಸರಿಪಡಿಸ್ಕೊಂಡು ಆಮೇಲೆ ನಾವು ಮಲಗಿದ್ರೆ ಖಂಡಿತವಾಗ್ಲೂ ಅದು ನಮ್ಮ ಜೀವಕ್ಕೆ ಒಳ್ಳೇದಂತ ಅನ್ನೋಕೆ ಸಹೋದರರು ಮಾತನಾಡಿದ್ದಾರೆ. ಆದರೆ ದೇವರು ಹೇಳ್ತಾರೆ ಓದನ ಪ್ರಲಾಪಗಳು 3:40-41 ಓದಿ ಸಿಸ್ಟರ್, ಪ್ರಲಾಪಗಳು 3:40-41. ನಮ್ಮ ನಡತೆಯನ್ನು ಪರೀಕ್ಷಿಸಿ ಯೆಹೋವನ ಕಡೆಗೆ ತಿರುಗಿಕೊಳ್ಳೋಣ, ಪರಲೋಕದಲ್ಲಿರುವ ದೇವರ ಕಡೆಗೆ ನಮ್ಮ ಕೈಗಳೊಡನೆ ಮನಸ್ಸನ್ನು ಎತ್ತಿಕೊಳ್ಳುವ. ಸಾಕು ಅಷ್ಟೆ ಹೇಳ್ತಾರೆ. ಒಂದು ನಮ್ಮ ನಡತೆಯನ್ನು ಅಂದ್ರೆ ನಡತೆ ನಮ್ಮ ಕಾಲು, ಅದಾದ ನಂತರ ದೇವರು ಹೇಳ್ತಾರೆ ಅದು ಮಾತ್ರವಲ್ಲದೆ ನೀವು ನಿಮ್ಮ ಒಂದು ನಡತೆ ಅದಾದ ನಂತರ ಆ ನಡತೆಯನ್ನು ನೀವು ಪರಿಶೋಧಿಸಬೇಕು. ನಂತರ ನಮ್ಮ ಒಂದು ಕೈ ಕೆಲಸ, ಅದಾದ ನಂತರ ನಮ್ಮ ಒಂದು ಹೃದಯ. ನಮ್ಮ ನಡತೆ, ನಮ್ಮ ಹೃದಯ, ನಮ್ಮ ಒಂದು ಕೈ ಕೆಲಸ. ಹೃದಯದಲ್ಲಿ ಇರುವುದನ್ನೇ ಹೊರಗೆ ತೋರುತ್ತದೆ. ಹೃದಯದಲ್ಲಿರುವುದನ್ನೇ ನನ್ನ ಕೈ ಮಾಡುತ್ತೆ, ಹೃದಯದಲ್ಲಿ ಇರುವುದನ್ನೇ ನನ್ನ ಕಾಲು. ಅಂದ್ರೆ ಆತ್ಮಿಕವಾದ ಅರ್ಥ ಏನು? ನಮ್ಮ ಒಂದು ಕ್ರಿಯೆಗಳು, ನಮ್ಮ ಮನಸ್ಸಿನಲ್ಲಿ ದೇವರು ಹೇಳಿರೋ ಪ್ರಕಾರ ನಾವು ಕೈಯು ಕಾಲಲ್ಲಿ ನಾವು ಮಾಡುವಂತ ಒಂದೊಂದು ನಾವು ಹೋಗುವಂತ ದಾರಿ ಆಗಿರುವಂದ್ರ ಪ್ರಿಯರೇ, ದೇವರು ಪ್ರಲಾಪಗಳಲ್ಲಿ ಹೇಳ್ತಾರೆ ಫಸ್ಟ್ ನೀವು ಪರಿಶೋಧಿಸ್ರಿ, ನಿಮ್ಮನ್ನ ನೀವು ಪರಿಶೋಧಿಸ್ರಿ, ಪರಿಶೋಧಿಸಿಕೊಂಡು ನೀವು ನನ್ನ ಕಡೆಗೆ. ಯಾಕಂದ್ರೆ ನಾವು ಪ್ರಾರ್ಥನೆ, ಈ ಪ್ರಾರ್ಥನೆ ನಮ್ಮನ್ನ ಬಿಡುಗಡೆ ಮಾಡುತ್ತೆ. ನಾವು ಏನೇ ಸತ್ಯವಾದ ವಿದ್ಯಾರ್ಥಿಗಳು ಇದ್ರು ಕೂಡ ಈ ಲೋಕದಲ್ಲಿ ನಮ್ಮ ಕುಟುಂಬದಲ್ಲಿ ನಮ್ಮ ಸ್ನೇಹಿತರು ಏನೇನೋ ಯಾವುದೋ ಯಾವ ಎಲ್ಲೆಲ್ಲೋ ಹೋಗಿ ನಾವು ಬೆಲಹೀನತರ ಇರೋದ್ರಿಂದ ಸಿಕ್ಕಿ ಬೀಳ್ತೀವಿ. ಆದ್ರೆ ಬಿದ್ದ ಮೇಲೆ ಕೂಡ ನಮ್ಮನ್ನು ಬಿಡುಗಡೆ ಮಾಡುವುದು ಪ್ರಿಯರೇ ಈ ಪ್ರಾರ್ಥನೆ. ಪ್ರಿಯರೆ, ನಮಗೆ ಎದುರಾಗಿರುವಂತ ಸಮಸ್ಯೆಗಳು, ನಮಗೆ ಎದುರಾಗಿರುವಂತ ಒಂದೊಂದು ಹೋರಾಟಗಳು, ನಾವು ರಹಸ್ಯವಾಗಿ ಮಾಡಿದಂತಹ ಪಾಪಗಳು, ಏನೇನೋ ಸತ್ಯವೇದ ವಿದ್ಯಾರ್ಥಿಗಳು ಇದ್ರು ಕೂಡ ಅಲಕ್ಷ್ಯವಾಗಿ ಮಾಡುವಂತ ಪಾಪಗಳು, ಇದೆಲ್ಲ ಎಲ್ಲದರಲ್ಲಿ ನಾವು ಬಿಡುಗಡೆ ಆಗ್ಬೇಕಂದ್ರೆ ಪ್ರಾರ್ಥನೆ ಬಹಳ ಮುಖ್ಯ. ದಾವಿದ ಹೇಳ್ತಾರೆ 66:18 ನಾನು ಹೇಳ್ತಾರೆ ಕೆಟ್ಟತನದ ಮೇಲೆ ಮನಸ್ಸಿಟ್ಟಿದರೆ
ಸ್ವಾಮಿಯು ನನ್ನನ್ನು ವಿಜ್ಞಾಪನೆ ಕೇಳುವುದಿಲ್ಲ ಅಂತ ಹೇಳ್ಬಿಡ್ತಾರೆ. ನೀವು ಬರೆದು ಓದ್ಕೊಳ್ಳಿ ಮನೆಯಲ್ಲಿ ಕೀರ್ತನೆ 66:18. ನಾನು ಕೆಟ್ಟದನದ ಮೇಲೆ ಮನಸ್ಸಿಟ್ರೆ ಖಂಡಿತವಾಗ್ಲೂ ಸ್ವಾಮಿ ವಿಜ್ಞಾಪನೆ ಕೇಳುವುದಿಲ್ಲ. ನೋಡಿ, ನಾವೆಲ್ಲ ಸತ್ಯವೇದ ವಿದ್ಯಾರ್ಥಿಗಳಾಗಿದ್ದೀವಿ, ಎಲ್ಲಾ ಸೌರ ಸೌರಿಯರು ಮನೆಯಲ್ಲಿ ಮನೆಯಲ್ಲಿ ನೋಡಿ. ಒಂದು ವೇಳೆ ನಾನು ಮಾತ್ರ ಸತ್ಯವೇದ ವಿದ್ಯಾರ್ಥಿ ಇರ್ಬೋದು, ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಮಕ್ಕಳು ಹೇಳದೇ ಇರಬಹುದು, ಅಥವಾ ನಾವು ಕುಟುಂಬನೇ ಸತ್ಯವೇದ ವಿದ್ಯಾರ್ಥಿಗಳಾಗಿ ಕೂಡ ಇರಬಹುದು. ಒಬ್ರು ಇರಬಹುದು, ಒಬ್ರು ಇಲ್ಲದೇ ಇರುವಂತ ಒಂದು ಮನೆಯಲ್ಲಿನೂ ಇರಬಹುದು. ಆದ್ರೂ ನೋಡಿ ಪ್ರಿಯರೇ, ನಮ್ಮ ಪ್ರಾರ್ಥನೆ ವಿಷಯದಲ್ಲಿ, ಯಾಕಂದ್ರೆ ಇಡೀ ಲೋಕದ ಮಾನವ ಜನಾಂಗಕ್ಕೆ ದೇವರು ತನ್ನ ರಕ್ತವನ್ನು ಸುರಿಸಿದರು ಎಂಬುದನ್ನು ನಾವು ನೆನಪಲ್ಲಿ ಇಟ್ಟುಕೋಬೇಕು ನಮ್ಮ ಪ್ರಾರ್ಥನೆಯಲ್ಲಿ ಫಸ್ಟ್. ಎರಡನೇದು ಪ್ರಿಯರೇ, ಒಂದು ದಿವಸ ಇಲ್ಲಾಂದ್ರೆ ಒಂದು ದಿವಸ ಎಲ್ಲರೂ ನಿತ್ಯ ಜೀವನ ಹೊಂದ್ಕೋತಾರೆ. ಆಗಿರುವಂತ ಒಂದು ಸಂದರ್ಭದಲ್ಲಿ ನಾವು ಎಲ್ಲರೊಂದಿಗೆ ಯಾವ ರೀತಿ ನಾವು ನಡ್ಕೊಳ್ತೀವಿ, ಎಲ್ಲರ ಒಂದು ಜೀವಕ್ಕೆ ಆ ನಿತ್ಯ ಜೀವ ಹೊಂದ್ಕೊಳ್ಳೋದಕ್ಕೆ ನಾವು ಯಾವ ರೀತಿ ಒಂದು ಅವರಿಗೆ ಸಾಕ್ಷಿಯಾಗಿ ಬಾಳಿದೀವಿ. ಓದನ ಪ್ರಶ್ನ ಪೇತ್ರು ಬರೀತಾರೆ, 1 ಪೇತ್ರ 3:7. 1 ಪೇತ್ರ 3:7. ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತಲೂ ಬಲಹೀನಳೆಂಬುದನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗೆತನ ಮಾಡಿರಿ. ಅವರು ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆಂದು ತಿಳಿದು ಅವರಿಗೆ ಮಾನವನ್ನು ಸಲ್ಲಿಸಿರಿ. ಹೀಗೆ ನಡೆದರೆ ನಿಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಇರುವುದಿಲ್ಲ. ಏನ್ ಮಾನವನ್ನು ಸಲ್ಲಿಸೋದು ನಾವು? ಬ್ರದರ್ಸ್ ಅಂಡ್ ಸಿಸ್ಟರ್, ದಯವಿಟ್ಟು ಎಲ್ಲರೂ ಕೂಡ ರೀಡ್ ಮಾಡಿ. ಓಕೆನಾ? ಥ್ಯಾಂಕ್ ಯು ಬ್ರದರ್. ಓಕೆ, ಅಂದ್ರೆ ಹೇಳ್ತಾರೆ ಸ್ತ್ರೀ ಬಗ್ಗೆ ಮಾತಾಡ್ಬೇಕಾದ್ರೆ ಬಲಹೀನಳು. ಆದ್ರಿಂದ ಹೇಳ್ತಾರೆ ಪ್ರತಿಯೊಂದು ಸತ್ಯವೇದ ಸಹೋದರರಿಗೆ ಹೇಳ್ತಾರೆ, ನೀವು ಫಸ್ಟ್ ಅದನ್ನ ನೆನಪಿನಲ್ಲಿ ಇಟ್ಟುಕೊಳ್ರಿ, ನೆನಪಿನಲ್ಲಿ ಇಟ್ಟುಕೊಳ್ರಿ. ಯಾಕಂದ್ರೆ ನೀವು ವಿವೇಕದಿಂದ ಇರ್ಬೇಕಂತೆ. ಯಾಕಂದ್ರೆ ಅವರು ನಿಮ್ಮ ಮನೆಯಲ್ಲಿರುವವರು, ನಿಮ್ಮ ಹೆಂಡತಿಯವರು, ಸಹೋದರಿಯರು, ಅವರ ಜೀವಕ್ಕಾಗಿ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆ. ನಾವೇನ್ ಮಾಡಿದ್ದೀವಿ? ತಿಳಿದು ಒಳ್ಳೆ ಮಾನವನ್ನು ಅವರಿಗೆ ಸಲ್ಲಿಸ್ರಿ. ಆ ರೀತಿ ಸಲ್ಲಿಸ್ಕೊಂಡ್ರೆ ನಮ್ಮ ಒಂದು ಪ್ರಾರ್ಥನೆಗೆ ಅಡ್ಡ ಬರುವುದಿಲ್ಲ ಪ್ರಿಯರೇ, ನಮ್ಮ ಒಂದು ಪ್ರಾರ್ಥನೆಗೆ ಅಡ್ಡಿ ಬರುವುದಿಲ್ಲ. ಹಾಗಾದ್ರೆ ತಪ್ಪು ಯಾರಲ್ಲಿದೆ? ನಮ್ಮಲ್ಲಿದೆ. ನಾವು ಇಷ್ಟು ಸಮಸ್ಯೆಗಳನ್ನು ಇಟ್ಟುಕೊಂಡು ಎಲ್ಲರನ್ನು ವಿರೋಧಿಸಿಕೊಂಡು ನಾವು ಅವ್ರಿಗೆ ಒಂದು ಸಾಕ್ಷಿಯಾಗಿ ಬಾಳ್ಬೇಕು, ಅವರು ಜೀವಕ್ಕೆ ಒಂದು ಮಾನವನ್ನು ಕೊಡಬೇಕು, ಅವರು ಸತ್ಯಕ್ಕೆ ಬರಬೇಕಾದ ಎಲ್ಲಾ ಒಂದು ಸಹಾಯಗಳನ್ನು ನಾವು ಮಾಡಿದೀವ, ಅವರು ದೇವರ ತಿಳ್ಕೊಳ್ಳುವುದರಲ್ಲಿ ಬಂದಿದಾರ. ಯಾಕಂದ್ರೆ ಒಂದು ಕಾಲದಲ್ಲಿ ಸಭೆ ಇಡೀ ಲೋಕಕ್ಕೆ ತಾಯಾಗ್ತಾರೆ ಎಂಬ ಒಂದು ವಾಕ್ಯನು ಇರುವುದರಿಂದ ನಾವು ಕ್ರಿಸ್ತನ ಗುಣಲಕ್ಷಣವನ್ನು ತೋರಿಸಬೇಕೆಂಬ ಒಂದು ಸ್ಥಿತಿಯಲ್ಲಿ ನಾವಿದ್ದೀವಿ. ಇದನ್ನೆಲ್ಲ ನೀವು ಅರಿತುಕೊಳ್ಳುವಾಗ ಖಂಡಿತವಾಗ್ಲೂ ನಮ್ಮ ಪ್ರಾರ್ಥನೆಗೆ ಅಡ್ಡಿ ಬರಲ್ಲ. ಅವಾಗ ನಾವು ಮಾಡುವಾಗ ಯಾವ ರೀತಿ ನೋಡೋಣ. ಬರುವಾಗ ಬರುವಂತ ಪಾಯಿಂಟ್ಗಳಲ್ಲಿ ಬಹಳ ಚೆನ್ನಾಗಿದೆ ಪ್ರಿಯರೇ. ಯಾಕಂದ್ರೆ ನೋಡಿ, ಅದರಲ್ಲಿ ಎರಡು ವಿಷಯ ಇದೆ. 1 ಯೋಹಾನ 3:20 ಓದಿ ಸಿಸ್ಟರ್. 1 ಯೋಹಾನ 3:20. ನಮ್ಮ ಹೃದಯವು ಯಾವ ವಿಷಯದಲ್ಲಿ ಆದರೂ ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸಿದರು, ದೇವರು ನಮ್ಮ ಹೃದಯಕ್ಕಿಂತ ದೊಡ್ಡವನಾಗಿದ್ದು ಎಲ್ಲವನ್ನು ಬಲ್ಲವನಾಗಿದ್ದಾನೆಂದು ನಾವು ತಿಳಿದು ದೇವರ ನೋಡಿ. ಓಕೆ ಓಕೆ, ಇಲ್ಲ ಹೇಳ್ತೀನಿ ಆಮೇಲೆ ಓದ್ಕೊಳ್ಳಿ. ಒಂದೊಂದು ವಚನ ಓದಿ. ಹೇಳ್ತಾರೆ ನಮ್ಮ ನಾವು ಎಷ್ಟು ಈ ರೀತಿ ಪ್ರಯತ್ನ ಪಡ್ಬೋದು. ಓಕೆ ಬ್ರದರ್, ಇಲ್ಲ ಬ್ರದರ್, ನಾನು ನನ್ನ ಸಿಸ್ಟರ್ ಹತ್ರ, ಮಕ್ಕಳ ಹತ್ರ ನಾನು ಬಹಳ ಚೆನ್ನಾಗಿ ನಾನು ಮಾತನಾಡ್ತೀನಿ, ನಾನು ಪ್ರಯತ್ನ ಪಡ್ತೀನಿ, ಅವ್ರಿಗೆ ಸತ್ಯ ತಿಳ್ಸಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಅವ್ರಿಗೆ ಕೊಡ್ಬೇಕಂತ ನಾನು ಮಾನವನ್ನು ಕೊಡ್ತಿದ್ದೀನಿ. ಯಾಕಂದ್ರೆ ಅವರು ಅವ್ರಿಗೋಸ್ಕರ ದೇವರು ತನ್ನ ರಕ್ತವನ್ನು ಸುರಿಸಿರೋದ್ರಿಂದ ಅವ್ರಿಗೂ ಒಂದು ದಿವಸ ಇವತ್ತು ನನಗೆ ತೋರಿಸಿರೋ ಪ್ರಕಾರ ಅವ್ರಿಗೂ ಒಂದ್ ದಿವಸ ಏನ್ ಮಾಡ್ತಾರೆ ಜೀವವನ್ನು ಅವ್ರಿಗೆ ಕೊಡ್ತಾರೆ. ಇಲ್ಲ, ಈ ಕರಿವಿಗೆ ಅವ್ರನ್ನ ಕರ್ಕ ಪ್ರಯತ್ನಿದ್ದೀನಿ, ದೊಡ್ಡವನಾಗಿದ್ದೀನಿ, ನಿನ್ನ ಹೃದಯದಲ್ಲಿ ಇರುವುದನ್ನು ನಾವು ಎಷ್ಟು ಮಟ್ಟಿಗೆ ಪ್ರಯತ್ನ ಪಡ್ತೀವಿ, ಒಂದು ವಿಷಯ. ಎರಡನೇ ವಿಷಯ, ಇಲ್ಲ ನಾನು ಬಹಳ ಪರ್ಫೆಕ್ಟ್ ಆಗಿದ್ದೀನಿ ಬ್ರದರ್, ಏನಿಲ್ಲ ನನ್ನ ಹತ್ರ, ನಾನು ಎಲ್ಲರಿಗೆ ನಾನು ಒಂದು ಘನವನ್ನು ಸಲ್ಲಿಸಿದ್ದೀನಿ, ಒಂದು ಮಾನವನ್ನು ಸಲ್ಲಿಸಿದ್ದೀನಿ, ಎಲ್ಲರನ್ನು ನನ್ನ ದೇಹ ಸತ್ಯಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅಂದ್ರೆ ನೋಡಿ, ಬಹಳ ಚೆನ್ನಾಗಿ
ಆ ಒಂದು ವಚನವನ್ನು ನೀವು ತಿಳ್ಕೊಬಹುದು. 21ನೇ ವಚನ ಓದಿ ಸಿಸ್ಟರ್, 1 ಯೋಹಾನ 3:21. ಪ್ರಿಯರೇ, ನಮ್ಮ ಹೃದಯವು ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸದಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯ ಉಂಟು. ಮತ್ತು ನಮ್ಮ ಹೃದಯ ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸಿದ್ದರೆ ನಮಗೆ ದೇವರ ವಿಷಯದಲ್ಲಿ ಧೈರ್ಯ ಉಂಟಾ? ಏನಿಲ್ಲ ಬದ, ನಾನು ಪರ್ಫೆಕ್ಟ್. ದೇವರ ವಿಷಯದಲ್ಲಿ, ಪ್ರಾರ್ಥನೆಗಳ ವಿಷಯದಲ್ಲಿ, ಪ್ರಾರ್ಥನೆ ಮಾಡುವುದಕ್ಕೆ ಮುಂಚೆ ನನ್ನ ದೇವರ ಹತ್ರ ಈ ರೀತಿ ನಾನು ಸಂಪೂರ್ಣ ಹೃದಯದಿಂದ ಓಡ್ತೀನಿ ಅಂತ ಒಂದು ನಮ್ಮ ಒಂದು ನಿರ್ಣಯಿಸಲ್ಪಟ್ಟಿರುವಂತ ಒಂದು ಹೃದಯ ಅಂತ ಹೇಳ್ತಾರೆ ದೇವರು. ಆ ರೀತಿಯ ಸಹೋದರ ಸಹೋದರಿ ಈ ಲೋಕದಲ್ಲಿ ಇದ್ದಾರಾ? ಖಂಡಿತವಾಗ್ಲೂ ನಾವು ಯಾರನ್ನು ನ್ಯಾಯ ತೀರಿಸೋದಕ್ಕಾಗಲ್ಲ, ನಮ್ಗೆ ಗೊತ್ತಾಗಲ್ಲ. ಹೃದಯವನ್ನು, ಹೃದಯದ ಅಂತರಾಳವನ್ನು ತಿಳಿದಿರುವ ದೇವರಿಗೆ ಮಾತ್ರ ಅಂತ ಸಹೋದರ ಸಹೋದರಿ ಯಾರಂತ ಗೊತ್ತಿರ್ತದೆ. ಯಾಕಂದ್ರೆ ಅವರು ಅವರ ಒಂದು ಜೀವನ ಅಂದ್ರೆ ವಾಕ್ಯಕ್ಕೆ ತಕ್ಕಂತ ಇರುತ್ತೆ. ವಾಕ್ಯಕ್ಕೆ ಅಂದ್ರೆ ಹೊರಗಿನ ಒಂದು ತೋರಿಕೆಯಲ್ಲಿ ಅವರು ಅವ್ರು ಕಂಡು ಬರಲ್ಲ ಪ್ರಿಯರೇ. ಅವರು ಹೃದಯದಲ್ಲಿ ಕ್ರಿಸ್ತನಾಗಿರ್ತಾರೆ. ಅವ್ರಿಗೆ ಈ ಒಂದು ವಾಕ್ಯ ಹೋಲಿಸಬಹುದು ನಾವು ಅವ್ರಿಗೆ. ಅಂದ್ರೆ ಅವರ ಒಂದು ಪ್ರಾರ್ಥನೆ ಹೇಗಿರುತ್ತಂತೆ, ಹೇಳ್ತಾರಲ್ಲ ಸ್ವಾಮಿ ಇಸ್ರೇಲ್ ಮಕ್ಕಳಿಗೆ, ನೀವು ನಿಮ್ಮ ದೇವರಾದ ಯಹೋವನಿಗೆ ನಿಮ್ಮ ಹೃದಯದಿಂದಲೂ, ಸಂಪೂರ್ಣ ಹೃದಯದಿಂದಲೂ, ಸಂಪೂರ್ಣ ಹೃದಯದಿಂದ ನೀವು ಪ್ರಾರ್ಥಿಸಬೇಕು. ಆಗಿರುವಾಗಲೇ ಮಾತ್ರ ದೇವರು ನಿಮ್ಮ ದೇವರಿಗೆ ನೀವು ಸಲ್ಲಿಸಬೇಕಾದ್ರೆ ಘನಮಾನ ಮಹಿಮೆಗಳನ್ನು ಸಲ್ಲಿಸಬೇಕಂತ ಹೇಳ್ತಾರೆ. ಆದ್ರೆ ನಾವು ಪ್ರಾರ್ಥನೆ ವಿಷಯದಲ್ಲಿ ನಾವು ಸಂಪೂರ್ಣ ಹೃದಯದಿಂದ ನಾವು ಪ್ರಾರ್ಥನೆ ಮಾಡಬೇಕು. ನೆಕ್ಸ್ಟ್ ಪ್ರಾರ್ಥನೆ ವಿಷಯದಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತ ಒಂದು ವಿಷಯ ಏನಂದ್ರೆ, ನನಗೆ ಆಕ್ಚುಲಿ ಈ ಒಂದು ಪಾಯಿಂಟ್ ತುಂಬಾ ಹೊಸ ಒಂದು ಪಾಯಿಂಟ್ ಆಗಿತ್ತು. ಈ ಪಾಠವನ್ನು ಧ್ಯಾನ ಮಾಡುವಾಗ ದೇವರ ಮೇಲೆ ನಂಬಿಕೆ ಇಡುವುದೇ ಪ್ರಾರ್ಥನೆ. ಫಸ್ಟ್ ನೋಡಿದೀವಿ ದೇವರ ಮೇಲೆ ವಿಶ್ವಾಸ ಇಡುವುದೇ ಪ್ರಾರ್ಥನೆ ಅಂತ. ಅಂದ್ರೆ ಈ ಒಂದು ಪಾಯಿಂಟ್ ದೇವರ ನಂಬಿಕೆಯನ್ನು ವ್ಯತ್ಯಾಸವಾಗಿರ್ಬೋದು. ಏನಪ್ಪ ದೇವರ ನಂಬಿಕೆ? ದೇವರ ನಂಬಿಕೆ ಏನು? ಅದು ದೇವರನ್ನ ಫಸ್ಟ್ ಯಾರು ಅರ್ಥ ಮಾಡ್ಕೊಳ್ಳಕ್ಕಾಗಲ್ಲ. ದೇವ್ರ ಮನಸ್ಸೇನೆ ಸತ್ಯದ ಒಂದು ಏನಂತ ಹೇಳೋದು ಇನ್ನೊಂದನ್ನ, ಸತ್ಯವಾದ ಗ್ರಂಥದಲ್ಲಿ ಇರುವುದೇ ದೇವರ ಮನಸ್ಸು, ಅದರಲ್ಲಿ ಬರೆಯಲ್ಪಟ್ಟಿರುವುದು ಎಲ್ಲವನು. ಆದ್ರೆ ಪ್ರಿಯರೇ ನೋಡಿ, ಇದ್ರ ಕುರಿತು ಒಂದು ವಚನ ಓದೋಣ. ಇಬ್ರಿಯ 10:23 ಓದೋಣ. ಇಬ್ರು 10:23. ಸಹೋದರರೇ, ಏಸು ನಮಗೋಸ್ಕರ ಪ್ರತಿಷ್ಠಿಸಿದ ಜೀವವುಳ್ಳ ಹೊಸ ದಾರಿಯಲ್ಲಿ ಆತನ ರಕ್ತದ ಮೂಲಕ ಆತನ ಶರೀರವೆಂಬ ತೆರೆಯ ಮುಖಾಂತರ ದೇವರ ಕ್ಷಮಾಕ್ಷಮದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯ ಉಂಟಾಯಿತು. ಇಲ್ಲ ಸಿಸ್ಟರ್, ಇಬ್ರಿಯ 10:23 ವಚನ ಓದಿ ಸಿಸ್ಟರ್. ನಮ್ಮ ಪರಿಗ್ರಹಿಸೋಣ, ವಾಗ್ದಾನ ಮಾಡಿದ ಆತನು ನಂಬಿಗಸ್ತನು, ನಾವು ಪರಸ್ಪರ ಹಿತಚಿಂತಕರಾಗಿ. ನಿರೀಕ್ಷೆಯನ್ನು ಕುರಿತು ನಾವು ಹೇಳ್ತಾರೆ, ನಮ್ಮ ನಿರೀಕ್ಷೆಯನ್ನು ಕುರಿತು ನಾವು ಮಾಡಿದ ಪ್ರತಿಜ್ಞೆಯನ್ನು ನಿಶ್ಚಲವಾಗಿ ನಾವು ಪರಿಶೋಧಿಸೋಣ. ಯಾಂದ್ರೆ ಅರ್ಥ ಏನು? ಏನಂದ್ರೆ ನಮ್ಮ ನಿರೀಕ್ಷೆ, ದೇವರು ಕೊಟ್ಟಿರುವಂತ ನಿರೀಕ್ಷೆ ನಮ್ಗೆ ಚೆನ್ನಾಗಿ ಗೊತ್ತು. ಈ ಕರಿವಿಕೆನೆ ನಮ್ಮ ನಿರೀಕ್ಷೆ. ಆತನ ಮೇಲೆ ಆತನ ನಂಬಿಕೆ, ದೇವ್ರು ಕೊಟ್ಟಿದ ಏನ್ ಗೊತ್ತಾ ನಂಬಿಕೆ? ದೇವ್ರು ಹೇಳ್ತಾರೆ ವಾಗ್ದಾನ ಮಾಡಿದವನು ನಂಬಿಕೆಸ್ತನು. ಆತನ ವಾಗ್ದಾನ ಮಾಡಿದ್ರೆ ಅದೇ ದೇವ್ರು ನಮ್ಗೆ ಕೊಟ್ಟಿರುವಂತ ನಿರೀಕ್ಷೆ. ಆ ನಂಬಿಕೆಯನ್ನು ನಂಬುವುದೇ ಪ್ರಾರ್ಥನೆ ಅಂತ ಹೇಳ್ತಾರೆ. ಆ ನಂಬಿಕೆಯನ್ನು ನಂಬುವುದು ಪ್ರಾರ್ಥನೆ. ದೇವ್ರು ಹೇಳ್ಬಿಟ್ರು ಎಂತ ಒಂದು ವಾಗ್ದಾನ ಕೊಟ್ಟಿದ್ದಾರೆ ಅಂದ್ರೆ, ಧರ್ಮೋಪದೇಶ ಕಾಂಡ 7:9 ಹೇಳ್ತಾರೆ, 1,000 ತಲೆತಲವರೆಗೂ ದೇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಆತನು ವಾಗ್ದಾನವನ್ನು ನೆರವೇರಿಸುವವನಾಗಿದ್ದಾನೆ. ಆ ನಂಬಿಕೆಯನ್ನು ನಂಬುವುದೇ ಪ್ರಾರ್ಥನೆ ಅಂತ ಹೇಳ್ತಾರೆ. ನಾವು ಕಷ್ಟದಲ್ಲಿ ಇರ್ಬೋದು, ಸಂಕಟದಲ್ಲಿ ಬೀಳ್ಬೋದು, ಆಯಾಸದಲ್ಲಿ ಹೋಗಿ ಬೀಳ್ಬೋದು, ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡದೇ ಇರ್ಬೋದು. ಆದರೆ ಪ್ರಿಯರೇ, ವಾಗ್ದಾನ ಮಾಡಿದವನು ಒಂದು ದಿವಸ ಇಲ್ಲ ಅಂದ್ರೆ ಒಂದು ದಿವಸ ದೇವರು ನೆರವೇರಿಸುವವರಾಗಿದ್ದಾರೆ. ತಲಾತಲಾಂತರವರೆಗೂ ನಮ್ಮ ಮುಖಾಂತರ, ನಮ್ಮ ಕುಟುಂಬ ಯಾಕಂದ್ರೆ ಪ್ರಿಯರೇ, ದೇವರು ಇಸ್ರೇಲ್ ಮಕ್ಕಳಿಗೆ ಕೊಟ್ಟಿರುವಂತ ಒಂದು ವಾಗ್ದಾನನು ಇದೇನೇ ಪ್ರಿಯರೇ. ನಿನ್ನ ಸಂತತಿ ಆಕಾಶದ ನಕ್ಷತ್ರಗಳಂತೆಯೂ ಭೂಮಿಯ ಮರಳನಂತೆ ಅವರು ನಾನು ಹೆಚ್ಚಳ ಪಡಿಸ್ತೀವಿ ಅಂತ ದೇವ್ರು ಹೇಳಿರೋ ಪ್ರಕಾರ ದೇವ್ರು ನಡೆಸಿದ್ರು. ಒಂದೊಂದು ಸಂದರ್ಭದಲ್ಲೂ ಪಿತೃಗಳು ಹೇಳ್ತಾರೆ, ದೇವ್ರೆ
ನೀವು ಅಬ್ರಹಾಮನಿಗೆ ಇಸಾಕನಿಗೆ ಯಾಕೋಬನಿಗೆ ಕೊಟ್ಟಂತ ವಾಗ್ದಾನವನ್ನು ನೀವು ನೆನಪು ಮಾಡಿಟ್ಕೊಳ್ಳಿ, ನೆನೆಸ್ಕೊಳ್ಳಿ ದೇವರೇ ಅಂತ. ಹಾಗಿರುವುದರಿಂದ ಪ್ರಿಯರೇ, ನಾವು ದೇವರ ನಂಬಿಕೆಯನ್ನು ನಂಬುವುದೇ ಪ್ರಾರ್ಥನೆ. ಅದಕ್ಕೆ ಇವತ್ತು ಪಾಠಕ್ಕೆ ಆಧಾರವಾಗಿ ಆರಿಸಲ್ಕೊಳ್ಳಲ್ಪಟ್ಟ ವಚನ, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವನಲ್ಲ. ಸಾವಿರ ತಲೆ ತಲವರೆಗೂ, ಸಾವಿರ ತಲೆ ತಳಗಳವರೆಗೂ ಆತನು ವಾಗ್ದಾನವನ್ನು ನೆರವೇರಿಸುವನಾಗಿದ್ದಾನೆ. ನಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ ಸ್ವಾಮಿ, ಒಂದು ವೇಳೆ ಕೇಳಿಬಿಟ್ರೆ ಈ ಧೂಳು ಈ ಮಣ್ಣು ಒಂದ್ ಕಡೆ ಅಬ್ರಾಹ್ಮನ್ ಹೇಳ್ತಾರೆ, ದೇವ್ರೇ ನಾನು ನಿಮ್ಮ ಹತ್ರ ಮಾತಾಡುವುದಕ್ಕೆ ನಾನು ಧೈರ್ಯಗೊಂಡು ಬಿಟ್ಟೆ. ಎಂತ ಧೈರ್ಯ ಅಂದ್ರೆ, ಈ ಬೂದಿ ಈ ಧೂಳು ಯಾವಾಗ ನಿನಗೆ ಬಾರದವನು, ದಯವಿಟ್ಟು ನನ್ನ ಶಂಶ್ರಿ ಅಂತ ಅಬ್ರಹಾಮನ ದೇವ್ರ ಹತ್ರ ಬೇಡಿಕೊಳ್ಳುವಾಗ ದೇವ್ರು ಹೇಳ್ತಾರೆ, ನಾನು ಹೇಳಿದಿರುವುದನ್ನು ನಾನು ನಿನ್ನ ಜೀವನದಲ್ಲಿ ನೆರವೇರಿಸುವುದಿಲ್ಲ, ನೆರವೇರಿಸ್ತೀನಿ. ಒಂದು ಬೆಸ್ಟ್ ಉದಾಹರಣೆಗೆ ಅನೇಕ ಸಂದರ್ಭಗಳಲ್ಲಿ ನಾವು ಸಾರಳು ಬಗ್ಗೆ ನಾವು ಧ್ಯಾನ ಮಾಡಿದೀವಿ. ಸರಳು ದೇವರ ನಂಬಿಕೆಯನ್ನು ಹೇಗೆ ನಂಬುದಳು ಅಲ್ವ, ಅದೇ ಬಹಳ ಮುಖ್ಯ. ದೇವರ ನಂಬಿಕೆಯನ್ನು ನಂಬುವುದೇ ಪ್ರಾರ್ಥನೆ. ಓದ್ಬಿಡಿ ಇಬ್ರಿಯ 11:11 ಇಬ್ರಿಯ 11:11. ಇದಲ್ಲದೆ ಸಾರಳು ಮಾಡಿದಾತನನ್ನು ನಂಬತಕ್ಕವನಂದೆಣಿಸಿ ತಾನು ಪ್ರಾಯ ಮೀರಿದವಳಾಗಿದ್ದರೂ ನಂಬಿಕೆ ಇಲ್ಲದೆ ಗರ್ಭವತಿಯಾಗುವುದಕ್ಕೆ ಶಕ್ತಿಯನ್ನು ಹೊಂದಿದಳು. ಹಾ ನೋಡಿದ್ರ ಪ್ರಿಯರೆ, ಇಬ್ರಿಯ 11:11 ಅಪ್ಪಸ್ನ ಪೌಲ್ರು, ಅಪ್ಪಸ್ನ ಪೌಲ್ರಿಗೆ ದೇವರು ಪವಿತ್ರಾತ್ಮ ಬರಿತರಾಗಿ ಈ ವಾಕ್ಯ ಬರಿಬೇಕಂದ್ರೆ ಎಷ್ಟೋ ಸಾವಿರ ವರ್ಷಗಳ ಮುಂಚೆ ನಡೆದಿರುವಂತ ಸರಳ ಮನಸ್ಸಿನಲ್ಲಿ ಇದ್ದಂತ ಒಂದು ವಿಷಯ ಆ ಪವಿತ್ರಾತ್ಮ ಅಪ್ಪಸ್ನ ಪೌಲ್ರಿಗೆ ತಿಳಿಸುವಾಗ ಇಬ್ರಿಯ 11:11 ಹೇಳ್ತಾರೆ, ದೇವ್ರು ವಾಗ್ದಾನ ಮಾಡ್ಬಿಟ್ರು ಆದ್ರೆ ಸಾರಳು ದೇವರ ನಂಬಿಕೆಯನ್ನ ನಂಬಿದಳು. ಆ ನಂಬಿಕೆಯೇ ತಾನು ಪ್ರಾಯ ಮೀರಿದವಳಾಗಿದ್ರು ಕೂಡ ನೋಡಿ, ಆ ನಂಬಿಕೆ ನಾನು ಗರ್ಭವನ್ನು ಹೊಂದುವುದಕ್ಕೆ ಕಾರಣವಾಯ್ತು. ಆದ್ರೆ ನಾನು ಗರ್ಭವನ್ನು ಹೊಂದುವುದಕ್ಕೆ ಆ ನಂಬಿಕೆನೆ ನನ್ಗೆ ಶಕ್ತಿಯಾಗಿ ಮಾರ್ಪಡ್ತು. ಈ ಸಾಕೊಟ್ಬಿಟ್ಟ ಕಾರಣ ನಂಬಿಕೆ. ಎಷ್ಟೇ ಸಮಸ್ಯೆಗಳು ಇರಲಿ ಪ್ರಿಯರೇ ನಮ್ಮ ಜೀವನದಲ್ಲಿ, ಆತನು ವಾಗ್ದಾನ ಮಾಡಿದವರು ನಂಬಿಕೆಸ್ತರು. ನಾವು ತಾಳ್ಮೆಯಿಂದ ಇರಬೇಕು ಈ ಪ್ರಾರ್ಥನೆಗಳ ವಿಷಯದಲ್ಲಿ. ದೇವರನ್ನೇ ನಾನು ನಂಬಬೇಕು, ದೇವರ ಮೇಲೆ ನಾವು ಆ ನಂಬಿಕೆ. ಒಂದು ಉದಾಹರಣೆ ನೋಡ್ಬೇಕಾದ್ರೆ ಪ್ರಿಯರೇ, ಆಸನ ಬಗ್ಗೆ ನಮ್ಗೆ ಚೆನ್ನಾಗಿ ಗೊತ್ತು. ಹಳೆ ಒಡಂಬಡಿಕೆ ಗ್ರಂಥದಲ್ಲಿ ಒಬ್ಬ ರಾಜ ಇಸ್ರೇಲ್ ದೇಶವನ್ನು ಎಷ್ಟು ವರ್ಷ ಅವ್ರು ಆಳ್ತಾರಂದ್ರೆ ಆಳ್ವಿಕೆ ನೋಡ್ಬೇಕಾದ್ರೆ ಸುಮಾರು 10 ವರ್ಷ ಆಳ್ವಿಕೆ ಮಾಡ್ತಾರೆ. ಇಡೀ ಇಸ್ರೇಲ್ ದೇಶದಲ್ಲಿ ದೇವರಿಗೆ ಇಷ್ಟವಿಲ್ಲದ ಒಂದು ಎಲ್ಲವನ್ನು ಏನ್ ಮಾಡ್ತಾರೆ ಅವರು ನಾಶನ ಮಾಡ್ತಾರೆ. ದೇವರಿಗೆ ಮೆಚ್ಚುಗೆಯಾದದನ್ನು ಮಾತ್ರ ಅಲ್ಲಿ ಇಸ್ರೇಲ್ ಮಕ್ಕಳನ್ನು ನಡೆಸ್ತಾರೆ. ದೇವರಿಗೆ ಮೆಚ್ಚುಗೆಯಾದಂತ ವಿಷಯಗಳನ್ನು, ಎಲ್ಲಾ ವಿಧವಾದ ವಿಗ್ರಹಗಳನ್ನ ತೆಗೆದಾಕ್ತಾರೆ, ಎಲ್ಲಾ ವಿಧವಾದ ಅನ್ಯ ದೇವತೆಗಳ ಒಂದು ಬಲಿಪೀಠಗಳನ್ನ ನಾಶನ ಮಾಡ್ತಾರೆ. ದೇವರಿಗೆ ವಂದಿಸಿ ಅದನ್ನ ಬಲಿ ಸರಿಸಿ ಈ 10 ವರ್ಷ ಅರಸನಾದಂತ ಆಸನು ದೇವರಿಗೆ ಮೆಚ್ಚುಗೆ ಆದಂತ ಒಂದು ರಾಜನಾಗಿ ಬಾಳ್ತಾರೆ. ಇದೆಲ್ಲಿದೆ? 2 ಪೂರ್ವಕಾಲ ವೃತ್ತಾಂತ 14:11 ಅದರಲ್ಲಿ ಓದಬೇಕಾದ್ರೆ ಪ್ರಿಯರೇ, ಒಂದು ವಿಷಯ, ಈ ಒಂದು ವಚನ ನನ್ನ ಜೀವನದಲ್ಲಿ ಈ ಒಂದು ಪಾಠದಲ್ಲಿ ಖಂಡಿತಲು ಮರೆಯಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾವು ಉದಾಹರಣವಾಗಿ ಹೇಳ್ಬೇಕಂದ್ರೆ, ನಾವು ಚಿಕ್ಕ ಮಕ್ಕಳು ಯಾವ ರೀತಿ ಪ್ರಾರ್ಥನೆ ಮಾಡ್ತಾರೆ, ದೇವರು ನಾನು ಈಗ ಇವತ್ತು ಪರೀಕ್ಷೆ ಇದೆ ದೇವರೇ, ಪರೀಕ್ಷೆಗೆ ಹೋಗ್ತೀನಿ, ನೀವೇನ್ ಮಾಡ್ಬೇಕು, ನನ್ನ ಕೈಯನ್ನು ಹಿಡಿದು ಬರ್ಸ್ಬೇಕಂತ ಪ್ರಾರ್ಥನೆ ಮಾಡ್ತೀವಿ. ನಾವು ಏನ್ ಮಾಡ್ತೀವಿ, ದೇವ್ರ ಇವ್ ಕೆಲಸ ನನ್ನ ವಿರುದ್ಧವಾಗಿ ವೈರಿಗಳು ಬಂದ್ಬಿಟ್ರು, ದೇವರೇ ನನ್ಗೆ ಅವ್ರನ್ನ ಜಯವೊಂದಕ್ಕೆ ಬಲ ಶಕ್ತಿ ಕೊಡ್ರಿ. ನನ್ನ ವೈರಿಗಳು ಬರ್ತಾರೆ, ಅವ್ರನ್ನ ಮಾತನಾಡ್ತಾರೆ, ಅವ್ರ ಹತ್ರ ಮಾತಾಡೋದಕ್ಕೆ ನನ್ಗೆ ಒಳ್ಳೆ ಒಂದು ಜ್ಞಾನ ಕೊಡ್ರಿ, ಪವಿತ್ರಾತ್ಮ ಕೊಡ್ರಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಆದ್ರೆ ನೋಡಿ ಇಲ್ಲಿ ಈ ರೀತಿ ಏನಾದ್ರ ಏನೇ ವಿಷಯಗಳು ಹೋದ್ರೆ ನಾವ್ ಈ ರೀತಿ ನಾವು ಕೇಳ್ತೀವಿ, ದೇವ್ರೆ ನಮ್ಗೆ ಸಹಾಯ ಮಾಡ್ರಿ ಅಂತ. ಆ ರೀತಿಯಾಗಿ ನಮ್ಮ ಒಂದು ಪ್ರಾರ್ಥನೆ ಇದೆ. ಆದ್ರೆ ಆಸನು ದೇವ್ರ ಹತ್ರ ಪ್ರಾರ್ಥಿಸುವಾಗ ಬೇರೆ ಸಿರಿಯಾದಿಂದ ಸುಮಾರು 10 ಲಕ್ಷ ಒಂದು ಇವರು ಎಂತ ಸೈನಿಕರು, 10 ಲಕ್ಷ ಸೈನಿಕರು, 300 ರಥಗಳು ಬಂದ್ಬಿಡ್ತು ಯುದ್ಧಕ್ಕೆ. ಅಂತ ಸಂದರ್ಭದಲ್ಲಿ ಆಸನನ ಪ್ರಾರ್ಥನೆ ನಾವು ಓದನ್ನ ಓದಿಸಿಷ್ಟೇ. 2 ಪೂರ್ವಕಾಲ ವೃತ್ತಾಂತ 14:11. ಅರಸನು
ಆತನು ತನ್ನ ದೇವರಾದ ಯೆಹೋವನಿಗೆ ಯೆಹೋವನೇ ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ ನಮ್ಮ ದೇವರಾದ ಯೆಹೋವನೇ ನಮ್ಮನ್ನು ರಕ್ಷಿಸು ನಿನ್ನಲ್ಲಿ ಭರವಸೆ ಬಿಟ್ಟು ನಿನ್ನ ಹೆಸರಿನಲ್ಲಿ ಈ ಮಹಾ ಸಮೂಹಕ್ಕೆ ವಿರೋಧವಾಗಿ ಯುದ್ಧಕ್ಕೆ ಬಂದೆವಲ್ಲ ಯೆಹೋವನೇ ನಮ್ಮ ದೇವರು ನೀನು ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು ಎಂದು ಮೊರೆಯಿಡಲು ಯೆಹೋವನು ಕೂಷ್ಯರನ್ನು ಆತನಿಂದಲೂ ಯೆಹೂದ್ಯರಿಂದಲೂ ಅಪಜಯ ಪಡಿಸಿದನು ಸಾಕು ಸಿಸ್ಟರ್ ಸಾಕು ಸಾಕು ಎಂತ ಒಂದು ವಾಕ್ಯ ನೋಡಿ ಪ್ರಿಯರೇ ಎಂತ ಒಂದು ಪ್ರಾರ್ಥನೆ ಹೇಳ್ತಾರೆ ದೇವರೇ ಬಂದ್ಬಿಟ್ರು ಯುದ್ಧಕ್ಕೆ ಎಂತ ಒಂದು ವಾಕ್ಯ ಅಂದ್ರೆ ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ ಅಂತ ಒಂದು ಮಾತು ಎರಡನೇದಾಗಿ ಹೇಳ್ತಾರೆ ನಾವು ನಿನ್ನಲ್ಲಿ ಭರವಸೆ ಬಿಟ್ಟು ನಿನ್ನ ಹೆಸರಿನಲ್ಲಿ ಈ ಮಹಾ ಸಮೂಹಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ನಾವು ಬಂದಿದ್ದೀವಿ ನಿನ್ನ ಹೆಸರು ನಂತರ ಹೇಳ್ತಾರೆ ಯೆಹೋವನೇ ನಮ್ಮ ದೇವರು ನೀನು ನರರು ನಿನ್ನನ್ನು ಎದುರಿಸಿಕೊಳ್ಳಬಾರದು ಎಂದು ಮೊರೆ ಇಟ್ಟನು ಅಂದ್ರೆ ಬಂದಿರುವಂತ ವೈರಿಗಳು ನಿಮ್ಮನ್ನ ಜಯ ಹೊಂದಬಾರದು ಈ ಯಾವ ರೀತಿಯಾದ ಪ್ರಾರ್ಥನೆ ನೋಡಿ ಎಂತ ಯಾವ ರೀತಿ ಅವರು ಯೋಚನೆ ಮಾಡಿ ಹೇಳಿದ್ದಾರೆ ಅಂದ್ರೆ ಈ ನರರು ಈ ವೈರಿಗಳು ನಮ್ಮನ್ನ ಗೆಲ್ಲಬಾರದು ಈ ನರರು ವಿರುದ್ಧವಾಗಿ ನಾವೇನ್ ಮಾಡ್ಬೇಕು ನಾವು ಹೋರಾಡಿ ನಾವು ಜಯ ಹೊಂದಬೇಕು ಆ ರೀತಿ ಪ್ರಾರ್ಥನೆ ಅಲ್ಲ ಈ ಬಂದಿರುವಂತ ದೇವರಿಗೆ ವಿರುದ್ಧವಾಗಿ ಆ ಒಂದು ಆಸನ ರಾಜನಿಗೆ ವಿರುದ್ಧವಾಗಿ ಬಂದಿರುವಂತ ಆ ಒಂದು ವೈರಿಗಳು ಆ ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು ಇಂತ ಒಂದು ಪ್ರಾರ್ಥನೆ ಬೇರೆ ನಮ್ಮನ್ನು ಗೆಲ್ಲಬಾರದಲ್ಲ ನಿಮ್ಮನ್ನು ಅಂದ್ರೆ ಯಾವ ರೀತಿ ದೇವರ ನಂಬಿಕೆಯನ್ನು ನಂಬುವುದೇ ಪ್ರಾರ್ಥನೆಯಾಗಿ ಮಾರ್ಬಿಡ್ತು ಅದಕ್ಕೆ ಅಪೊಸ್ತಲನ ಪೌಲ 3:20 ಹೇಳ್ತಾರೆ ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡಿಕೊಳ್ಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಾತಿಕವಾದದ್ದನ್ನು ಮಾಡುವ ಶಕ್ತನಾಗಿದ್ದಾರೆ ದೇವರು ನಮ್ಮ ಪ್ರಾರ್ಥನೆ ದೇವರ ಪ್ರೀತಿ ದೇವರ ಕರುಣೆ ಪ್ರಿಯರೇ ಅವೆಲ್ಲ ನಾವು ವರ್ಣಿಸುವುದಕ್ಕಾಗಲ್ಲ ಪ್ರಿಯರ ಅಂತ ಒಂದು ಪ್ರೀತಿ ದೇವರ ಪ್ರೀತಿ ಅಂತ ಒಂದು ಕರುಣೆ ನಾವು ಅನೇಕ ದಾವಿದನು ಹೇಳಿ ಪ್ರಾರ್ಥನೆ ಬಗ್ಗೆ ವಿಷಯದಲ್ಲಿ ದಾವಿದನು ವಚನಗಳು ಕೋಟ್ ಮಾಡ್ಬೋದು ದಾವಿದು ಒಳ್ಳೆ ಅನುಭವಗಳನ್ನು ಹೊಂದಿ ಒಂದೊಂದು ವಾಕ್ಯ ಹೇಳ್ತಾರೆ ಅದನ್ನೆಲ್ಲ ಅವರ ಅನುಭವನೇ ಅನುಭವ ನಮ್ಮ ಒಂದು ಜೀವನದಲ್ಲಿ ಅಷ್ಟೇ ನಮಗೆ ಅನುಭವ ಬಹಳ ಮುಖ್ಯವಾದಂಥದ್ದು ಪ್ರಿಯರೇ ಬಹಳ ಮುಖ್ಯವಾದಂಥದ್ದು ಯಾಕಂದ್ರೆ ದೇವರ ಒಂದು ನಂಬಿಕೆಯನ್ನು ನಂಬುವುದೇ ಇನ್ನೊಂದು ವಚನ ನಾವು ಓದ್ಬಿಡೋಣ ಅಪೊಸ್ತಲನ ಪೌಲರು ಬರೀತಾರೆ ರೋಮ 4:19 ಓದಿ ಸಿಸ್ಟರ್ ರೋಮ 4:19 ಅವನು ಹೆಚ್ಚು ಕಡಿಮೆ 100 ವರ್ಷದವನಾಗಿದ್ದನು ತನ್ನ ದೇಹವು ಆಗಲೇ ಮೃತಪ್ರಾಯವಾಯಿತೆಂದು ಸಾರಳಿಗೆ ಗರ್ಭಕಾಲ ಕಳೆದು ಹೋಯಿತೆಂದು ಯೋಚಿಸಿದ್ದಾಗಿಯೂ ಅವನ ನಂಬಿಕೆಯು ಕುಂದಲಿಲ್ಲ ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗಲಿಲ್ಲ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು ಸಾಕು ಸಾಕು ಅಂದ್ರೆ ಇದರಲ್ಲಿ ಏನಂತ ಹೇಳಲ್ಪಟ್ಟಿದೆ ಅಂದ್ರೆ ಹೆಚ್ಚು ಕಡಿಮೆ 100 ವರ್ಷವನಾಗಿದ್ದು ತನ್ನ ದೇಹವು ಆಗಲೇ ವೃತ್ತಪ್ರಾಯವಾಯ್ತೆಂದು ಸರಳಿಗೆ ಗರ್ಭಕಾಲ ಕಳೆದು ಹೋಯ್ತೆಂದು ಯೋಚಿಸದಾಗಿಯೂ ಅಂದ್ರೆ ಯೋಚಿಸಲಿಲ್ವಂತೆ ಅಯ್ಯೋ ಅಪ್ಪ ನನಗೆ ವಯಸ್ಸಾಯ್ತು ಇನ್ ಮುಂದೆ ಆಗಲ್ಲ ಆಕೆಗೆ ಸರಳಿಗೆ ವಯಸ್ಸಾಯ್ತು ಆಕೆ ಒಂದು ಗರ್ಭ ಹೊಂದಕ್ಕಾಗಲ್ಲ ಅದನ್ನ ಯೋಚಿಸೇ ಇಲ್ವಂತೆ ಪ್ರಿಯರೆ ಅದ್ರ ಬಗ್ಗೆ ತನ್ನ ಮನಸ್ಸಿನಲ್ಲಿ ಇಟ್ಟಿಲ್ವಂತೆ ಅಂತ ಒಂದು ನಂಬಿಕೆ ಎಂತ ಒಂದು ನಂಬಿಕೆ ನೋಡ್ರಿ ನಾವು ಆ ಒಂದು ಸನ್ನಿವೇಶದಲ್ಲಿ ನಮ್ಮನ್ನ ಇಟ್ಟು ನಾವು ಯೋಚಿಸುವಾಗ ಖಂಡಿತವಾಗಿ ಇದ್ರ ಬಗ್ಗೆ ನಾವು ಯೋಚನೆ ಮಾಡೇ ಮಾಡ್ತೀವಿ ಬಟ್ ಗ್ರಂಥದಲ್ಲಿ ಹಳೆ ಪುಸ್ತಕದಲ್ಲಿ ಬರೆದಿಲ್ಲ ಆದ್ರೆ ಇದನ್ ಬಗ್ಗೆ ಅಪ್ಪಸ್ನ ಪೌಡ್ರು ಬರೆಯುವಾಗ ದೇವರನ್ನ ನಂಬುವುದೇ ಪ್ರಾರ್ಥನೆ ಆಗಿ ಮಾರ್ಪಡುತ್ತೆ ಎಂತ ಒಂದು ನಂಬಿಕೆ ಅವರು ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಅಂದ್ರೆ ಯಾವ ರೀತಿಯಾದ ಒಂದು ನಂಬಿಕೆ ದೇವ್ರ ಮೇಲೆ ಇಟ್ಟಿದ್ದಾರೆ ನಾವು ಕಲಿತ್ಕೊಳ್ಬೇಕು ಇಂತ ಒಂದು ವಿಷಯಗಳು ನಮ್ಮ ಒಂದು ಪ್ರಾರ್ಥನೆಯಲ್ಲಿ ಇರ್ಬೇಕು ಇಂತ ಒಂದು ವಿಷಯಗಳು ಅದು ನಮ್ಗೆ ತುಂಬಾ ಉಪಯೋಗವಾಗುತ್ತೆ
ತುಂಬಾ ಉಪಯೋಗವಾಗುತ್ತೆ. ಒಂದ್ ಕಡೆ ಮೋಸಸ್ ಪ್ರಾರ್ಥನೆ ಮಾಡುವಾಗ ಹೇಳ್ತಾರೆ ಅರಣ್ಯಕಾಂಡ 14:13 ದೇವರೇ ನೀವು ಎಂತ ಒಂದು ನಿಮ್ಮ ಒಂದು ಭುಜಬಲದಿಂದ ಎಂತ ಒಂದು ಮಹಾಶಕ್ತಿಯಿಂದ ನೀವು ಇಸ್ರೇಲ್ ಮಕ್ಕಳನ್ನು ಬಿಡಿಸ್ತ್ರಿ. ಒಂದು ರಾಜನ ಹತ್ರ ಯಾರಾದ ಒಂದು ಒಬ್ಬ ಮನುಷ್ಯ ರಾಜನನ್ನು ಹೋಗಿ ಭೇಟಿ ನೀಡಬೇಕಂದ್ರೆ ರಾಜನ ಹತ್ರ ಹೋಗಿ ಏನ್ ಮಾಡ್ತಾರೆ, ಹೋಗಿದ ತಕ್ಷಣ ರಾಜನನ್ನು ವರ್ಣಿಸ್ತಾರೆ. ರಾಜನು ಮಾಡಿದಂತ ಎಲ್ಲಾ ಒಳ್ಳೆ ಕಾರ್ಯ ಒಂದು ಕೆಟ್ಟ ಕಾರ್ಯನ ವರ್ಣಿಸುವುದಲ್ಲ, ಹಾಗೆ ಒಂದು ಪೊಯಮ ತರ ರಾಜನ ಮುಂದೆ ಹೇಳುವಾಗ ರಾಜನಿಗೆ ಅಷ್ಟು ಖುಷಿ ಆಗ್ಬಿಡುತ್ತೆ ಪ್ರಿಯರೇ. ಅದೇ ತರ ಇಲ್ಲಿ ಮೋಸೆ ಪ್ರಾರ್ಥನೆಯನ್ನು ನೋಡಿ, ಒಂದೊಂದು ವಿಷಯದಲ್ಲಿ ದೇವರೇ ಇಸ್ರೇಲ್ ಮಕ್ಕಳನ್ನು ನೀವು ನಡ್ಸ್ಕೊಂಡು ಬರುವಾಗ ಅವ್ರಿಗೆ ನೀವು ಮೇಘಸ್ತಂಭವಾಗಿಯೂ ಅಗ್ನಿ ಸ್ತಂಭವಾಗಿಯೂ ಅವರಿಗೆ ಊಟಕ್ಕೆ ಮನ್ನ, ಅವರಿಗೆ ಮಾಂಸ, ಅವರಿಗೆ ವಸ್ತ್ರ ಅಲ್ವರ. ಈ ರೀತಿ ಪ್ರಾರ್ಥನೆ ಇತ್ತು, ದೇವರನ್ನು ಮೆಚ್ಚಿಸುವಂತ ರೀತಿಯಲ್ಲಿ ಇತ್ತು ಅವ್ರಗಳ ಒಂದು ಪ್ರಾರ್ಥನೆ. ಎಲೆಯ ಪ್ರಾರ್ಥನೆ ಮಾಡ್ತಾರೆ, ದೇವರೇ ಯಹೋವಾ ದೇವರು ದೊಡ್ಡವರ ಅಥವಾ ಆ ಬಹಲ್ ದೇವತೆ ಅದು ದೊಡ್ಡದೆ ಎಂಬ ಒಂದು ವಿಷಯದಲ್ಲಿ ಅಲ್ಲಿ ಎಲಿಯನು ಪ್ರಾರ್ಥನೆ ಮಾಡುವಾಗ ದೇವರು ಎಲಿಯನ ಪ್ರಾರ್ಥನೆ ಕೂಡಲೇ ಕೇಳಿ ನೋಡಿ, ಇದೆಲ್ಲ ನಡೆಯಲ್ಲ ಕಣ್ಣು ಮುಂದೆ ಕ್ಷಣ ಮಾತ್ರದಲ್ಲಿ. ಎಲಿಯ ಪ್ರಾರ್ಥನೆ ಮಾಡಿದ ಕೂಡಲೇ ಆಕಾಶದಿಂದ ಯಹೋವನ ಕಡೆಯಿಂದ ಒಂದು ಬೆಂಕಿ ಬಂದು ಆ ಒಂದು ಯಜ್ಞವನ್ನೆಲ್ಲ ಯಜ್ಞೆ ಮತ್ತೆ ಆ ಒಂದು ಕಟ್ಟಿಗೆಯ ಮಣ್ಣು ಎಲ್ಲವನ್ನು ದಹಿಸಿಬಿಡ್ತು, ಆ ಕಾಲುವೆಯಲ್ಲಿ ಇದ್ದ ನೀರನ್ನೆಲ್ಲ ಇರಿದ್ಬಿಡ್ತು ಅಲ್ವರ. ಎಲ್ಲರೂ ಇಸ್ರೇಲ್ ಮಕ್ಕಳೆಲ್ಲ ದೇವ್ರ ಕಡೆಗೆ ತಿರ್ಕೊಂಬಿಟ್ರು. ಆ ರೀತಿ ದೇವರನ್ನ ಏನ್ ಮಾಡ್ತಾರೆ, ಅವರ ಒಂದು ಭುಜಬಲವನ್ನು ಅವರ ಒಂದು ಮಹಾಶಕ್ತಿಯನ್ನು ನಾವು ಪ್ರಾರ್ಥನೆಯಲ್ಲಿ ತಗೊಂಡ್ ಬಂದು ನಿಲ್ಲಿಸಬೇಕು ಪ್ರೇರೆ. ಇವೆಲ್ಲ ನಮ್ಮ ಒಂದು ಪ್ರಾರ್ಥನೆಯಲ್ಲಿ ನಾವು ಎಡೆಬಿಡದೆ ತಪ್ಪದೆ ನಾವು ದೇವ್ರ ಮುಂದೆ ಇಡುವಂತ ಒಂದು ಪ್ರಾರ್ಥನೆ ಒಂದ್ ಕಡೆ. ಇನ್ನೊಂದು ಪ್ರಾರ್ಥನೆ ವಿಷಯದಲ್ಲಿ ಪಿತೃಗಳು ಬಹಳ ಯಾವ ರೀತಿ ಅದನ್ನ ಪ್ರಾರ್ಥನೆಯಲ್ಲಿ ತಕೊಂಡ್ ಬರ್ತಾರಂದ್ರೆ, ಒಂದು ಸತಿ ಒಂದು ಅಬ್ರಹಾಮನ ಒಂದು ಕಾಲದಲ್ಲಿ ಒಂದು 3 ದೇವದೂತರುಗಳು ಬರ್ತಾರೆ. ಎಲ್ಲಿದೆ ಇದು, ಇದರ ಒಂದು ವಿವರಣೆ ನಾವು ನೋಡ್ಬೇಕಾದ್ರೆ ಪ್ರಿಯರೆ ಆದಿಕಾಂಡ 18:5 ಬರುತ್ತೆ. 18:5 25 ಬರುತ್ತೆ. ಅದರಲ್ಲಿ ಒಬ್ಬರು ಮಿಕಾಯಿಲು, ಅದೇ ನಮ್ಮ ರಕ್ಷಕರರು. ಆ ರೀತಿ ಬರುವಾಗ ಅಬ್ರಹಾಮನಿಗೆ ಒಂದು ವಿಷಯ ಮಾತನಾಡ್ತಾರೆ, ಏನಂತ ಈ ನೋಡಿ, ಈ ಪ್ರಾರ್ಥನೆ ದೇವರ ನೀತಿ ಹತ್ರ ಪ್ರಾರ್ಥನೆ ಮಾಡ್ತಾರೆ. ದೇವ್ರ ಹತ್ರ ನೀತಿ ಇದೆಲ್ಲ, ಆ ನೀತಿಯನ್ನು ಹೊರಗಡೆ ತೆಗೆದು ಆ ನೀತಿಯಲ್ಲಿ ಇರುವುದನ್ನೇ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬಿಡ್ತಾರೆ. ಯಾರು ಅಬ್ರಹಾಮನು ಏನಂತ ಪ್ರಾರ್ಥನೆ ಮಾಡ್ತಾರೆ, ವದನ ಸಿಸ್ಟರ್ ಆದಿಕಾಂಡ 18:25. ಈ ರೀತಿ ದುಷ್ಟರಿಗೂ ಸಿಸ್ಟರಿಗೂ ಭೇದ ಮಾಡದೆ ದುಷ್ಟರ ಸಂಗಡ ನೀತಿವಂತರನ್ನು ಸಂಹರಿಸುವುದು ನಿನ್ನಿಂದ ಎಂದಿಗೂ ಆಗಬಾರದು. ಸರ್ವಲೋಕಕ್ಕೆ ನ್ಯಾಯ ತೀರಿಸುವನು ನ್ಯಾಯವನ್ನೇ ನಡೆಸುವವನಲ್ಲವೇ ಎಂದು ಹೇಳಲು ಯೆಹೋವನು ಸಾಕು ಸೋದೋಮಿನಲ್ಲಿ. ಥ್ಯಾಂಕ್ ಯು. ಯಾಕಂದ್ರೆ ನೋಡಿ, ಯಾರನ್ನ ಮನಸ್ಸನ್ನ ಇಟ್ಕೊಂಡು ಪ್ರಾರ್ಥನೆ ಮಾಡ್ತಾರಂದ್ರೆ, ಸೋದೋಮ್ ಕುಮಾರ ಪಟ್ಟಣದಲ್ಲಿ ಒಬ್ಬ ನೀತಿವಂತ ಇದ್ದಾನೆ, ಒಬ್ಬ ನೀತಿವಂತರು. ಅವ್ರು ಯಾರಂದ್ರೆ ಲೋತನ ಬಗ್ಗೆ ನಮ್ಗೆ ಚೆನ್ನಾಗೇ ಗೊತ್ತು. ಆ ಒಂದು ನೀತಿವಂತನನ್ನ ಕಾಪಾಡುವುದಕ್ಕಾಗಿ ಇಲ್ಲಿ ಮಾತನಾಡ್ತಾರೆ. ಏನಂತ ಹೇಳ್ತಾರೆ, ದುಷ್ಟರಿಗೂ ಶಿಷ್ಟರಿಗೂ ಬೇಗ ಮಾಡದೆ ಇರುವವರು ನೀವು, ಆ ದುಷ್ಟರ ಸಂಗಡ ನೀತಿವಂತರನ್ನು ಸಂಹರಿಸುವುದು ನಿನ್ನಿಂದ ಎಂದಿಗೂ ಆಗಬಾರದು. ನೋಡಿ, ಇದು ಪ್ರಾರ್ಥನೆ. ಅಬ್ರಹಾಮನು ದೇವರ ನೀತಿ, ಆ ನೀತಿಯನ್ನು ಹೊರಗೆ ತೆಗೆದು ಅವರು ಸೋದೋಮ್ ಕುಮಾರ್ನವನ್ನ ನಾಶನ ಮಾಡ್ಬೇಕಂತ ದೇವರು ಯೋಚಿಸಿ ಇಟ್ಟಿರುವಾಗ ನಾಶನ ಮಾಡ್ಬೇಕಂತ ಆತನು ಮಾಹಿತಿ ಕೊಟ್ಬಿಟ್ರು. ಆ ನೀತಿ ಹತ್ರ ಪ್ರಾರ್ಥನೆ ಮಾಡ್ತಾರೆ, ನೀವು ಈ ರೀತಿಯಾಗ ನೀತಿವಂತರಾಗಿರೋದ್ರಿಂದ ಅಲ್ಲಿ ಒಬ್ಬ ನೀತಿವಂತ ಇದ್ದಾನೆ, ಆ ನೀತಿವಂತನನ್ನು ನೀವು ದುಷ್ಟರ ಸಂಗಡ ನೀ ನಾಶ ಮಾಡ್ತೀಯಾ? ಯಾಕಂದ್ರೆ ಹೇಳ್ತಾರೆ, ನಿಮ್ಮಿಂದ ಎಂದಿಗೂ ಈ ನೀತಿಗೆ ವಿರುದ್ಧವಾಗಿ ಆಗಬಾರದು. ಸರ್ವ ಲೋಕಕ್ಕೆ ನೀನೇ ನ್ಯಾಯಾಧಿಪತಿ, ನೀನು ನ್ಯಾಯವನ್ನೇ ನೀ ನಡೆಸ್ತೀಯ. ಅದಕ್ಕೆ ದೇವ್ರು ಏನ್ ಮಾಡ್ಬಿಟ್ರು ಗೊತ್ತ, 2 ದೇವದೂತರನ್ನ ಕಳಿಸಿಯ ಸೋದೋಮ್ ಗೊಮೋರ ಪಟ್ಟಣದಿಂದ ಲೋತನ ಕುಟುಂಬದವರನ್ನು ಎಳೆದು ಹೊರಗೆ ತಕೊಂಡ್ ಬಂದು ಬಿಟ್ಬಿಟ್ರು. ಕಾರಣ, ದೇವರು ನೀತಿ ಉಳ್ಳವನು. ನೋಡಿ ಪ್ರಾರ್ಥನೆ, ಅದಕ್ಕೆ ರೈಟು. ಹಾಗಾದ್ರೆ ಮೋಸ ಈ ರೀತಿ ಪ್ರಾರ್ಥನೆ ಮಾಡಿದ್ರಲ್ಲ, ಸತ್ಯವೇದದಲ್ಲಿ ಎಲ್ಲಾದ್ರೂ ರಾಜರುಗಳಿದ್ದಾರೆ, ದೇವರಿಗೆ ಮೆಚ್ಚುಗೆಯಾಗಿ ನಡೆದಂತ ರಾಜರುಗಳು, ಪ್ರವಾದಿಗಳಿದ್ದಾರೆ.
ಯಾರಾದ್ರೂ ಅವ್ರಗಳ ಒಂದು ನೀತಿ ಬಗ್ಗೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದಾರ? ಬೇರೆ ನೋಡಿ, ಮಾತನಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ರಾಜನಾದಂತ ಏಸೆಕ್ಯ ಎರಡನೇ ಅರಸುಗಳು 23, ಎರಡನೇ ಅರಸುಗಳು 23 ರಾಜನಾದಂತ ಏಸೆಕ್ಯ ದೇವ್ರಿಗೆ ಇಷ್ಟವಾದ ಒಂದು ಮೆಚ್ಚುಗೆ ಆದಂತ ಒಂದು ರಾಜ. ಒಂದ್ ಕಡೆ ದೇವ್ರು ಹೇಳ್ಬಿಟ್ರು ಪ್ರವಾದಿ ಅಂತ ಏಸಾಯ ಮುಖಾಂತರ, ಇನ್ನ 15ನೇ ದಿವಸದಲ್ಲಿ ರಾಜನಾದಂತ ಏಸೆಕ್ಯ ಸತ್ತೋಗ್ಬಿಡ್ತಾನೆ. ಕೇಳಿದ ತಕ್ಷಣ ರಾಜನಂತ ಏಸೆಕ್ಯ ತನ್ನ ಮುಖವನ್ನು ಗೋಡೆ ಕಡೆಗೆ ತಿರುಗಿಕೊಂಡು ದೇವ್ರ ಹತ್ರ ಅಳ್ತಾರೆ ನೋಡಿ, ಗೋಳಾಡ್ತಾರೆ. ಆವಾಗ ಅವರು ಪ್ರಾರ್ಥನೆ ಮಾಡ್ತಾರೆ. ಏನ್ ಗೊತ್ತ ಪ್ರಾರ್ಥನೆ? ತನ್ನ ಒಂದು ನೀತಿಯನ್ನು ನೋಡಿ, ಇದೆಲ್ಲ ನಾವು ಪ್ರಾರ್ಥನೆ ಮಾಡಕ್ಕಾಗಲ್ಲ, ನಾವು ನೀತಿವಂತರಲ್ಲ. ನಮಗೆ ಹೇಳ್ತಾ ಇದ್ದೀನಿ, ನಾವು ನಮ್ಮ ನೀತಿಯನ್ನು ತಗೊಂಡೋಗಿ ಪ್ರಾರ್ಥನೆ ಮಾಡೋ ಅಷ್ಟುಗಳಿಗೆ ನಾವು ನೀತಿಯ ಕೆಲಸಗಳು ನಮ್ಮ ಜೀವನದಲ್ಲಿ ಇದುವರೆಗೂ ನಾವು ಮಾಡಿಲ್ಲ. ಆದರೆ ರಾಜನಾದಂತೆ ಏಸೆಕ್ಯ ಓದನ ಸಿಸ್ಟರ್, ಎರಡನೇ ಅರಸುಗಳು 23. ಆಗ ಅರಸನು ಅವರಿಗೋಸ್ಕರ ದೊಡ್ಡ ಔತಣವನ್ನು ಮಾಡಿಸಿ ಅವರು ಅನ್ನಪಾನಗಳನ್ನು ತೆಗೆದುಕೊಂಡ ಮೇಲೆ ಅವರನ್ನು ಅವರ ಯಜಮಾನನ ಬಳಿಗೆ ಕಳುಹಿಸಿದನು. ಅಂದಿನಿಂದ ಸುಲಿಗೆ ಮಾಡುವ ಅರಾಮ್ಯರ ಇಲ್ಲ ಸ್ಟರ್ ಇಲ್ಲ ಇಲ್ಲ, ಎರಡನೇ ಅರಸುಗಳು 20:3. ಯಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಹತ್ತಿದಾನೆ. ಇದು ಎಂತಾ ಒಂದು ಆತನ ಒಂದು ನೀತಿಯನ್ನು ದೇವರ ಹತ್ರ ಹೇಳ್ತಾರೆ, ದೇವ್ರಿಗೆ ಗೊತ್ತಾಗಲ್ವಾ? ರಾಜನಾದಂತ ಹೆಸರು ಹೇಳ್ತಾರೆ, ಯಹೋವನೇ ನಾನು ನಂಬಿಕಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ನಾನು ಒಳ್ಳೆಯವನಾಗಿದ್ದದ್ದನ್ನು ನೀನು ನೆನಪು ಮಾಡಿಕೋ. ಯಾರು ಆ ರೀತಿ ಮಾತಾಡೋಕ್ ಆಗಲ್ಲ ಪ್ರಿಯರೇ, ಪ್ರಾರ್ಥನೆ ಮಾಡೋದಕ್ಕಾಗಲ್ಲ. ದಯವಿಟ್ಟು ಇದನ್ನ ನೀ ನೆನೆಸ್ಕೋ, ಎಂತ ಯಾವ ರೀತಿ ನಾನು ಮೆಚ್ಚುಗೆಯಾಗಿ ನಡೆದಿದ್ದೀನಿ ಅಂತ ದೇವ್ರ ಹತ್ರ ಅಳ್ತಾರೆ. ನಂತರ ಸ್ವಾಮಿ ಐಸೆಯ ಮುಖಾಂತರ ಹೇಳಿ ಇಮಿಡಿಯೇಟ್ ನೋಡಿ, ಎಸೆಕೆ ರಾಜನ ಪ್ರಾರ್ಥನೆ ಇಮಿಡಿಯೇಟ್ ದೇವ್ರು ಕೇಳ್ಬಿಟ್ರಲ್ಲ, ಅದಕ್ಕೆ ಈ ದೇವ್ರು ಎಷ್ಟು ಸಮಯ ತಗೊಂಡ್ರು, ಎಷ್ಟು ಒಂದು ಕ್ಷಣ ಹೋಯ್ತು ಎಸೆಕೆನ ಒಂದು ಪ್ರಾರ್ಥನೆ ದೇವ್ರ ಬಳಿಗೆ. ಇನ್ನೊಂದು 15 ಅವನು ಜೀವ 15 ತಿರುಗ ಬಾಳ್ಲಿಕ್ಕೆ ದೇವ್ರು ಅವಕಾಶ ಕೊಟ್ಬಿಟ್ರಲ್ಲ. ಅದೇ ರೀತಿ ನೆಗೆಮೇನು ಹೇಳ್ತಾರೆ ಅವರ ಒಂದು ನೀತಿ ಬಗ್ಗೆ. ನೆಗೆಮೆ 5:19 ಹೇಳ್ತಾರೆ, ನನ್ನ ದೇವರೇ, ನಾನು ಆ ಜನರಿಗೋಸ್ಕರ ಮಾಡಿದ್ದೆಲ್ಲವನ್ನು ನನ್ನ ಹಿತಕ್ಕಾಗಿ ನೆನಪು ಮಾಡಿಕೋ. ಖಂಡಿತವಾಗ್ಲೂ ಇವ್ರ ತರ ನಾವು ಪ್ರಾರ್ಥನೆ ಮಾಡಕ್ಕಾಗಲ್ಲ. ಬಟ್ ನಮ್ಮ ಪ್ರಾರ್ಥನೆಯಲ್ಲಿ ಒಂದು ವೇಳೆ ಸೌರ ಸೌರ ನಾವು ನೀತಿಯಾಗಿ ನಡೆದ್ರೆ ಖಂಡಿತವಾಗ್ಲೂ ನಮ್ಮ ನೀತಿಯನ್ನು ಇರ್ತದೆ ನಾವು ದೇವ್ರ ಹತ್ರ ಮಾಡುವ. ದೇವ್ರೆ, ನಾನು ಈ ರೀತಿಯಾಗಿ ನೀತಿಯಾಗಿ ನಿಮ್ಮ ದೃಷ್ಟಿಗೆ ಮೆಚ್ಚುಗೆಯಾಗಿ ನಡೆದಿದ್ದೀನಿ, ನನ್ನನ್ನು ನೆನೆಸ್ಕೊಳ್ಳಿ ಅಂತ ನಾವು ಮಾಡುವ ಆ ರೀತಿಯಾಗಿ ಬಾಳಿದ್ರೆ ಇವ್ರ ತರ ನಾವು ದೇವ್ರ ಹತ್ರ ಹೇಳ್ಬೋದು. ಅದಕ್ಕೆ ಈ ಪ್ರಾರ್ಥನೆ ವಿಷಯದಲ್ಲಿ ನೆಕ್ಸ್ಟ್ ಒಂದು ಪಾಯಿಂಟ್ ನೋಡ್ಬೇಕಾದ್ರೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ. ಏನದು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವುದು? ದೇವರು ಎರಡು ಉದಾಹರಣೆ ಕೊಟ್ಬಿಟ್ರು. ಯಾಕಂದ್ರೆ ಬೇಸರಗೊಳ್ಳದೆ ಅಂದ್ರೆ ಕೆಲವೊಂದು ಪ್ರಾರ್ಥನೆ ಇಮಿಡಿಯೇಟ್ ಉತ್ತರ ಸಿಗೋದಿಲ್ಲ ಪ್ರಿಯರೇ. ಹಲವಾರು ಸಂದರ್ಭಗಳಲ್ಲಿ ಸ್ವಾಮಿ ಹೇಳ್ತಾರೆ, ಒಬ್ಬ ಅನೀತಿಯುಳ್ಳ ಒಬ್ಬ ನ್ಯಾಯಾಧಿಪತಿ ಇರ್ತಾನೆ ಆ ಊರಲ್ಲಿ. ಅಲ್ಲಿ ಆ ಒಂದು ನ್ಯಾಯಾಧಿಪತಿ, ಅನೀತಿಯುಳ್ಳ ನ್ಯಾಯಾಧಿಪತಿ ದೇವರಿಗೂ ಎದುರುವುದಿಲ್ಲ, ಮನುಷ್ಯರಿಗೆ ಲಕ್ಷ್ಯವನ್ನು ಕೊಡುವುದಿಲ್ಲ. ಅದೇ ಊರಲ್ಲಿ ಒಬ್ಬ ವಿಧವೆ ಇದ್ಲು. ಆ ವಿಧವೆಗೆ ಒಬ್ಬ ವಿರೋಧಿ ಇದ್ನು. ಆ ವಿಧವೆಗೆ ಹೇಳ್ತಾಳೆ ಆ ಒಂದು ಅನೀತಿಯುಳ್ಳ ನ್ಯಾಯಾಧಿಪತ್ರ ಬಂದು ನನಗೂ ಆ ನನ್ನ ಒಂದು ವಿರೋಧಿಗೆ ಇರುವಂತ ಒಂದು ಸಮಸ್ಯೆಗಳನ್ನು ನೀವು ಸರಿಪಡಿಸಿ ಒಂದು ನ್ಯಾಯ ತೀರ್ಪು ಮಾಡಬೇಕಂದ್ಬಿಟ್ಟು ಆ ಒಂದು ಅನೀತಿಯುಳ್ಳ ನ್ಯಾಯಾಧಿಪತ್ರ ವಿಜ್ಞಾಪಿಸುವಾಗ ಆ ಮನುಷ್ಯ ಆಕೆಗೆ ಸಹಾಯ ಮಾಡ್ಬೇಕೆಂಬ ಮನಸ್ಸಿಲ್ಲದೆ ಬಿಟ್ಬಿಡ್ತಾರೆ. ಆದ್ರೆ ಅನೇಕ ಸಂದರ್ಭಗಳಲ್ಲಿ ಆ ವಿಧವೆ ಬಂದು ಆ ಒಂದು ಅನೀತಿಯುಳ್ಳ ನ್ಯಾಯಾಧಿಪತಿಯನ್ನು ಕಾಡುತ್ತಾ ಕೊನೆಗೆ ಆ ಅನೀತಿಯುಳ್ಳ ನ್ಯಾಯಾಧಿಪತಿ ಹೇಳ್ತಾನೆ, ಈಕೆ ಬಂದು ಅವಾಗವಾಗ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಗೆ ನಾನು ಏನಾದ್ರೂ ಒಂದು ನ್ಯಾಯವನ್ನು ನಾನು ಮಾಡ್ಲೇಬೇಕು. ಸ್ವಾಮಿ ಹೇಳ್ತಾರೆ ಲೋಕನ ಬರೆದ ಸ್ವಾರ್ಥ 18 ಹೇಳ್ತಾರೆ, 1-8 ತನಕ ಓದಬೇಕಾದ್ರೆ ಆ ಅನೀತಿಯಾಗಿರುವಂತ ನ್ಯಾಯಾಧಿಪತಿನೇ ಈ ರೀತಿ ಆಕೆಗೆ ಸಹಾಯ ಮಾಡ್ಬೇಕು ಎಂಬ ಒಂದು ಮನ ಉದ್ದೇಶ ಇರುವಾಗ ಸರ್ವ ಲೋಕದಲ್ಲಿ ಇರುವಂತ ಸ್ವಾಮಿ
ನಿಮಗೆ ನಿಮಗೇನ್ ಅಗತ್ಯವಿದೆ, ನಿಮಗೇನ್ ನ್ಯಾಯ ಮಾಡಬೇಕು, ನಿಮ್ಗೇನ್ ಸಹಾಯಗಳು ಮಾಡಬೇಕು, ನಮ್ಮ ಒಂದು ಆತ್ಮಿಕವಾದ ಜೀವನದಲ್ಲಿ ಮುಂದುವರ್ಸೋದಕ್ಕೆ ದೇವರು ಏನೇನೋ ನಮಗೆ ದಯಪಾಲಿಸಬೇಕು, ನಮ್ಮ ಕುಟುಂಬಕ್ಕೆ ನಮ್ಮ ಒಂದು ಅಗತ್ಯಕ್ಕೆ ನಮ್ಗೆ ಏನೇನಲ್ಲ ನಮ್ಗೆ ದೇವ್ರು ಮಾಡಲ್ವಾ ಅಂದ್ರೆ ಏನಂತ ಹೇಳ್ತಾರೆ ಗೊತ್ತರ? ಆಕೆ ಯಾವ ರೀತಿ ಹೋಗಿ ಆ ಅನಿತ್ಯುಳ್ಳ ನ್ಯಾಯಾಧಿಪತಿಯನ್ನು ತೊಂದರೆ ಮಾಡಿದ್ಲು, ಆ ರೀತಿ ನಾವು ಎಡಬಿಡದೆ ದೇವ್ರು ನಮ್ಗೆ ಉತ್ತರ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ ಪ್ರಿಯರೇ, ಆದ್ರೆ ನಾವು ಮೊರೆ ಇಡಬೇಕಾದದನ್ನು ಎಲ್ಲವನ್ನು ನಾವು ಕೊಟ್ಬಿಡ್ಬೇಕು. ಒಂದು ವೇಳೆ ಇಲ್ಲಪ್ಪ ನೀನು ನಿನ್ನ ಮಾತಿನಿಂದ ಮಾತುಗಳು ಹೊರಡೋದಕ್ಕೆ ಮುಂಚೆ ದೇವ್ರು ಗೊತ್ತಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಇರಂಗಿಲ್ಲ, ಆಗಿರಂಗಿಲ್ಲ ಇದ್ರು ಕೂಡ, ಆದ್ರೆ ನಾವು ದೇವ್ರ ಹತ್ರ ಹೇಳ್ಬೇಕು, ಹೇಳುವುದನ್ನು ಹೇಳಲೇಬೇಕು. ದೇವ್ರು ಕೊಡ್ತಾರೋ ಕೊಡಲ್ವೋ ನೋಡಿ ಕೆಲವೊಂದು, ಯಾಕಂದ್ರೆ ಯಾವಾಗ ದೇವ್ರ ಹತ್ರ ನಾವು ಬೇಡಿಕೊಳ್ಳುವಾಗ ದೇವ್ರು ನಮ್ಗೆ ಆಗ ಉತ್ತರ ಸಿಕ್ಕಿಲ್ವೋ ಹಾಗಾದ್ರೆ ನಮ್ಮ ಪ್ರಾರ್ಥನೆಯನ್ನು ದೇವ್ರು ಕೇಳಿಲ್ಲ ಅಂತ ಅರ್ಥ ಅಲ್ಲ, ಹಂಗ ಅರ್ಥ ಅಲ್ಲ. ನೋಡಿ ಓದೋಣ ಒಂದು ಅದರಲ್ಲಿ ಏಳನೇ ವಚನ ಓದಿಸ್ ಅಷ್ಟೇ, ಲೂಕನು ಬರೆದ ಸುವಾರ್ತೆ 18:7. ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆ ಇಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳುತ್ತೇನೆ. ಏನೇ ಇರ್ಲಿ ಸಿಸ್ಟರ್, ಏನೇ ಇರ್ಲಿ ಬೇದ್ರ, ಏನೇ ಇರ್ಲಿ, ದೇವರು ನಮಗೆ ತಡೆ ಮಾಡ್ತಾನೆ ಎಂಬುದಾಗಿ ನಾವು ತಿಳ್ಕೊಳ್ಳೇಬಾರದು. ಯಾಕೆ ಗೊತ್ತರ? ನಮ್ಮ ಒಂದು ಪ್ರಾರ್ಥನೆ ವಿಶ್ವಾಸ ಸಂಬಂಧಪಟ್ಟದು, ನಮ್ಮ ಒಂದು ಪ್ರಾರ್ಥನೆ ನಂಬಿಕೆ ಸಂಬಂಧಪಟ್ಟದು, ನಮ್ಮ ಒಂದು ಪ್ರಾರ್ಥನೆ ತಾಳ್ಮೆ ಸಂಬಂಧಪಟ್ಟದು, ನಮ್ಮ ಒಂದು ಪ್ರಾರ್ಥನೆ ನಮ್ಮ ನೀತಿ ಸಂಬಂಧಪಟ್ಟದು, ನಮ್ಮ ಒಂದು ಪ್ರಾರ್ಥನೆ ದೇವರನ್ನು ಕೃತಜ್ಞತೆಯಿಂದ ಕೊಂಡಾಡುವುದು ನಮ್ಮ ಪ್ರಾರ್ಥನೆ, ನಮ್ಮ ಒಂದು ಪ್ರಾರ್ಥನೆ ಹೃದಯದ ಅಂತರಾಳದಿಂದ ಮಾಡುವಂತ ಪ್ರಾರ್ಥನೆ, ನಮ್ಮ ಒಂದು ಪ್ರಾರ್ಥನೆ ಬೇರೆ. ಈ ರೀತಿ ನಾವು ವಿವರಿಸ್ತಾನೆ ಹೋಗ್ಬೋದು. ಆದರೆ ಹೇಳ್ತಾರೆ ಅದರಲ್ಲಿ 8ನೇ ವಚನ ಓದಿ ಸಿಸ್ಟರ್, ಲೋಕನು ಬರೆದ ಸುವಾರ್ತೆ 18:8. ಹೀಗಿದ್ದರು ಮನುಷ್ಯ ಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನು ಅಂದನು. ನೋಡದ ದೇವರು ನಮ್ಮ ನಂಬಿಕೆಯನ್ನು ನೋಡ್ತಾರೆ. ಈಗಿರಲು ಮನುಷ್ಯ ಕುಮಾರನು ಬಂದಾಗ ಭೂಮಿ ಮೇಲೆ ನಂಬಿಕೆಯನ್ನು ಕಾಣಾನು ಚೆಕ್ ಮಾಡ್ತಾರೆ. ಎಷ್ಟು ಮಟ್ಟಿಗೆ ದೇವರು ನಮ್ಮನ್ನ ಪರೀಕ್ಷಿಸುತ್ತಾರೆ ಅಂದ್ರೆ, ಅದಕ್ಕೆ ಕೀರ್ತನಗಾರನ 41 ಹೇಳ್ತಾರೆ, ನಾನು ಯಹೋವನಿಗೋಸ್ಕರ ನಿರೀಕ್ಷೆಯೇ ನಿರೀಕ್ಷಿಸಿದ್ದೇನೆ, ಆದ ಕಾರಣ ನನ್ನ ಮೊರೆಗೆ ಕಿವಿಗೊಟ್ಟು ನನ್ನನ್ನು ರಕ್ಷಿಸಿದ್ರು. ಅಂದ್ರೆ ಕಿವಿಗೊಟ್ಟು ಅಷ್ಟು ಬದುಕು ದಾವಿದನು ರಕ್ಷಿಸುವ ತನಕ ತಾಳ್ಮೆ ಇತ್ತಂತೆ. ಆ ತಾಳ್ಮೆ ನಮ್ಮಲ್ಲಿ ಇರಬೇಕು, ಅಷ್ಟು ತಾಳ್ಮೆ ಪ್ರಾರ್ಥನೆ ಮಾಡ್ಬೇಕು, ಎಡಬಿಡದೆ ಮಾಡ್ತಾನೆ ಇರ್ಬೇಕು. ನಾವು ನಮ್ಗೆ ಬೇಡ್ತಾರ ಸ್ವಾಮಿ ಎಲ್ಲ ರಾತ್ರಿ ಎಲ್ಲ ಮಾಡಿದ್ದಾರೆ, ಅಪೋಸ್ತಲರ್ಗಳು ಅವರ ಜೀವನನೇ ಪ್ರಾರ್ಥನೆಯಿಂದಲೂ ಅವಾಗವಾಗ ನಮ್ಗೆ ನೆಕ್ಸ್ಟ್ ಗಳಿಗೆ ನೆಕ್ಸ್ಟ್ ಸೆಕೆಂಡ್ ನೆಕ್ಸ್ಟ್ ಹೆಜ್ಜೆ ಜಾಡಿ ಇರುವಾಗ ಏನ್ ಮಾಡ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ. ನಾವು ಪ್ರಾರ್ಥನೆ ಮುಖಾಂತರ ಹೋಗ್ಬೇಕು. ನೋಡಿ ಹಳೆ ಹುಡುಗ ಕಾಲದಲ್ಲಿ ಯಾಕೋಬು ಮತ್ತೆ ಏಸ ನೋಡಿ ಆ ಒಂದು ಶ್ರೇಷ್ಠ ಭಾಗವನ್ನು ಅವ್ರು ತಕೊಂಡು ಹೋಗ್ಬಿಡ್ತಾರೆ. ನಂತರ ಇಬ್ರಿಗೆ ಜಗಳ ಆಗ್ಬಿಡ್ತು, ಯಾಕೋಬನನ್ನು ಏಸಾವನು ಯಾಕೋಬನನ್ನು ಕೊಲ್ಲಬೇಕಂತ ಪ್ರಯತ್ನ ಪಡುವಾಗ ತನ್ನ ಮಾವನಾದ ಮನೆಗೆ ಲಾಭಾನನ ಮನೆಗೆ ಹೋಗ್ಬಿಟ್ರು. ಸುಮಾರು 20 ವೇಟ್ ಮಾಡಿದ್ರು, ಅಷ್ಟು ತಾಳ್ಮೆ ಇತ್ತು ಯಾಕೋಬನ ಹತ್ರ. 20 ಬಿಟ್ಟು ಅಣ್ಣ ತಂಬ ಇಬ್ರು ಒಂದಾದ್ರಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ ಎಷ್ಟು ತಾಳ್ಮೆ ಯಾಕೋಬನ ಹತ್ರ ಇದ್ರು. ನಮ್ಮ ಪ್ರಾರ್ಥನೆಯಲ್ಲಿ ಇಷ್ಟು ತಾಳ್ಮೆ ನಮ್ಮಲ್ಲಿ ಯಾಕೆ ಇರಲ್ಲ? ಅದಕ್ಕೆ ಒಂದ್ ಕಡೆ ಅಪೊಸ್ತಲ ಪೌಲ್ ಹೇಳ್ತಾರೆ, ತಿಮೋಥಿನಿಗೆ ಪತ್ರಿಕೆ ಬರೆಯುವಾಗ ಓದನ್ನ 2 ತಿಮೋಥಿ 1:6. 2 ತಿಮೋಥಿ 1:6. ಆದ ಕಾರಣ ನಾನು ನಿನ್ನ ತಲೆಯ ಮೇಲೆ ಹಸ್ತವನ್ನಿಟ್ಟಿದ್ದರ ಮೂಲಕ ನಿನಗೆ ದೊರಕಿದ ದೇವರ ಕೃಪಾವರವು ಪ್ರಜ್ವಲಿಸುವಂತೆ ಮಾಡಬೇಕೆಂದು ನಿನಗೆ ಜ್ಞಾಪಕ ಕೊಡುತ್ತೇನೆ. ನಾವೆಲ್ಲ ಪವಿತ್ರಾತ್ಮನ ಹೊಂದಿರುವ ಸಹೋದರ ಸೋರಿ ಮರಿಬೇಡ್ರಿ. ಅಲ್ಲಿ ಅಪೊಸ್ತಲ ಪೌಲು ತಿಮೋಥಿನಿಗೆ ಹೇಳುವಾಗ ನಾನು ನಿನ್ನ ತಲೆಯ ಮೇಲೆ ಹಸ್ತವನ್ನು ಇಟ್ಟಿದ್ರ ಮೂಲಕ ನಿನಗೆ ದೊರಕಿರುವ ದೇವರ ಕೃಪಾವರವನ್ನು ಪ್ರಜ್ವಲಿಸುವಂತ ನೀನು ಮಾಡು. ಇಂಗ್ಲಿಷ್ ಅಲ್ಲಿ ಬಹಳ ಚೆನ್ನಾಗಿ ಕೊಡ್ಬಿಟ್ಟು ಸ್ಟಿರ್ ಯುವರ್ ಸೆಲ್ಫ್ ಟು ಇಟ್, ಅಂದ್ರೆ ದೇವರು ನಮಗೆ ಕೊಟ್ಟಿರುವಂತ ಪವಿತ್ರ ಆತ್ಮವನ್ನು ನಾವು ಇಟ್ಟಿದೀವಿ, ಅದನ್ನು ನಾವ್ ಏನ್ ಮಾಡ್ಬೇಕಂತೆ ಪ್ರಜ್ವಲಿಸುವಂತೆ ನಾವು ಮಾಡಬೇಕು. ಅದನ್ನ ಹೇಳ್ತಾರೆ ತಿಮೋಥಿನಿಗೆ, ಇದನ್ನ ನೆನಪಿನಲ್ಲಿ ಇಟ್ಟುಕೋ, ಜ್ಞಾಪಕ ಮಾಡಿಕೋ.
ಆಗಿರುವಂತದ ಪ್ರಿಯರೇ, ನಾವು ಇವತ್ತು ಪಾಠದಲ್ಲಿ ನಾವು ಒಂದು ಕೊನೆ ಹಂತಕ್ಕೆ ಬಂದಿದ್ದೀವಿ. ನಾವು ಪ್ರಿಯರೇ ಪಿತೃಗಳು ಈಗ ಯಾವ ರೀತಿ ಪ್ರಾರ್ಥನೆ ಇತ್ತು, ಎಷ್ಟು ಅದರಲ್ಲಿ ಇರುವಂತ ಆಳವಾದ ಒಂದು ಅರ್ಥಗಳನ್ನು ನಾವು ನೋಡಿದೀವಿ. ಪಿತೃಗಳು ಬಗ್ಗೆ ನೋಡ್ಬೇಕಾದ್ರೆ ಕೆಲವೊಂದು ಉದಾಹರಣೆಯನ್ನ ನೋಡಿ ನಾವು ಮುಗಿಸೋಣ. ಖಂಡಿತವಾಗ್ಲೂ ನಮ್ಗೆ ಇದು ಒಂದು ಬುದ್ಧಿಪಾಠವಾಗಿರುತ್ತೆ. ಈ ಒಂದು ಉದಾಹರಣೆಗಳು ಈಗ ನಾನು ಹೇಳಕ್ಕಿರ್ಲಿಲ್ವ ಅಂತ ಉದಾಹರಣೆಗಳು ನಮ್ಮನ್ನು ನಮ್ಮ ಒಂದು ಆತ್ಮವನ್ನು ನಮ್ಮ ಒಂದು ನಂಬಿಕೆಯನ್ನು ಪ್ರೋತ್ಸಾಹಿಸುವಂತ ಕೂಡ ಅದು ಇರುತ್ತದೆ. ಉದಾಹರಣೆಗೆ ಇಸ್ರೇಲ್ ಮಕ್ಕಳನ್ನು ನ್ಯಾಯ ತೀರಿಸುವುದಕ್ಕೆ ಅವನು ನಡೆಸುವುದಕ್ಕೆ ಮೋಶೆ ಕೈಯಿಂದ ಆಗ್ತಾ ಇಲ್ಲ. ಅವಾಗ ಕೊನೆಗೆ ಮೋಶೆ ಹೇಳ್ಬಿಟ್ರು, ಯಾವ ರೀತಿ ದೇವ್ರ ಹತ್ರ ಮಾತನಾಡ್ಬಿಟ್ರು ಅಂದ್ರೆ, ನೀನು ಇಸ್ರೇಲ್ ಮಕ್ಕಳನ್ನ ಬಿಡಿಸಿ ಅವ್ರನ್ನ ಬಿಡುಗಡೆ ಮಾಡಿ ತಗೊಂಡ್ಬಂದ್ಬಿಟ್ಟೆ, ಇವನ್ನೆಲ್ಲ ನಾನ್ ನ್ಯಾಯ ತೀರಿಸುವುದಕ್ಕೆ ಇವರೆಲ್ಲ ನನ್ಗೆ ಹುಟ್ಟಿದ ಮಕ್ಕಳ ಅಂತಾನು ಕೇಳ್ಬಿಡ್ತಾರೆ ದೇವ್ರ ಹತ್ರ. ಇವರು ನನ್ನ ಹತ್ರ ಮಾಂಸವನ್ನು ಕೇಳ್ತಾರೆ, ನಾನ್ ಎಲ್ಲಿ ಹೋಗ್ಲಿ, ಈ ಜನಗಳು ಭಾರವನ್ನು ನಾನು ಒಬ್ಬನೇ ಹೊಂದುವುದಕ್ಕಾಗಲ್ಲ, ಹೀಗೆ ಮಾಡಿದ್ರೆ ದಯವಿಟ್ಟು ನನ್ನನ್ನು ಕೊಂದು ಬಿಡು ಅಂತಾನು ಪ್ರಾರ್ಥನೆ ಮಾಡ್ಬಿಡ್ತಾರೆ. ಆಗ ದೇವರು ಈ ಮೋಶೆಯ ಪ್ರಾರ್ಥನೆ ಕೇಳಿ ಇಮ್ಮಿಡಿಯಟ್ಟು ಎಲ್ಲಿ ಅರಣ್ಯ ಕಂಡ 11ನೇ ಅಧ್ಯಾಯದಲ್ಲಿ ಬರುತ್ತೆ. 70 ಒಂದು ನ್ಯಾಯಸ್ಥಾಪಕರನ್ನು ನೇಮಿಸ್ಬಿಡ್ತಾರೆ ದೇವರು ಮೋಸೆಗೆ ಸಹಾಯಕವಾಗಿ. ಎಷ್ಟೋ ಸಂದರ್ಭದಲ್ಲಿ ಇಸ್ರೇಲ್ ಮಕ್ಕಳು ಪಾಪ ಮಾಡುವ ಕೂಡ ಇಸ್ರೇಲ್ ಮಕ್ಕಳ ಪರವಾಗಿ ಮೋಸೆ ಪ್ರಾರ್ಥನೆ ಮಾಡಿ ಅವರಿಗೆ ಕ್ಷಮಾಪಣವನ್ನು ಕೊಡ್ತಾರೆ. ಅದೇ ಸಂದರ್ಭದಲ್ಲಿ ಐಗುಪ್ತ ದೇಶದಲ್ಲಿ ಇಸ್ರೇಲ್ ಮಕ್ಕಳನ್ನು ಬಿಡುಗಡೆ ಮಾಡುವಾಗ ಒಂದು 10 ಬಾಧೆಗಳು ಕಳಿಸುವಾಗ ಪಾರೋನ್ ಕರೆಸ್ತಾರೆ ಮೋಸೆ, ದಯವಿಟ್ಟು ಈ ಒಂದು ಏನಂತ ಹೇಳ್ತಾರೆ ಅಂದ್ರೆ ಆ 10 ಬಾಧೆಗಳು ದೇವರು ಇಸ್ರೇಲ್ ಐಗುಪ್ತ ದೇಶದ ಮೇಲೆ ಬರೆ ಮಾಡುವಾಗ ಅವಾಗ ಪರ್ವನ್ ಹೇಳ್ತಾರೆ ಆ ಕಪ್ಪೆಗಳ ಬಗ್ಗೆ ಹೇಳ್ತಾರೆ, ಕಪ್ಪೆಗಳನ್ನ ತೊಳಗಿಸ್ಬೇಕಪ್ಪ, ನಿನ್ ದೇವತ್ರ ಪ್ರಾರ್ಥನೆ ಮಾಡಿ ಅದನ್ನೆಲ್ಲ ನಿಲ್ಲಿಸಂಗೆ ಪ್ರಾರ್ಥನೆ ಮಾಡಪ್ಪ ಅಂತ ಮೋಶೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ದೇವರು ಮೋಶೆ ಪ್ರಾರ್ಥನೆ ಕೇಳಿದ ತಕ್ಷಣ ಆ ಕಪ್ಪೆಗಳು ಆ 10 ಬಾಧೆಗಳಲ್ಲಿ 1 ಬಾಧೆ ಕಪ್ಪೆ ಬರುವುದನ್ನು ನಿಲ್ಲಿಸ್ಬಿಡ್ತಾರೆ. ನಂತರ ಪರ್ವನ ತಿರುಗ ಮೋಶೆನ ಕರೆಸಿ ಹೇಳ್ತಾರೆ ಏನಂತ ಹೇಳ್ತಾರೆ, ಈ ಹುಳುಗಳು ದೇವರು ಅದೊಂದು ಬಾಧೆ ಅದನ್ನ ತಡೆಯಕ್ ಆಗ್ತಾ ಇಲ್ಲ ಪರ್ವನ ಹತ್ರ. ಮೋಶೆ ಹತ್ರ ಹೇಳ್ತಾರೆ, ದಯವಿಟ್ಟು ನನ್ಗೇನಾದ್ರೂ ಪ್ರಾರ್ಥನೆ ಮಾಡಿ ಒಂದು ಪರಿಹಾರ ಮಾಡಪ್ಪ, ದೇವರು ಆ ಹುಳುಗಳು ಬರುವುದನ್ನು ನಿಲ್ಲಿಸ್ಬಿಟ್ರಲ್ಲ. ಇನ್ನೊಂದು ಸಂದರ್ಭದಲ್ಲಿ ಪರ್ವನು ಇಲ್ಲ ಎದು ಪರ್ವನು ಮೋಶೆನ ಕರೆದು ಹೇಳ್ತಾರೆ, ಈ ಗುಡುಗು ಕಲ್ಲಿನ ಮಳೆಯನ್ನು ತಡೆಯಕ್ ಆಗ್ತಾ ಇಲ್ಲ ನಮ್ಮಿಂದ, ಎಷ್ಟೋ ಜನಗಳು ಸತ್ತೋಗ್ತಾರೆ, ಕುರಿ ಮೇಕೆ ದನಗಳೆಲ್ಲ ಸತ್ತೋಗ್ತಾ ಇದೆ, ನಮ್ಮ ಹೊಲ ನೆಲಗಳು ಹಾಳಾಗ್ತದೆ, ದೇವರ ಹತ್ರ ನೀವು ಪ್ರಾರ್ಥನೆ ಮಾಡಿ ನಮ್ಗೆ ಒಂದು ಪರಿಹಾರ ಕೊಡಪ್ಪ. ನೋಡಿ ಇವೆಲ್ಲ ಇಲ್ಲಿ ಎಕ್ಸೋಡಸ್ 8ನೇ ಅಧ್ಯಾಯ 9ನೇ ಅಧ್ಯಾಯದಲ್ಲಿ ಬರುತ್ತೆ. ಮೋಶೆ ಪರ್ವನಿಗೋಸ್ಕರ ಮಾಡಿದ ಪ್ರಾರ್ಥನೆಯನ್ನು ಸರ್ವ ಲೋಕದಲ್ಲಿರುವ ಅಗಮ್ಯವಾದ ಬೆಳಕಿನಲ್ಲಿರುವಂತ ಸ್ವಾಮಿ ಕೇಳಿ ಎಷ್ಟು ದೂರ ದೇವದೂತರು ಕ್ಷಣ ಮಾತ್ರದಲ್ಲಿ ಇರ್ತಾರೆ, ದ ಥಾಟ್ ಮೈಂಡ್ ಸ್ಪೀಡ್ ಅಲ್ಲಿ ಅಲ್ಲಿ ಹೋಗ್ತಾರೆ. ಮೋಶೆ ಒಬ್ಬ ಸಾಮಾನ್ಯವಾದಂತ ಶರೀರದಲ್ಲಿ ಹುಟ್ಟಿದಂತ ಮೋಶೆ ಪ್ರಾರ್ಥನೆ ಕೇಳಿ ಕೂಡಲೇ ಉತ್ತರ ಅಂದ್ರೆ ಎಂತ ಪ್ರಭಾವ ಶಕ್ತಿಯುತವಾದಂತ ಪ್ರಾರ್ಥನೆ. ಇಸ್ರೇಲ್ ಮಕ್ಕಳು ಪಾಪ ಮಾಡ್ಬಿಟ್ರು, ಪಾಪ ಮಾಡುವಾಗ ದೇವ್ರು ಏನ್ ಮಾಡ್ಬಿಟ್ರು ಅಂದ್ರೆ ನೋಡ್ಬೇಕಾದ್ರೆ ಬೇರೆ ಆ ಒಂದು ವಿಷ ಸರ್ಪಗಳಿಂದ ಅವನ್ನ ಸಾಯಿಸ್ಬಿಟ್ರು. ನಂತರ ಇಸ್ರೇಲ್ ಮಕ್ಕಳು ಮೋಶೆ ಹತ್ರ ಕೇಳುವಾಗ ಇಸ್ರೇಲ್ ಮಕ್ಕಳ ಪರವಾಗಿ ಮೋಶೆ ಪ್ರಾರ್ಥನೆ ಮಾಡುವಾಗ ದೇವ್ರು ಹೇಳ್ತಾರೆ, ಒಂದು ತಾಮ್ರದ ಒಂದು ಸರ್ಪವನ್ನು ಒಂದು ವಿಗ್ರಹವನ್ನು ಮಾಡಿ ಯಾರೆಲ್ಲ ಈ ಒಂದು ಸರ್ಪಗಳಿಂದ ಕಡಿಯಲ್ಪಟ್ರೋ ಯಾರೆಲ್ಲ ಗಾಯಪಟ್ರೋ ಅವರು ಅದನ್ನ ನೋಡಿದ್ರೆ ಅವ್ರು ಬದುಕುತ್ತಾರೆ. ನೋಡಿ ಪ್ರಾರ್ಥನೆಗೆ ಅವ್ರಿಗೆಲ್ಲ ಎಂತ ಒಂದು ಶಕ್ತಿಯುತವಾದ ಒಂದು ಜೀವನ ನಡೆಸಿರಬೇಕು. ಕೂಡಲೇ ಪ್ರಾರ್ಥನೆ ಮಾಡಿ ಕೂಡಲೇ ದೇವರು ಉತ್ತರ ಕೊಟ್ಬಿಡ್ತಾರೆ, ಇಮಿಡಿಯೇಟ್ ಬಿಡುಗಡೆ ಇಸ್ರೇಲ್ ಮಕ್ಕಳಿಗೆ ಬಿಡುಗಡೆ. ಒಂದು ಕಡೆ ನೋಡಿ ಇಂಥ ಮೋಶೆಗೆ ದೇವರು ಪ್ರಾರ್ಥನೆ ಮಾತನಾಡುವಾಗ ಆರೋನು ಕೋಪ ಕೊಳ್ತಾರೆ, ಯಾಕಂದ್ರೆ ಆರೋನು ಮತ್ತೆ ಮಿರಿಯ ಮೋಶೆಯ ಸಹೋರು ಮತ್ತೆ ಸಹೋದರಿಯರು ಯಾರೋ ಇವರು ಇಬ್ರು. ಮೋಶೆ ಬಂದು ಒಂದು ಎಥಿಯೋಪ್ಯ ದೇಶದ ಒಂದು ಸ್ತ್ರೀಯನ್ನು ಮದುವೆ ಮಾಡ್ಬಿಡ್ತಾರೆ. ಅವ್ರಿಗೆ ಇವ್ರಿಗೆ ಹಿಡಿಸಲ್ಲ, ಯಾರಿಗೆ ಇವ್ರ ಅಣ್ಣನಿಗೂ ಮತ್ತೆ ತಂಗಿಗೂ ಹಿಡಿಸಲ್ಲ. ಏನಪ್ಪ ಮೋಶೆ ಹೋಗಿ ಎಥಿಯೋಪ್ಯ ಸ್ತ್ರೀಯನ್ನು ಮದುವೆ ಮಾಡ್ಬಿಟ್ಟ ಒಂದು ವಿಷಯ. ಎರಡನೇದು ಯಾವಾಗ್ಲೂ ದೇವ್ರು ಮೋಶೆ ಹತ್ರನೇ ಮಾತನಾಡ್ತಾರೆ, ಮೋಶೆನೇ ಆರೋನ್ಗೆಲ್ಲ ತಿಳಿಸೋದು. ಮಿರಿಯಮ್ಮ ಅಷ್ಟೇ ಏನಂತ ಹೇಳ್ಬಿಟ್ರು ಒಂದ್ ಸಂದರ್ಭದಲ್ಲಿ, ಏನ್ ದೇವ್ರು ಮೋಶೆ ಹತ್ರ ಮಾತ್ರ ಮಾತನಾಡ್ತಾರ, ನಮ್ಮೆಲ್ಲ ಮಾತಾಡೋಣ ನೋಡ್ವಾ, ನಮ್ಗೆ ನೇರವಾಗಿ ಯಾವ ವಿಷಯನ ತಿಳಿಸಲ್ವಾ
ಅವ್ರ ಮುಖಾಂತರನೇ ನಮಗೆ ತಿಳಿಸ್ತಾರ. ಈ ರೀತಿ ಮಾತನಾಡುವಾಗ ದೇವ್ರು ಕೋಪಗೊಂಡು ಮೋಶೆ ಮತ್ತೆ ಮಿರಿಯನನ್ನು ಸಾಯಿಸ್ಬಿಡ್ಬೇಕಂದ್ಬಿಟ್ಟು ದೇವ್ರಿಗೆ ತೀರ್ಮಾನ ಮಾಡ್ಬಿಡ್ತಾರೆ. ನೋಡಿ ಪ್ರಿಯರೇ, ತೀರ್ಮಾನ ಮಾಡುವಾಗ ಇಮ್ಮಿಡಿಯೇಟ್ ಮೋಶೆ ಹೋಗಿ ತನ್ನ ಸಹೋದರಾದಂತ ಆರೋನನಿಗೂ ತನ್ನ ಸಹೋದರಿಯಾದಂತೆ ಮಿರಿಯಮ್ಗೂ ಪ್ರಾರ್ಥನೆ ಮಾಡ್ತಾರೆ. ದೇವ್ರು ಏನ್ ಮಾಡ್ತಾರೆ ಅಂದ್ರೆ, ಆರೋನನ್ನು ನಾಶನ ಮಾಡಲ್ಲ, ಮಹಾಯಾಜಕ ಸತ್ಯವೇದ ಗ್ರಂಥದಲ್ಲಿ ಮೊದಲು ಮಹಾಯಾಜಕನನ್ನು ಯಾಜಕನ ಪಾಪ ಮಾಡುವಾಗ ಆ ಯಾಜಕನನ್ನು ಕಾಪಾಡುವುದೇ ಮೋಶೆ ಪ್ರಾರ್ಥನೆ. ತನ್ನ ಸಹೋದರಿ ಅಂತ ನೋಡಿ ಪ್ರಿಯರ ಎಂತ ಒಂದು ಪ್ರಾರ್ಥನೆ. ಧರ್ಮೋಪದೇಶ ಕಾಂಡ 9:20 ಓದಿ ಸಿಸ್ಟರ್. ಧರ್ಮೋಪದೇಶ ಕಾಂಡ 9:20. ಅದಲ್ಲದೆ ಯೆಹೋವನು ಆರೋನನ ಮೇಲೆ ಬಹಳ ಸಿಟ್ಟುಕೊಂಡು ಅವನನ್ನು ನಾಶ ಮಾಡಬೇಕೆಂದಿದ್ದರಿಂದ ನಾನು ಅವನಿಗೋಸ್ಕರವಾಗಿಯೂ ಆ ಕಾಲದಲ್ಲಿ ಪ್ರಾರ್ಥಿಸಿದನು. ನೋಡಿದ್ರ ಪ್ರಾರ್ಥನಾ ಮಾಡಿದಾನೆ. ಅದೇ ಒಂದು ನೀವು ಮಿರಿಯಮ್ ಬಗ್ಗೆ ನೋಡ್ಬೇಕಾದ್ರೆ ನಂಬರ್ಸ್ 12:13 ಉದ್ದೇಶಿಷ್ಟ. ಆಗ ಮೋಶೆ ಯೆಹೋವನಿಗೆ, ದೇವ, ಆಕೆಯನ್ನು ವಾಸಿ ಮಾಡಬೇಕೆಂದು ಬೇಡುತ್ತೇನೆ ಎಂದು ಮೊರೆಹಿಟ್ಟನು. ಯಾಕಂದ್ರೆ ಇಲ್ಲಿ ಹಾಗೆ ದೇವ್ರಿಗೆ ಮಿರಿಯಮ್ ಮೇಲೆ ಕೋಪಗೊಂಡು ಅವರಿಗೆ ಕುಷ್ಠವನ್ನು ಬರಮಾಡ್ಬಿಟ್ರು, ಕುಷ್ಠ ರೋಗ. ಆ ಅರಣ್ಯದಲ್ಲಿ ಯಾವ ದೇವ್ರು ಹೇಳ್ಬಿಟ್ರು, ಆಕೆಗೆ ಒಂದು ವಾರ ಆ ಕುಷ್ಠರೋಗ ಸ್ವಸ್ಥವಾಗುವ ತನಕ ನೀವು ಪ್ರಯಾಣ ಮಾಡಂಗಿಲ್ಲ. ಯಾಕೆ ನನ್ನ ನನ್ನ ಸೇವಕನಾಗಿರುವಂತ ನನ್ನ ಸೇವಕನ ಮೇಲೆ ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ವಿರುದ್ಧವಾಗಿ ಗುಣಗುಟ್ಟಿರುವುದರಿಂದ ತನ್ನ ಆ ಮೋಶೆಯ ಒಂದು ಸಹೋರಿಗೆ ಏನ್ ಮಾಡ್ಬಿಟ್ರು ದೇವ್ರು ಈ ಕುಷ್ಠವನ್ನು ಬರಮಾಡ್ಬಿಟ್ರು. ಒಂದ್ ವಾರ ಆದ್ಮೇಲೆ ಗುಣ ಹೊಂದದ್ಮೇಲೆ ಅವರು ಕನಾನಿಗೆ ಪ್ರಯಾಣ ಮಾಡ್ಲಿಕ್ಕೆ ಆ ಒಂದು ಅರಣ್ಯದಲ್ಲಿ ಪ್ರಾರಂಭ ಮಾಡಿದ್ರು. ಈ ರೀತಿ ಪ್ರಿಯರೇ ನೋಡಿ, ಒಂದ್ ಕಡೆ ಬಹಳ ಚೆನ್ನಾಗಿರುತ್ತೆ. ಇಸ್ರೇಲ್ ಮಕ್ಕಳಿಗೆ ಪ್ರವಾದಿ ಅಂತ ಸಾಮುವೆಲ್ ಇರ್ತಾರೆ. ಅಂತ ಸಂದರ್ಭದಲ್ಲಿ ಏನೇ ಪಾಪ ಮಾಡಿದ್ರೆ ಪ್ರವಾದಿ ಅಂತ ಸಾಮುವೆಲ್ ಹೋಗಿ ನ್ಯಾಯ ತೀರಿಸ್ತಾರೆ. ಅಂತ ಸಂದರ್ಭದಲ್ಲಿ ಪ್ರಿಯರೇ ಮಜ್ಬೆಯಲ್ಲಿ ನ್ಯಾಯ ತೀರಿಸುವಾಗ ಫಿಲಿಸ್ತೀನರು ಬಂದ್ಬಿಡ್ತಾರೆ, ಯುದ್ಧಕ್ಕೆ ಬಂದ್ಬಿಡ್ತಾರೆ. ಇಡೀ ಇಸ್ರೇಲ್ ಜನಗಳು ಹೋಗಿ ಪ್ರವಾದಿ ಅಂತ ಸಾಮುವೆಲ್ ಹತ್ರ ಹೇಳ್ತಾರೆ, ದಯವಿಟ್ಟು ನಮಗೋಸ್ಕರ ಪ್ರಾರ್ಥನೆ ಮಾಡಿ ನಮ್ಮನ್ನು ಬಿಡಿಸ್ರಿ ಅಂತ. ಎಲ್ಲಿ 1 ಸಾಮುವೆಲ್ 7:5-10 ಬರುತ್ತೆ. ಆಗ ಸಾಮುವೆಲನು ಪ್ರಾರ್ಥನೆ ಮಾಡಿದ ಕೂಡಲೇ ಬೇರೆ ದೇವರು ಒಂದು ದೊಡ್ಡ ಗುಡುಗನ್ನು ಕಳಿಸಿ, ದೊಡ್ಡ ಗುಡುಗು, ಆ ಗುಡುಗಿನಿಂದ ಎಲ್ಲರನ್ನು ನಾಶನ ಮಾಡ್ಬಿಟ್ರು. ಎಂತ ಒಂದು ಅದ್ಭುತ. ಅದೇ ತರ ಎಲಿಜಾ ಒಂದು ವೆದುವೆ ಮನೆಗೆ ಹೋಗ್ತಾರೆ ಸೇವೆಗೋಸ್ಕರ, ಸೇವೆಗೆ ಮಾಡ್ಬೇಕು ಹೋಗುವಾಗಲ್ಲ ಅಲ್ಲಿ ಅಲ್ಲಿ ಇರಕ್ಕೆ ಸ್ಥಳ ಕೊಟ್ರು ಆ ಒಂದು ವಿಧವೆ. ಕೊನೆಗೆ ಆ ವಿಧವೆಗೆ ಮಗ ಇಲ್ಲ, ಪ್ರಾರ್ಥನೆ ಮುಖಾಂತರ ಎಲಿಯನ ಒಂದು ಪ್ರಾರ್ಥನೆ ದೇವರು ದಯಪಾಲಿಸಿ ಮಗನು ಕೊಟ್ರು. ಕೊನೆಗೆ ಆ ಮಗ ಸತ್ತೋದ. ಆಗ ಎಲಿಯನು ಪ್ರಾರ್ಥನೆ ಮಾಡ್ತಾರೆ, ದೇವರೇ ಆ ಮಗನನ್ನು ನೀವು ಎತ್ಕೊಂಡ್ಬಿಟ್ರಲ್ಲ ಅಲ್ವರ. ಕೊನೆಗೆ ಏನಾಯ್ತು, ಆ ಮಗನಿಗೆ ಜೀವ ಬಂತು. ಹಾಗಾದ್ರೆ ಎಲಿಯನ ಒಂದು ಜೀವನ ಅಲ್ಲ ಹೇಗಿರ್ಬೇಕು, ಪ್ರಾರ್ಥನೆ ಮಾಡಿದ ತಕ್ಷಣ ಸರ್ವಶಕ್ತನು ಉತ್ತರ ನೀಡ್ತಾರೆ ಅಂದ್ರೆ. ಬೇರೆ ಅದೇ ಸಂದರ್ಭದಲ್ಲಿ ಸತ್ಯವೇದ ಗ್ರಂಥದಲ್ಲಿ ರಾಜನಾದಂತ ಇಜಿಕಿನ ವಿರುದ್ಧವಾಗಿ ರಾಜನಾದಂತ ಅಶೂರ ದೇಶದಾದನಂತ ಅಸಿರಿಯ ಯಾರು ಸನಗರಿಪನು ಯುದ್ಧಕ್ಕೆ ಬಂದ್ಬಿಟ್ಟ. ಯುದ್ಧಕ್ಕೆ ಬಂದು ತಂದೆಯ ದೇವರಾದ ಯೆಹೋವನನ್ನು ನಿಂದಿಸ್ತಾನೆ. ಎಲ್ಲಿ ಬರುತ್ತೆ 2 ಅರಸುಗಳು 19 ಬರುತ್ತೆ, ನಿಂದಿಸ್ತಾರೆ. ಯಾವ ರೀತಿ ನಿಂದಿಸುತ್ತಾರೆ ಅಂದ್ರೆ, ಕೊನೆಗೆ ಆವಾಗ ಇಜಿಕ್ಕೇನು ಪ್ರಾರ್ಥನೆ ಮಾಡ್ತಾರೆ, ಈ ರೀತಿಯಾದ ಸನಗರಿಪನು ಬಂದು ನಿಮ್ಮನ್ನು ನಿಂದಿಸ್ತಾನೆ ದೇವ್ರೇ, ನಾನು ಯಾವ ರೀತಿ ನಡೆದಿದ್ದೀನಿ ನಿಮ್ಗೆ ಗೊತ್ತು. ಆದ್ರೆ ಈ ಒಂದು ಸನಗರಿಪನು ನಿಂದಿಸುವುದನ್ನು ನಾವು ಕೇಳ್ಕೊಂಡಿರೋಕ್ಕಾಗಲ್ಲ, ನಿಮ್ಮನ್ನು ನಿಂದಿಸುವುದಕ್ಕೂ ನಾವು ಬಿಡುವುದಿಲ್ಲ. ಈ ರೀತಿಯಾದ ಪ್ರಾರ್ಥನೆ ದೇವ್ರು ನೋಡಿ, ಅವತ್ತು ರಾತ್ರಿನೇ ಒಂದು ದೂತನನ್ನು ಕಳಿಸಿ ಸುಮಾರು 180,000 ಜನರನ್ನು ಅವರ ಸೈನಿಕರನ್ನು ಸರ್ವ ನಾಶನ ಮಾಡ್ಬಿಟ್ರು. ಪ್ರಾರ್ಥನೆಗೆ ಎಂತ ಒಂದು ಪವರು. ನಮ್ಮ ಒಂದು ಆತ್ಮಿಕವಾದ ಜೀವನದಲ್ಲಿ ನಮಗೆ ಒಂದು ಮುಖ್ಯವಾದ ಒಂದು ಸಂಭವ ಏನಂದ್ರೆ, ಅಣ್ಣಲ ಬಗ್ಗೆ, ಆಕೆಗೆ ಮಕ್ಕಳು ಇರಲ್ಲ, ಪ್ರಾರ್ಥನೆ ಮಾಡ್ತಾರೆ, ದೇವ್ರು ದಯಪಾಲಿಸ್ಬಿಡ್ತಾರೆ, ಅಣ್ಣಳಿಗೆ ಒಂದು ಮಗು ಹುಟ್ಟಿತು. ಆಗ ಅಣ್ಣಲ್ಲಿ ಏನಂತ ದೇವ್ರ ಹತ್ರ ಒಂದು ಒಡಂಬಡಿಕೆ ಮಾಡಿದ್ರು ಗೊತ್ತಾ, ಅವನನ್ನು ನನಗೊಂದು ಮಗನ ಗಂಡು ಮಗನ ಕೊಟ್ಬಿಟ್ರೆ ನಿಮ್ಮ ಸೇವೆಗೆ ಎಂದು ನಾನು ಸಮರ್ಪಣೆ ಮಾಡ್ಬಿಡ್ತೀನಿ ಅಂತ. ಜೀವ ಪೂರ್ತಿ ಆ ಮಗನ ಜೀವ ಹೋಗುವ ತನಕ
ಅದೇ ರೀತಿ ಪ್ರಿಯರೇ ಹುಟ್ಟದ ಮೇಲೆ ಮಗನನ್ನ ತಗೊಂಡೋಗಿ ದೇವರ ಆಲಯದಲ್ಲಿ ಸಮರ್ಪಣೆ ಮಾಡಿ ಏಲಿ ಹತ್ರ ಸಮರ್ಪಣೆ ಮಾಡಿಬಿಡ್ತಾರೆ. ಅದೇ ಪ್ರವಾದಿಯಾದಂತ ಸಮುವೇಲನು. ಈಗ ನಾವು ಒಡಂಬಡಿಕೆ ಮಾಡಿದೀವಿ, ನಾವು ದೇವರ ಹತ್ರ ಒಡಂಬಡಿಕೆ ಮಾಡಿದ್ವಿ, ನಾವು ಸಮರ್ಪಣೆ ಮಾಡಿದ ಹಾಗೆ ಇವತ್ತಿನವರೆಗೂ ನಮ್ಮ ಒಂದು ಆತ್ಮಿಕವಾದ ಜೀವನದ ಹಾದಿ ಹಾಗೇ ಇದೆಯಾ, ಇಲ್ಲ ನಾವು ಹಿಂದಕ್ಕೆ ಹೋಗಿದೀವ? ಜಸ್ಟ್ ಇಮ್ಯಾಜಿನ್ ಮಾಡೋಣ. ಇವೆಲ್ಲ ನಾನು ಹೇಳ್ತಾ ಹೇಳ್ತೇನೆ, ನಮ್ಮ ಆತ್ಮಿಕವಾದ ಜೀವನನೇ ಪ್ರಾರ್ಥನೆ ಜೀವನ. ಅಪ್ಪಸ್ ಹೇಳ್ತಾರೆ, ನಾವು ಪ್ರಾರ್ಥನೆಯಲ್ಲೂ ವಾಕ್ಯ ಉಪದೇಶ ನೀಡುವುದರಲ್ಲಿ ನಾವು ಎಡಬಿಡದೆ ಅದರಲ್ಲೇ ನಾವು ನಿರತರಾಗಿಟ್ಟಿದೀವಿ. ಅದರಲ್ಲೇ ಮುಖ್ಯವಾಗಿ ಅದು ಮಾತ್ರವಿಲ್ಲದೆ ದೇವರು ನೋಡಿ ಎಂತ ದೇವರು ಅಂದ್ರೆ ಸರ್ವಶಕ್ತನು. ಮನಸ್ಸೇ ಪ್ರಾರ್ಥನೆ, ದೇವರು ಮನಸ್ಸೊಂದಿಗೆ ಹೇಳ್ತಾರೆ, ಅವರ ಪ್ರಜೆಗಳಿಗೆ ದೇವರು ಮಾತನಾಡ್ತಾರೆ. ಆದ್ರೆ ಈ ಮನಸ್ಸೆ ಪ್ರಜೆಗಳು ದೇವರ ಮಾತಿಗೆ ಕಿವಿ ಕೊಡಲ್ಲ. ಅವಾಗ ಏನ್ ಹಾಕ್ಬಿಡ್ತಾರೆ, ದೇವರು ವೈರಿಗಳನ್ನು ಕಳಿಸ್ಬಿಡ್ತಾರೆ. ಇಲ್ಲಿ ಎರಡನೇ ಪೂರ್ವಕಾಲ ವೃತ್ತಾಂತ 33 ಅಧ್ಯಾಯ 10-13 ತನಕ ನೀವು ಓದಬೇಕಾದ್ರೆ ಪ್ರೇರೆ, ಅವರು ಬಂದು ಅವರ ಮನಸ್ಸೆ ಮತ್ತು ಅವ್ರ ಪ್ರಜೆಗಳನ್ನೆಲ್ಲ ಸೆರೆಮನೆಗೆ ಹಾಕ್ಬಿಡ್ತಾರೆ, ಬಾಬಿಲೋನಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ದೇವರ ಮಾತಿಗೆ ವಿಧೇಯತನ್ನು ತೋರಿಸದೆ ಅವಿಧೇಯತೆಯನ್ನು ಯಾವಾಗ ತೋರಿಸ್ಬಿಟ್ರು, ದೇವರು ವೈರಿಗಳ ಸಂಗಡ ಒಪ್ಪಿಸ್ಬಿಟ್ರು, ಅವನ್ನ ಕರ್ಕೊಂಡು ಹೋಗಿ ಬಬಿಲೋನ ಸೆರೆಮನೆಯಲ್ಲಿ ಹಾಕ್ಬಿಟ್ರು, ಅಲ್ಲಿ ಹೋಗಿ ನೆನಪು ಮಾಡ್ಕೋತಾರೆ ಮನಸ್ಸೆ, ದೇವರ ಮಾತಿಗೆ ನಾನು ಕಿವಿ ಕೊಟ್ಟಿಲ್ಲ. ಕ್ಷಮಾಪಣೆ ಕೇಳುವಾಗ ತಿರ್ಗಾ ಅವರು ಯೆರೂಸಲೇಮಿಗೆ ಕರ್ಕೊಂಡು ಬರ್ತಾರೆ. ಆದುದರಿಂದ ನಮ್ಮ ಒಂದು ಪ್ರಾರ್ಥನೆ ವಿಷಯಗಳಲ್ಲಿ ದೇವರ ಮಾತು ಯಾವಾಗಲೂ ನಮ್ಮ ಜೀವನನೇ ಪ್ರಾರ್ಥನೆ ಇರ್ಬೇಕು. ದೇವರ ವಾಕ್ಯನೇ ನಮ್ಮ ಜೀವನವಾಗಿರ್ಬೇಕು. ನಮ್ಮ ನರಗಳಲ್ಲಿ, ನಮ್ಮ ರಕ್ತದಲ್ಲಿ ಆತ್ಮಿಕವಾದ ಒಂದು ಜೀವನ ಅಂದ್ರೆ ಯೇಸು ಕ್ರಿಸ್ತು ಸೇವೆ ಮುಗಿತಾ ಬೆಟ್ಟಕ್ಕೆ ಹೋಗಿ ಪ್ರಾರ್ಥನೆ, ನೆಕ್ಸ್ಟ್ ಏನಪ್ಪ ಮಾಡ್ಬೇಕು ಅಂದ್ರೆ ಅವರ ಜೀವನ 24 ಗಂಟೆನೂ ಅವರೊಂದು ಮನಸ್ಸು ಉದ್ದೇಶ, ಅವರೊಂದು ಮನಸ್ಸಿನ ಆಲೋಚನೆ, ಹೃದಯದ ಅಂತರಾಳ ಎಲ್ಲವೂ ಹೇಗಿತ್ತ ಅಂದ್ರೆ ಪ್ರಾರ್ಥನೆ ಪ್ರಾರ್ಥನೆ ಪ್ರಾರ್ಥನೆ. ಕೊನೆಗೆ ಮುಗಿಸುವಾಗ ಯೋಬನ ಬಗ್ಗೆ ನಾವು ನೋಡಿ ಮುಗಿಸೋಣ. ಅವ್ರ 3 ಸ್ನೇಹಿತರು ಬಂದು ಏನೇನೋ ಮಾತನಾಡ್ಬಿಟ್ರು. ಅವ್ರ 3 ಜನ ಮಾತನಾಡಿದ ಯೋಬನಿಗೆ ಕೋಪ ಬಂತು ಇಲ್ವೋ, ದೇವರಿಗೆ ಸಿಟ್ಟು ಬಂದ್ಬಿಡ್ತು. ಹೇಳ್ತಾರೆ ಓದನ ಸಿಸ್ಟರ್, ಯೋಬ 42 ಅಧ್ಯಾಯ 7 ವಚನ ಓದಿ. ಯಹೋವನು ಈ ಮಾತುಗಳನ್ನು ಯೋಬನಿಗೆ ಹೇಳಿದ ಮೇಲೆ ತೇಮಾನ್ಯನಾದ ಎಲೀಫಜನನ್ನು ಕುರಿತು, ನಿನ್ನ ಮೇಲೆಯೂ ನಿನ್ನ 2 ಸ್ನೇಹಿತರ ಮೇಲೆಯೂ ಕೋಪಗೊಂಡಿದ್ದೇನೆ. ನನ್ನ ದಾಸನಾದ ಯೋಬನು ನನ್ನ ವಿಷಯವಾಗಿ ಯಥಾರ್ಥವಾಗಿದಂತೆ ನೀವು ಆಡಲಿಲ್ಲ. ಹೇಳ್ತಾರೆ ಯೋಬು ನನ್ನ ವಿಷಯದಲ್ಲಿ ಏನೋ ಯಥಾರ್ಥವಾಗಿ ಮಾತಾಡ್ಲಿಲ್ಲ, ಯೋಚಿಸಿ ಮಾತಾಡ್ಲಿಲ್ಲ, ಏನೇನೋ ಮಾತನಾಡ್ಬಿಡ್ತಾರೆ. ಆ ರೀತಿ ನೀವು ಏನ್ ಮಾಡ್ಬಿಟ್ರಿ, ಮಾತನಾಡ್ಬಿಟ್ರಿ, ನಿಮ್ಮ ಮಾತು ನನಗೆ ಕೋಪ ಬಂದ್ಬಿಡ್ತು, ನಾನು ನಿಮ್ಮನ್ನ ನಾಶನ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಯೋಬನು ಹೋಗಿ ಆ 3 ಸ್ನೇಹಿತರು ಏನೇ ಮಾತಾಡ್ಲಿ ತನ್ನ ವೈರಿಯನ್ನು ಹೇಗೆ ಪ್ರೀತಿಸೋದು ದೊಡ್ಡ ಪಾಠ ಇಲ್ಲಿ ಕಲಿಬಹುದು. ನಂತರ ನೀವು ಓದ್ಕೊಂಡು ಬರ್ಬೇಕಾದ್ರೆ ಆ 3 ಸ್ನೇಹಿತರಿಗಾಗ ಯೋಬನು ಪ್ರಾರ್ಥನೆ ಮಾಡ್ತಾರೆ, ದಯವಿಟ್ಟು ದೇವರು ಅವನ್ನ ಶಮಿಸ್ಬಿಡಿ. ಆಗ ದೇವರು ಹೇಳ್ತಾರೆ 7 ಹೋರಿ ಮತ್ತೆ 7 ಕುರಿಯನ್ನು ಅವ್ರು ಏನ್ ಮಾಡ್ಬೇಕು, ಒಂದು ಒಂದು ಸರ್ವಾಂಗ ಒಂದು ದಹನ ಬಲಿಯಾಗಿ ಅವ್ರು ಸಮರ್ಪಿಸಲೇಬೇಕು, ಇಲ್ಲಾಂದ್ರೆ ಅವ್ರು ಸತ್ತು ಹೋಗ್ತಾರೆ. ನೋಡಿ ಬೇರೆ ಒಂದೊಂದು ವಿಷಯದಲ್ಲಿ ಇನ್ನೊಂದು ಸಂದರ್ಭದಲ್ಲಿ ಲೋತನನ್ನು ಎಳ್ಕೊಂಡು ಬಂದ್ಬಿಡ್ತಾರೆ, ಬಿಟ್ಬಿಡ್ತಾರೆ. ಆಗ ಈ ನೀತಿವಂತನಾದ ಯೋಬನ ಪ್ರಾರ್ಥನೆಯನ್ನು ದೇವರು ಕೇಳಿದಾರ ನೋಡಿ. ಆಗ ದೇವದೂತರು ಹೇಳ್ತಾರೆ ಯೋಬು, ದೇವ್ರು ಹೇಳ್ತಾರೆ ಅಲ್ಲಿ ಒಂದು ಬೆಟ್ಟ ಕಾಣಿಸ್ತದೆ ಅಲ್ಲಿ ಓಡೋಗ್ಬಿಡು ಅಂತ ಹೇಳ್ತಾರೆ. ಆಗ ಯೋಬು ಲೋತನು ದೇವ್ರ ಹತ್ರ ಏನ್ ಗೊತ್ತಾ ಪ್ರಾರ್ಥನೆ ಮಾಡ್ತಾರೆ, ದೇವ್ರೆ ಆ ಬೆಟ್ಟಕ್ಕೆ ಓಡಿ ಹೋಗುವಷ್ಟರೊಳಗೆ ನನಗೆ ಬಲಾಶಕ್ತಿ ಇಲ್ಲಪ್ಪ, ಪಕ್ಕದಲ್ಲೇ ಒಂದು ಸಣ್ಣ ಒಂದು ವಿಲೇಜು ಒಂದು ಊರಿದೆಪ್ಪ, ಒಂದು ಸಣ್ಣ ಊರು, ನಾನು ಅಲ್ಲಿಗೆ ಓಡಕ್ ಕೊಡ್ತೀನಿ ಇಷ್ಟೇ. ಆ ನೀತಿವಂತನ ಪ್ರಾರ್ಥನೆಯನ್ನು ದೇವರು ಕೇಳ್ತಾರೆ ಪ್ರಿಯರೇ. ಇದನ್ನ ಓದ್ಬಿಟ್ಟು ಅಂತ ಒಂದು ಸೋದಮ ಕುಮಾರ ಪಟ್ಟಣದಲ್ಲಿ ಇರುವಂತ ಒಂದು ನೀತಿವಂತನ ಕಾಪಾಡಿದ್ರ ಮೇಲೆ ಕೂಡ ಒಂದು ಬೆಟ್ಟಕ್ಕೆ ದೇವ್ರು ಹೋಗ ಕೇಳ್ತಾರೆ. ನೋಡಿ ದೇವರ ಒಂದು ಉದ್ದೇಶ ಬೆಟ್ಟಕ್ಕೆ ಹೋಗ್ಬೇಕು, ಆದ್ರೆ ದೇವರ ಉದ್ದೇಶಕ್ಕೆ ಅಡ್ಡ ಬಂತು ಲೋತನ ಹೇಳ್ತಾರೆ, ದೇವರ ಪಕ್ಕದಲ್ಲಿ ಇರುವಂತ ಸಣ್ಣ ಊರಿಗೆ ಹೋಗ್ಬೇಕು. ನೋಡಿ ಆ ನೀತಿವಂತನಿಗೆ ದೇವ್ರು ತಡೆ ಮಾಡಿಲ್ಲಪ್ಪ, ಏನಪ್ಪ ನಿಮ್ಗೆ ಸಣ್ಣ ಊರಿಗೆ ಹೋಗ್ಬೇಕಾ, ಓಡೋಗ್ಬಿಡ ಅಲ್ಲಿಗೆ, ತಪ್ಪಿಸ್ಕೊ ಹೋಗಿ ಅಲ್ಲಿ. ಕಾರಣ ಅವರುಗಳ ಒಂದು ಜೀವನ ಹೇಗಿತ್ತು, ಅದೇ ನಮ್ಮ ಒಂದು ಪಾಠದ ಒಂದು ಉದ್ದೇಶ ಪ್ರಿಯರೇ. ನಮ್ಮ ಒಂದು ಪಾಠದ ಉದ್ದೇಶ
ಎಜ್ರ ಪ್ರಾರ್ಥನೆ ಗೊತ್ತು, ನೆಹೆಮಿನ ಪ್ರಾರ್ಥನೆ ಗೊತ್ತು, ದಾವಿದನ ಪ್ರಾರ್ಥನೆ ಗೊತ್ತು, ಅಪೊಸ್ತಲರುಗಳು ಮಾಡಿದ ಪ್ರಾರ್ಥನೆ ಗೊತ್ತು. ಆಗಿರುವುದರಿಂದ ಆಗಿರುವಂತ ಈ ಪ್ರಾರ್ಥನೆ ಎಷ್ಟು ಮುಖ್ಯವುಳ್ಳ ಒಂದು ವಿಷಯವಾಗಿದೆ ನಮ್ಮ ಜೀವನದಲ್ಲಿ. ನಾವೇನೇ ಪಾಠ ಕೇಳಬಹುದು, ಆ ಪಾಠವನ್ನು ತಿಳ್ಕೊಳಕ್ಕೆ ಪವಿತ್ರಾತ್ಮದ ಪ್ರಾರ್ಥನೆ ಎಂಬ ಶಕ್ತಿ ಇಲ್ಲಾಂದ್ರೆ ನಾವು ತಿಳ್ಕೊಳಕ್ ಆಗಲ್ಲ. ಅದರ ಮಾತನಾಡ ಪ್ರಾರ್ಥನೆ ಮಾಡಿದ್ರು ಅದ ನನ್ನ ಹೃದಯದ ಹಲಗಿನಲ್ಲಿ ಇಟ್ಟು ನನ್ನ ಜೀವನ ಪೂರ್ತಿ ಅದಕ್ಕೆ ತಕ್ಕಂತ ನಡಿಬೇಕಾದ್ರೆ ಪ್ರಾರ್ಥನೆ ಇಲ್ಲ ಅಂದ್ರೆ ನಡೀಕಾಗಲ್ಲ. ಪೀರೆ ಪ್ರಾರ್ಥನೆ ಇಲ್ಲ ಅಂದ್ರೆ ಏನಿಲ್ಲ, ನಮ್ಮ ಜೀವನನ ಇಲ್ಲ. ಒಂದೊಂದು ತಪ್ಪು ಮಾಡುವಾಗ ದೇವರ ಹತ್ರ ನಾವು ಹೋಗ್ಬೇಕಂದ್ರೆ ಅದ್ ಹೇಳ್ತಾರೆ, ಪರಿಶುದ್ಧತೆ ಇಲ್ಲದೆ ನನ್ನ ಅಂದ್ರೆ ಯಾರೂ ಬಂದು ನನ್ನನ್ನು ಏನ್ ಮಾಡಕ್ಕಾಗಲ್ಲ, ನಮಸ್ಕರಿಸುವುದಕ್ಕೆ ಆಗೋದಿಲ್ಲ ದೇವ್ರು ಹೇಳ್ಬಿಡ್ತಾರೆ. ಆದ್ರಿಂದ ಕೊನೆಗೆ ಒಂದು ಮೂರು ವಚನ ಓದಿ ಮುಗಿಸೋಣ. ಲೂಕನು ಬರೆದ ಸುವಾರ್ತೆ 21:36 ವಚನ ಓದಿ ಸಿಸ್ಟರ್. ಲೂಕನು ಬರೆದ ಸುವಾರ್ತೆ 21:36. ಆತನು, ನೀವು ಇವುಗಳನ್ನ ನೋಡುತ್ತೀರಲ್ಲ, ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಉಳಿಯದೆ. ಇಲ್ಲ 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 ಸ್ಟರ್, ಇಲ್ಲ ಸ್ಟರ್. ಲೂಕನು ಬರೆದ ಸುವಾರ್ತೆ 21:36 ವಚನ. ಆದರೆ ಬರುವುದಕ್ಕಿರುವ ಇವೆಲ್ಲವುಗಳೊಳಗಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲಾ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಿ ಅಂದನು. ಹಾ ನೋಡಿದ್ರ, ಆಗಿರುವಂತ ಈಗ ಬರುವುದಿರುವ ಇವೆಲ್ಲವುಗಳ ಒಳಗಿಂದ ಈಗ ಬರುವಂತ ಸಮಸ್ಯೆಗಳು ನಾವು ನೋಡಕ್ ಆಗ್ತಾ ಇಲ್ಲ, ತಡೆಯಕ್ ಆಗ್ತಾ ಇಲ್ಲ. ಸಂಕಟ, ಹೋರಾಟ, ಭಯ, ಕೆಲಸ ಇಲ್ಲ, ಸಂಬಳ ಇಲ್ಲ, ಮನೆ ನಡೆಸುವುದಕ್ಕೆ ಆಗ್ತಾ ಇಲ್ಲ, ಮಕ್ಕಳಿಗೆ ಪೋಷಿಸುವುದಕ್ಕೆ ಆಗ್ತಾ ಇಲ್ಲ, ಯಾವುದೇ ಮುಂದುವರಿಸುವುದಕ್ಕೂ ಈ ನಾನಾವಿತವಾದ ಒಂದು ಕಮಿಟ್ಮೆಂಟ್ಸ್ ಒಳಗೆ ಹೋಗ್ಬಿಟ್ಟಿದ್ವಿ. ಆದ್ರೆ ದೇವ್ರು ಹೇಳ್ತಾರೆ, ಬರುವುದಕ್ಕಿರುವ ಇವೆಲ್ಲವೊಳಗಿಂದ ತಪ್ಪಿಸಿಕೊಳ್ಳುವುದಕ್ಕೆ, ಮನುಷ್ಯ ಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೆ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲಾ ಕಾಲದಲ್ಲಿಯೂ ದೇವ್ರು ಕಾಪಾಡ್ತಾರೆ. ಎಲ್ಲಾ ಕಾಲದಲ್ಲಿ ದೇವ್ರು ಕಾಪಾಡ್ತಾರೆ. ಅದೇ ನಂಬಿಕೆ, ದೇವ್ರನ್ನ ನಂಬಿಕೆಯ ಪ್ರಾರ್ಥನೆ, ದೇವ್ರ ಮೇಲೆ ವಿಶ್ವಾಸ ಇಡುವುದು ಪ್ರಾರ್ಥನೆ. ಎಲ್ಲಾ ಕಾಲದಲ್ಲೂ ದೇವರಿಗೆ ವಿಜ್ಞಾಪವನ್ನು ಮಾಡಿಕೊಳ್ಳುತ್ತಾರೆ, ಗೊತ್ತಾಗುತ್ತೆ ದೇವರಿಗೆ ನಮ್ಗೆ ಏನನ್ನಲ್ಲ ಕಾಪಾಡೇ ಕಾಪಾಡ್ತಾರೆ. 1 ಪೇತ್ರ 4:7 ಎಲ್ಲವುಗಳ ಅಂತ್ಯವು ಹತ್ತಿರವಾಗಿದೆ, ಆದ್ದರಿಂದ ನೀವು ಜಿತೇಂದ್ರಿಯರಾಗಿಯೂ ಯಾವಾಗಲೂ ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ ಸ್ವಸ್ಥ ಚಿತ್ತರಾಗಿಯೂ ಇರ್ರಿ. ಹಾ ನೋಡಿದ್ರ, ಎಂತ ಒಂದು ವಚನ, ಎಲ್ಲವುಗಳ ಅಂತ್ಯ. 2000 ವರ್ಷದಿಂದ ಅಪೊಸ್ತಲರ ಕಾಲದಿಂದ ರಸೂಲ್ ಕಾಲದಿಂದ ಹೇಳ್ತಾರೆ, ಎಲ್ಲವುಗಳ ಅಂತ್ಯ ಹತ್ರವಾಗಿದೆ ಹತ್ರವಾಗಿದೆ. ಈಗಲೂ ಹೇಳ್ತಾ ಇದೀವಿ, ಎಲ್ಲವುಗಳ ಹತ್ರ ಅಂತ್ಯ ಹತ್ರವಾಗಿದೆ. ನಮಗೆ ಅವರವರ ಕಾಲಕ್ಕೆ ಅವರವರ ಮಾನಸಿಕ ರೀತಿ ಜೀವನದಲ್ಲಿ ಬಾಳುವಾಗ ಅವರಿಗೆ ಅದು ಅಂತ್ಯ, ನಮಗೂ ಇದು ಅಂತ್ಯ. ದೇವ್ರಿಗೆ ಯಾವ್ದು ಅಂತ್ಯ? ಆ ಒಂದು ಗಳಿಗೆ, ಆ ಒಂದು ದಿನ, ಆ ಒಂದು ಕ್ಷಣ. ಮನುಷ್ಯ ಕುಮಾರನ ಹೊರತು ಇನ್ಯಾರು ಗೊತ್ತಾಗದಲ್ಲ. ಅದ್ರ ಅಂತ್ಯ, ಇದು ಅಂತ್ಯ, ಎಲ್ಲವುಗಳ ಅಂತ್ಯವು ಹತ್ರವಾಗಿದೆ. ಆದ್ರಿಂದ ನೀವು ಹೇಳ್ತಾರೆ, ಜಿತೇಂದ್ರಿಯಾಗಿಯೂ ಪ್ರಾರ್ಥನೆಗಳೇ, ಪ್ರಾರ್ಥನೆಗಳ ಮುಖಾಂತರ ಪ್ರಾರ್ಥನೆಗೆ ನೀವು ಸಿದ್ಧರಾಗುವಂತೆ ಸ್ವಸ್ಥ ಚಿತ್ತರಾಗಿರಿ. ಅಂತ ಒಂದು ಜಿತೇಂದ್ರಿ, ಸ್ವಸ್ಥ ಚಿತ್ತರಾಗಿರಿ, ಸ್ವನೀತಿ ಬುದ್ಧಿ ಉಳ್ಳವರಾಗಿರಿ. ಬೇರೆ ಸತ್ಯವೇದ ವಿದ್ಯಾ, ಅದಕ್ಕೆ ಬೈಬಲ್ ಸ್ಟೂಡೆಂಟ್ ಅಂತ ಬಿದ್ದಾರೆ ಸಲಿಕ್ಕವ್ರೆ. ಸ್ವಾಮಿ ಹೇಳಿದ್ರೆ ನೀವು ಇದು ಒಂದು ಪಾಠಶಾಲೆ, ನೀವು ಕಲಿಬೇಕು, ಸ್ವಸ್ಥ ಚಿತ್ತರಾಗಿ ನೀವಿರಿ. ಇನ್ನೊಂದು ವಚನ ಓದನ, Ephesians 6:18 Ephesians 6:18 ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲಾ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರ್ರಿ. ಹಾ ನೋಡಿದ್ರ, ಇಲ್ಲಿ ಏನಂತ ಹೇಳಲ್ ಕೊಡಲ್ಪಟ್ಟಿದೆ, ನೀವು ಸ್ಥಿರ ಚಿತ್ತರಾಗಿರ್ಬೇಕು ವಿಷಯದಲ್ಲಿ. ಹೆಂಗೆಪ್ಪ ಮಾಡೋದು? ಈ ರೀತಿ ನಾನು ಪ್ರಾರ್ಥನೆ ಮಾಡಕ್ ಆಗಲ್ವೇ? ಒಂದೇ ಒಂದು ವಿಷಯ ಪ್ರಿಯರೇ, ನಾವು ನಮ್ಮ ಒಂದು ವೈಯಕ್ತಿಕವಾದ ಧ್ಯಾನ ಮಾಡುವುದರಲ್ಲಿ ನಾವು ಪಾಠ ಪುಸ್ತಕಗಳನ್ನು ಓದಬೇಕು, ಸತ್ಯವೇದ ಬೈಬಲ್ನ ಓದಬೇಕು, ಅದರಲ್ಲಿ ಇರುವುದನ್ನು ನಾವು ಸ್ಟಡಿ ಮಾಡಬೇಕು. ಧ್ಯಾನ ಎಷ್ಟರ ಮಟ್ಟಕ್ಕೆ ಧ್ಯಾನ ಮಾಡ್ತೀವೋ, ನಾವು ಏಕಾಂಗಿಯಾಗಿ ಆತ್ಮಿಕವಾದ ಜೀವನದಲ್ಲಿ ದೃಢವಾಗಿ ನಿಂತ್ಕೊಳ್ಳಕ್ಕೆ ಬೆಳೆಯಕ್ಕೆ ನಮ್ಗೆ ದೇವರು ಬಲ, ಶಕ್ತಿ, ಪ್ರೀತಿ ಕೊಡ್ತಾರೆ. ಅದಕ್ಕೆ ಬೆಸ್ಟ್ ಒಂದು ವಚನ ಓದೋ ಮುಗಿಸೋಣ. 2 ತಿಮೋಥಿ 2:7 ಓದನ ಸಿಸ್ಟರ್. 7th verse ಬರ್ತದ.
ಹೌದು ಸಿಸ್ಟರ್. ನಾನು ಹೇಳುವುದನ್ನು ಯೋಚಿಸು, ಕರ್ತನು ಎಲ್ಲಾದರಲ್ಲೂ ನಿನಗೆ ವಿವೇಕವನ್ನು ದಯಪಾಲಿಸುವನು. ಸಾಕು ಸಿಸ್ಟರ್, ನಾನು ಹೇಳುವುದನ್ನು ಯೋಚಿಸ್ರಿ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ನಾವು ಧ್ಯಾನ ಮಾಡಿದೀವಿ. ಸ್ವಾಮಿ ಹೇಳ್ತಾರೆ ನೀ ಯೋಚಿಸ್ರಿ, ಕರ್ತನು ಎಲ್ಲದರಲ್ಲೂ, ಎಲ್ಲದರಲ್ಲೂ ಅಂದ್ರೆ ಏನು, ಎಲ್ಲದರಲ್ಲೂ ಅಂದ್ರೆ ಎಲ್ಲಾ ವಿಧದರಲ್ಲೂ, ಇದು ಮಾತ್ರವಲ್ಲ ಓದಿದ್ದ ಪಾಠದ್ರ ಮಾತ್ರ ಅಲ್ಲ, ಎಲ್ಲದರಲ್ಲೂ ನಿನಗೆ ವಿವೇಕವನ್ನು ದಯಪಾಲಿಸುವನು. ಆಗಿರುವಂತ ಪ್ರಿಯರೆ, ನಾವು ಇವತ್ತಿನ ಪಾಠದಲ್ಲಿ ಪ್ರಾರ್ಥನೆಗೆ ಒಂದು ಸಮಯ ತಕ್ಕೋಬೇಕು, ಆ ತಗೊಂಡದಕ್ಕೆ ನಾವು ಸಿದ್ಧರಾಗಬೇಕು, ರಹಸ್ಯವಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ದೇವರ ಸನ್ನಿಧಾನ, ದೇವರು ಬಂದ್ಬಿಡ್ತಾರೆ ಅಲ್ಲಿ, ದೇವರ ಪ್ರಸನ್ನಕ್ಕಾಗಿ ಇರುತ್ತದೆ. ಒಂದು ಮಗು ಯಾವ ರೀತಿ ತಂದೆ ದೇವರ ಹತ್ರ ತಂದೆ ಹತ್ರ ಪ್ರಾರ್ಥನೆ ಮಾಡುತ್ತೆ, ಆ ರೀತಿ ಏನ ಮಗು ಮನಸ್ಸಿನಲ್ಲಿ ಇರುತ್ತೆ ಗೊತ್ತರ, ನಾನು ಕೇಳಿದ್ರೆ ನನ್ನ ತಂದೆ ಕೊಟ್ಬಿಡ್ತಾರೆ, ಈ ರೀತಿ ಇರಬೇಕು ಮನೋಭಾವ. ದೇವರನ್ನು ವಿಶ್ವಾಸುವುದೇ ಪ್ರಾರ್ಥನೆ, ದೇವರನ್ನು ನಂಬುವುದೇ ಪ್ರಾರ್ಥನೆ. ಇನ್ನೊಂದು ಪ್ರಾರ್ಥನೆ ಎಲ್ಲಾ ವಿಧವಾದ ಒಂದು ನಮಗೆ ವಿರುದ್ಧವಾಗಿರುವಂತ ಎಲ್ಲಾ ವಿಧವಾದ ಒಂದು ಕಂಡಮಿನೇಷನ್, ಅದರಿಂದ ತೀರ್ಪಿಂದ ನಾವು ಬಿಡುಗಡೆ ಆಗುವುದು ಪ್ರಾರ್ಥನೆ. ದೇವರ ನಂಬಿಕೆ, ಪ್ರಭಾವ, ಆತನ ಕೃಪೆ, ಪ್ರೀತಿ. ಪ್ರಿಯರೆ ನೋಡಿ, ದೇವರ ನೀತಿ ಹತ್ರ ಎಲ್ಲ ಪ್ರಾರ್ಥನೆ ಮಾಡಿದಾರಂದ ಜಸ್ಟ್ ಇಮ್ಯಾಜಿನ್ ಮಾಡಿ. ನಮ್ಮ ದೃಢ ನಿಶ್ಚಯದಿಂದ ನಾವು ಪ್ರಾರ್ಥನೆ ಮಾಡ್ಬೇಕು, ಎಡಬಿಡದೆ ಕೃತಜ್ಞತೆಯಿಂದ ನಾವು ಅಂದ್ರೆ ಆಸಕ್ತಿಯಿಂದ ವೈರಾಗ್ಯದಿಂದ. ಪ್ರಿಯರೆ ಅದಕ್ಕೆ ದೇವ್ರು ಹೇಳ್ತಾರೆ, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ. ಈ ಪ್ರಾರ್ಥನೆ ವಿಷಯದಲ್ಲಿ ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನಲ್ಲ. ತಾನು ಹೇಳಿದ ಮೊರೆಗೆ ನಡೆಯುವುದಿಲ್ಲವೋ ಅನ್ನೋ ಪ್ರಶ್ನೆ ಹಾಕೊಳ್ಳುವಾಗ ಹೇಳ್ತಾರೆ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ, ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಇದನ್ನ ನೆನಪಿನಲ್ಲಿ ಇಟ್ಕೊಂಡು ಈಗಿನ ಕಾಲದಲ್ಲಿ ನಾವು ಇದರಲ್ಲಿ ನಾವು ಪ್ರಿಯರೆ ನಾವು ಬೇಸರಗೊಳ್ಳದೆ, ಪ್ರಿಯರೆ ನಾವು ನಮ್ಮ ಒಂದು ಮನಸ್ಸು ಒತ್ತಡದಿಂದ ಏನೋ ಸಮಸ್ಯೆಗಳಿಂದ ನಾವು ಬಿದ್ದು ಹೋಗದ ಹಾಗೆ ಹೇಳ್ತೇವೆ. ಇದನ್ನ ಹೃದಯದಲ್ಲಿ ಇಟ್ಟುಕೊಂಡು ಇದು ನಮಗೆ ಒಂದು ಪ್ರೋತ್ಸಾಹವನ್ನು ಕೊಡಿಸುತ್ತೆ, ನಮ್ಮ ಒಂದು ವಿಶ್ವಾಸವನ್ನು ಮೆಚ್ಚಿಸಿ ಹೆಚ್ಚಿಸುವಂಗೆ ನಮ್ಗೆ ದೇವರು ಇವತ್ತು ಕೊಟ್ಟಿದ್ದಾರೆ. ನಾವು ಇದನ್ನ ನೆನಪಿನಲ್ಲಿ ಇಟ್ಟುಕೊಂಡು ಅದೇ ರೀತಿ ನಾವು ಪ್ರಾರ್ಥಿಸಬೇಕು. ಆವ ರೀತಿಯಾದ ಒಂದು ಜೀವವನ್ನು ನಾವೇನ್ ಮಾಡ್ಬೇಕು, ಪ್ರತಿಬಿಂಬಿಸುವಂತ ಒಂದು ಜೀವನವನ್ನು ನಾವು ಈ ಲೋಕದಲ್ಲಿ ದೇವರ ಮುಂದೆ ಕಾಣಿಸ್ಕೊಳ್ಬೇಕು. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಈ ಒಂದು ತಾಳ್ಮೆ ಕೇಳಿದಿರುವಂತ ಎಲ್ಲಾ ಸೌರ ಸೌರ್ಯರಿಗೂ ದೇವರ ಮುಖಾಂತರನು, ಕ್ರಿಸ್ತನ ಮುಖಾಂತರನು ನನ್ನ ವಂದನೆಗಳನ್ನು ತಿಳಿಸ್ಕೊತೀನಿ. ಆಮೇನ್. ಥ್ಯಾಂಕ್ ಯು ಬ್ರದರ್. ಡಿಯರ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್,